Samastha. Sutta Brahma Sruparadhi. Ananta. Ananta. Sriman Nijiguna Shiva Yogi Gala Nijaguna Dvadhamrita ಶಕ್ತಿ ಶಾಸ್ತ್ರ ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊತ್ತಿರಬೇಕು. ಷಟ್ ಆರು ಶಾಸ್ತ್ರಗಳು, ನಾಲ್ಕು ವೇದಗಳು, ಆರು ಶಾಸ್ತ್ರಗಳು, 18 ಪುರಾಣಗಳು ಅಂತ ಏನಂತಾರಲ್ಲ, ಇದೇನು ಭಾರತದ ಸನಾತನ ಸಾಹಿತ್ಯದೊಳಗ ಷಟ್ ಶಾಸ್ತ್ರಗಳಂತ ಬರ್ತಾವ. ಅದರೊಳಗೆ ಯಾರ್ಯಾರದಪ್ಪ ಅಂತಂದ್ರೆ ಪೂರ್ವ ಮೀಮಾಂಸಾ, ಪೂರ್ವ ಮೀಮಾಂಸಾ ಅಂದ್ರೆ ಜೈಮಿನಿ ಮುನಿಗಳು, ಇವೆಲ್ಲ ಗೊತ್ತಿರ್ಬೇಕು ಜೈಮಿನಿ ಮುನಿ. ನೆಕ್ಸ್ಟ್ ಉತ್ತರ ಮೀಮಾಂಸಾ, ಇದು ವ್ಯಾಸ ಮಹರ್ಷಿಗಳದು. ಅದಕ್ಕ ವೇದಾಂತ ಅಂತಾರೆ, ಇದಕ್ಕೆ ವೇದಾಂತ. ಮತ್ತ ಮೂರನೇದೇನದ ನ್ಯಾಯಶಾಸ್ತ್ರ, ಪೂರ್ವ ಮೀಮಾಂಸಾ ಶಾಸ್ತ್ರ, ಉತ್ತರ ಮೀಮಾಂಸಾ ಶಾಸ್ತ್ರ ಬರ್ಕೋರಿ ಒಂದ್ ಕಡೆ. ಪೂರ್ವ ಮೀಮಾಂಸಾ ಶಾಸ್ತ್ರ ಯಾರದು? ಜೈಮುನಿ ಮುನಿಗಳದು. ಉತ್ತರ ಮೀಮಾಂಸಾ ಶಾಸ್ತ್ರ, ಇದಕ್ಕೆ ವೇದಾಂತ ಅಂತಾರ ಬ್ರಾಕೆಟ್ ನಲ್ಲಿ. ತಾವೇನು ಅಧ್ಯಯನ ಮಾಡ್ಲಿಕ್ಕತ್ತೀವಲ್ಲ, ಇದನ್ನ ಆಧರಿಸಿ ಅಧ್ಯಯನ ಮಾಡ್ತಾ ಇರೋದು ವೇದಾಂತ ಅಂತಾರೆ. ಇದು ವ್ಯಾಸ ಮಹರ್ಷಿಗಳದು ಮೊದಲನೇ, ಇದು ಜೈಮಿನಿ ಮಹರ್ಷಿಗಳದು. ಆಮೇಲೆ ನ್ಯಾಯ ಶಾಸ್ತ್ರ ಯಾರ್ದಿದು? ಗೌತಮರು, ಗೌತಮ ಮಹರ್ಷಿ. ಮತ್ತೆ ಅದಕ್ಕೇನಂತಾರ ನ್ಯಾಯಶಾಸ್ತ್ರಕ್ಕ ಪ್ರಾಚೀನ ನೈಯಾಯಕರು ಅಂತಾರ. ಅದು ಗೌತಮ ಮಹರ್ಷಿಗಳಿಗೆ ಪ್ರಾಚೀನ ನೈಯಾಯಕರು. ಮೂರಾಯ್ತ. ನಾಲ್ಕನೇದೇನು ವೈಶೇಷಿಕ ಶಾಸ್ತ್ರ. ವೈಶೇಷಿಕ ಅಂದ್ರ ಕಣಾದ, ಕಣಾದ ಅಂತ, ಕಣಾದ ಮಹರ್ಷಿಗಳು. ಮುಂದೆ ಸಾಂಖ್ಯ ಶಾಸ್ತ್ರ. ಸಾಂಖ್ಯ ಶಾಸ್ತ್ರ ಯಾರ್ದಪ್ಪ ಅಂದ್ರೆ ಕಪಿಲ ಮಹರ್ಷಿಗಳದು ಸಾಂಖ್ಯ ಶಾಸ್ತ್ರ. ಅಲ್ಲಿ ಒಬ್ಬರಿಗೊಬ್ರು ಒಬ್ರು ಇನ್ನೊಬ್ರಿಗೆ ಹೇಳಿದ್ದಿರ್ತದ, ಇಲ್ಲಿ ದೇವಭೂತಿಗೆ ಉಪದೇಶ ಮಾಡಿದ್ದೆ, ದೇವಭೂತಿಗೆ ಹೇಳಿದ್ದು. ನೆಕ್ಸ್ಟ್ ಆರನೇದು ಯೋಗ ಶಾಸ್ತ್ರ, ಇದು ಪತಂಜಲಿ ಮಹರ್ಷಿಗಳದ್ದು ಯೋಗ ಶಾಸ್ತ್ರ, ಪತಂಜಲಿ ಮಹರ್ಷಿಗಳು. ಆ ನ್ಯಾಯಶಾಸ್ತ್ರದಾಗ ಇನ್ನ ಒಂದು ನವೀನ ನೈಯಾಯಕರು ಅಂತ ಬರ್ತಾರ. ನವೀನ ನೈಯಾಯಕರು ಅಂತೇಳಿ ಅವರು ಪ್ರಾಚೀನ ನೈಯಾಯಕರ ಗೌತಮರು, ಇನ್ನ ಒಂದು ನವೀನ ನೈಯಾಯಕರು ಅಂತಂದ್ರ ಅವ್ರು ಯಾರು ಅಂತಂದ್ರ ಗಂಗೇಶ್ ಭಟ್ಟ ಉಪಾಧ್ಯಾಯ. ಅವರು ಮೂರು ಮಂದಿ ಅದಾರ ನವೀನ ನೈಯಾಯಕರು. ಗಂಗೇಶ್ ಭಟ್ಟ ಉಪಾಧ್ಯಾಯ, ದಿದಿದೀಕರ ಶಿರೋಮಣಿ, ಉದಯನಾಚಾರ್ಯ. ಮೂರು ಮಂದಿ, ದಿದಿದೀಕರ ಶಿರೋಮಣಿ, ಉದಯನಾಚಾರ್ಯ, ಗಂಗೇಶ್ ಭಟ್ಟ ಉಪಾಧ್ಯಾಯ, ದಿದಿತಿ ಕಾರ ಶಿರೋಮಣಿ, ಉದಯನಾಚಾರ್ಯ ಅಂತ ಬರ್ತಾರ. ಇದು ಷಟ್ ಶಾಸ್ತ್ರ. ಇದಕ್ಕ ಏನಂತಾರ ಸನಾತನ ಸಾಹಿತ್ಯ, ಇದು ಸನಾತನ ಸಾಹಿತ್ಯ. ನಮ್ಮ ದೇಶದ ಮೂಲ ಸಾಹಿತ್ಯ ಶಾಸ್ತ್ರ, ಶಾಸ್ತ್ರ ಅಂತ ಏನಂತೀವಲ್ಲ ಶಾಸ್ತ್ರಿಗಳು, ಶಾಸ್ತ್ರಿಗಳು ಅಂತೇಳಿ ಅಂತಾರಲ್ಲ, ಅವರು ಈ ಇಷ್ಟು ಸ್ಟಡಿ ಮಾಡಿ ಪರ್ಫೆಕ್ಟ್ ಇರ್ತಾರ, ಪರ್ಫೆಕ್ಟ್ ಇರ್ತಾರ. ಅದು ಶಾಸ್ತ್ರ ಓದ್ಲಿಲ್ಲ ಅಂತಂದ್ರು ಆ ಶಾಸ್ತ್ರಿ ಮಕ್ಕಳು ಶಾಸ್ತ್ರಿ ಅಂತ ಬರ್ಕೋತಾರ. ಅದು
ಅವರು ಜಾತಿ ಮನಿ ಅಡ್ಡೆಸರ ಆಗ್ಬಿಟ್ಟವ್ರು. ಅವ್ರಿಗೆ ಏನು ಶಾಸ್ತ್ರ ಜ್ಞಾನ ಇಲ್ಲ ಅಂದ್ರು ಸಹಿತ ಶಾಸ್ತ್ರಿ ಅಂತ ಮಾಡ್ಕೊತಾರೆ. ಇವೆಲ್ಲ ದುರ್ದೈವಗಳು. ಶಾಸ್ತ್ರ ಅಂದ್ರೆ ಗೊತ್ತಿಲ್ಲ, ಅವರು ಅಪ್ಪ ಅಜ್ಜ ಯಾರೋ ಶಾಸ್ತ್ರ ಇರ್ತಾರ, ಶಾಸ್ತ್ರಿ ಇರ್ತಾರ, ಅವ್ರ ಮಕ್ಕಳು ಶಾಸ್ತ್ರಿ ಅಂತ ಮಾಡ್ಕೊತಾರೆ. ಏನು ಏನು ಶಾಸ್ತ್ರ ಜ್ಞಾನ ಅದ ನಿಮಗ ಅಂತೇಳಿ ಕೇಳಂತ ಒಂದು ಪ್ರಶ್ನೆ ಬಂದ್ಬಿಟ್ಟದ. ಶಾಸ್ತ್ರ ಗೊತ್ತಿರ್ಲಿಲ್ಲ ಅಂದ್ರೆ ಎದಕ್ ಮಾಡ್ಕೊತೀರಿ ಶಾಸ್ತ್ರಿಗಳು? ಅದ ಆಕ್ಚುಲ್ ಏನದ ಜ್ಞಾನಕ್ಕೆ ಸಂಬಂಧಪಟ್ಟದ್ದು. ಇದು ಒಂದು ಪಾಯಿಂಟ್. ನೆಕ್ಸ್ಟ್ ಪಾಯಿಂಟ್ ಇದ್ರಾಗ ಏನ್ ತಿಳ್ಕೊಬೇಕಪ್ಪ ನೀವು ಅಂತಂದ್ರೆ, ಏನ್ ತಿಳ್ಕೊಬೇಕು, ಈ ಉತ್ತರ ಮೀಮಾಂಸಾ ಏನದ ಅಲ್ರಿ ವೇದ ವ್ಯಾಸರದ, ಈ ಉತ್ತರ ಮೀಮಾಂಸಾ ವೇದ ವ್ಯಾಸರದ ಒಂದು ಅಷ್ಟೇ ಅದ್ವೈತ ಹೇಳ್ತದೆ. ಉತ್ತರ ಮೀಮಾಂಸಾ ವೇದ ವ್ಯಾಸರದ ವೇದಾಂತ ಏನದಲ್ಲ ಇದು ಒಂದೇ ಸೀರಿಯಲ್ ನಂಬರ್ ಟು ಅದ್ವೈತ ಹೇಳ್ತದ. ಉಳಿದ ಐದು ಶಾಸ್ತ್ರಗಳು ಏನ್ ಹೇಳ್ತವ, ಐದು ಶಾಸ್ತ್ರಗಳು ದ್ವೈತ ಹೇಳ್ತಾವ. ಇವ್ ನಾಲೆಜ್ ಹೇಳ್ಬೇಕು, ದ್ವೈತ ಹೇಳ್ತಾವ, ಇದು ಒಂದೇ ಅದ್ವೈತ ಹೇಳೋ. ಸುಮ್ ಇಷ್ಟು ಗೊತ್ತಿರ್ಬೇಕು, ಏನ್ ಮತ್ತೆ ಡೀಪ್ ಆಗಿ ಒಳಗೆ ಹೋಗಕ್ ಹೋಗ್ಬಾರ್ದು. ಇಷ್ಟು ಟಚ್ ಮಾಡಿ ಹೇಳ್ಬಿಟ್ರೆ ಅಂದ್ರೆ ಇವ್ರಿಗೆಲ್ಲ ಗೊತ್ತದ ಗೊತ್ತದ. ಯಾಕಂದ್ರೆ ಈ ಉತ್ತರ ಮೀಮಾಂಸಾ ವೇದಾಂತವನ್ನ ಆಧರಿಸಿ ಶ್ರೀಮನ್ ನಿಜವಾದ ಶಿವಯೋಗಿಗಳು ಒಂದಲ್ಲ ಎರಡಲ್ಲ ಇವರು ಆರು ಶಾಸ್ತ್ರಗಳು ಬರ್ತಾರೆ. ಇವರು ಆರು ಶಾಸ್ತ್ರಗಳು, ಇದೇನು ನಿಜವಾದ ಷಟ್ ಶಾಸ್ತ್ರ ಅಂತ ಬರ್ತದೆ. ಹಿಂಗಾಗಿ ಬೇಕಾದಷ್ಟು ಸಾಹಿತ್ಯ ನಮ್ಗೆ ಏನ್ ಬೇಕು, ನಮ್ಗೆ ಟೇಸ್ಟಿ ಇರೋ ಸಾಹಿತ್ಯ ಏನದ ನಮ್ಮ ಗುಣ ಸ್ವಭಾವಕ್ಕೆ ಮತ್ತು ಮ್ಯಾಚ್ ಆಗಂತದ್ದು ಮತ್ತೆ ಅತ್ಯಂತ ಎತ್ತರ ಮಟ್ಟದ್ದು ನಮ್ಮನ್ನ ಬ್ರಹ್ಮನನ್ನಾಗಿ ಮಾಡುವಂತ ಒಂದು ಸಾಹಿತ್ಯ ನಿಜವಾದ ಸಾಹಿತ್ಯ. ಇವು ಉಳಿದ ದ್ವೈತ ಏನದ, ಬ್ರಹ್ಮನೇ ಬೇರೆ ಜೀವನೇ ಬೇರೆ, ಈಶ್ವರನೇ ಬೇರೆ ಜೀವನೇ ಬೇರೆ, ಆತ್ಮನೇ ಬೇರೆ ಪರಮಾತ್ಮನೇ ಬೇರೆ ಅಂತೇಳಿ ಹೇಳ್ತಾವ. ಅದ್ರೊಳಗ ಇದ್ರೊಳಗ ಇರಂತವು ವಿಷಯ ಒಂದೇ ಇರ್ತಾವ ಹೆಚ್ಚು ಕಡಿಮೆ. ಕಡೆಗೆ ಅವ್ ಏನ್ ಮಾಡ್ತಾವ, ಭೇದ ಮಾಡಿಡ್ತಾವ. ಮತ್ತೆ ಇವ ಕಡಿತಾನ ಇವ ಭೇದ ಆಗಿ ಸಣ್ಣವನಾಗೆ ಸತ್ತೋಗ್ಬೇಕು. ಪರಮಾತ್ಮ ಅಂತ ದೊಡ್ಡ ವಸ್ತು ಹಂಗೆ ಉಳಿದ್ಬಿಡ್ತದೆ. ಆ ಪರಮಾತ್ಮ ಅನ್ನೋ ದೊಡ್ಡ ವಸ್ತುವಿನ ರಹಸ್ಯ ಎಲ್ಲ ಭೇದ ಮಾಡಿ ಅದು ಬೇರೆ ಯಾರು ಅಲ್ಲ, ಅದು ನಾನೇ ಅನ್ನಂತದ್ ಹೇಳುವಂತಹದ್ದು ಇದು ವೇದಾಂತ. ಉತ್ತರ ಮೀಮಾಂಸ ಅದ್ವೈತ ವ್ಯಾಸ ಮಹರ್ಷಿಗಳದು ಇದನ್ನ ಆಧರಿಸಿ ನಮ್ಮ ನಿಜಗುಣ ಶಿವಯೋಗಗಳು ಆರು ಶಾಸ್ತ್ರಗಳು ಬರ್ತಾರೆ. ಯಾವ್ದಪ್ಪ ಅಂದ್ರೆ ಕೈವಲ್ಯ ಪದ್ಧತಿ ಅಂತ ಒಂದನೇದ್ದು. ಕೈವಲ್ಯ ಪದ್ಧತಿ ಒಳಗ ಶಾಸ್ತ್ರಗಳ ಬಗ್ಗೆ ನಾಲೆಜ್ ಇರಲಿ ಅಂತ ಹೇಳಕತ್ತೀನಿ. ಶಿವಕಾರಣ್ಯ ಸ್ಥಳ, ಜೀವ ಸಂಬೋಧಿನಿ ಸ್ಥಳ, ಮತ್ತೆ ನೀತಿ ಕ್ರಿಯಾಚಾರ್ಯ ಸ್ಥಳ, ಮತ್ತೆ ಯೋಗ ಪ್ರತಿಪಾದನಾ ಸ್ಥಳ, ಮತ್ತೆ ಬರ್ಕೋಬೇಕು ಜ್ಞಾನ ಪ್ರತಿಪಾದನ ಸ್ಥಳ. ಕೈವಲ್ಯ ಪದ್ಧತಿ ಅನ್ನೋ ಗ್ರಂಥದೊಳಗೆ ಐದು ಸ್ಥಳಗಳು ಏನೇನ್ ಬರ್ಕೊಂಡ್ರಿ, ಶಿವಕಾರಣ್ಯ ಸ್ಥಳ, ಜೀವ ಸಂಬೋಧಿನಿ ಸ್ಥಳ, ನೀತಿ ಕ್ರಿಯಾಚಾರ್ಯ ಸ್ಥಳ, ಯೋಗ ಪ್ರತಿಪಾದನಾ ಸ್ಥಳ, ಯೋಗ ಪ್ರತಿಪಾದನಾ ಸ್ಥಳ, ಜ್ಞಾನ ಪ್ರತಿಪಾದನಾ ಸ್ಥಳ. ಈ ಐದು ಸ್ಥಳದೊಳಗ ಆ ಮ್ಯಾಲಿನ ನಾಲ್ಕು ಸ್ಥಳಗಳಿಗೆ ಬ್ರಾಕೆಟ್ ಹಾಕಿ ಏನ್ ಮಾಡ್ಬೇಕು, ಬಾಗಲಕೋಟೆಯ ಚಿಕ್ಕ ರಾಮಾರೂಢರು ಅದಕ್ಕೇನ್ ಬರ್ದಾರ, ಅವ್ರದೇ ಆದ ಟೀಕೆ ಬರ್ದಾರ, ಅರ್ಥ ಮಾಡ್ಯಾರ, ಅರ್ಥ ಮಾಡಿ ಬರ್ದಾರ, ಅದಕ್ಕೆ ಅರ್ಥೈಸಿ ಅದಕ್ಕ ಅವರು ಟೀಕಾ ಪ್ರದಾನ ಮಾಡ್ಯಾರ. ಅದ ಅದರ ಅರ್ಥ ಎಲ್ಲರಿಗೆ ತಿಳಿಯಂಗ ಇವತ್ತಿನ ದಿವಸ ನಿಜಗುಣರ ಸಾಹಿತ್ಯ ನಿಮಗೆ ಡೈರೆಕ್ಟ್ ಸಿಕ್ಕಿತ್ತಂತಂದ್ರ
ಏನು ಅರ್ಥ ಆಗ್ತಿದ್ದಿಲ್ಲ. ಅದನ್ನ ಬಿಡಿಸಿ ಬರೆದವರೇ ಇವರು, ಚಿಕ್ಕರಾಮ ನೋಡ್ರು ಬಾಗಲಕೋಟ್. ಅದ್ರ ಸಲುವಾಗಿ ಅಲ್ಲಿಗೆ ಸತ್ತುಗತ್ ಹೋಗಿ ಹೋಗಿ ಒಂದ್ ಸ್ವಲ್ಪ ಇದ್ದು ಬರೋ ಆ ಮಹಾತ್ಮ ಇರೋ ಜಾಗದಾಗ ಅಂತ ಹೋಗಿ ಇದ್ದು ಬಂದಿವಿ. ಅದು ದೊಡ್ಡ ಸಾರ್ಥಕತೆ ಅದು. ಅಲ್ಲಿ ಅವರು ಗ್ರಂಥ ತೆಗೆದು ತೋರ್ಸೋ ವ್ಯವಸ್ಥೆ ಇಲ್ಲ, ಯಾರ ನಮೂನಿ ಮಾಡಿಬಿಟ್ರೆ ಅಲ್ಲಿ ಹೋದಾಗ ಏನೇನ್ ಮಾಡ್ಬಿಟ್ಟು. ಇನ್ನು ಲಾಸ್ಟ್ ಇಂದ ಏನ್ ಬರೀತೀರಿ? ಇನ್ನ ಒಂದು ಉಳಿದದಲ್ಲ ಟೀಕೆ, ಅದ್ಯಾರು ಬರ್ದಾರ? ಸಿದ್ಧಾರೂಢ ಮಠದ ಹುಬ್ಬಳ್ಳಿ ಸಿದ್ಧಾರೂಢ ಮಠದ ಶಿವಪುತ್ರ ಸ್ವಾಮಿ, ಶಿವಪುತ್ರ ಸ್ವಾಮಿ ಶಿವಪುತ್ರ ಗುರುಗಳು. ಅದಕ್ಕೆ ವ್ಯಾಖ್ಯಾನ ಟೀಕೆ ಎಕ್ಸ್ಪ್ಲನೇಷನ್ ಒಟ್ಟದು ಸರಳ ಕನ್ನಡದಲ್ಲಿ ಎಲ್ಲರಿಗೆ ತಿಳಿಯಂಗ ಬರೆದ್ಬಿಟ್ರು. ಪ್ರವಚನ ಮಾಡ್ಯಾರ ಅವ್ರ, ಅದ್ರ ಮೇಲೆ ಬಹಳ ಕಷ್ಟಪಟ್ಟಾರ. ಅವ್ರೇನ್ ಬರೀ ಪದ್ಯಗಳು ಬರೆದಿಟ್ಟೋಗ್ಯಾರ, ನಿಜಗುಣ ಶಿವಯೋಗಿಗಳು ಪದ್ಯ ಬರೆದಾರ. ಅದ್ರ ಮೇಲೆ ಎಕ್ಸ್ಪ್ಲನೇಷನ್ ಬಹಳ ಸಿಂಪಲ್ ಅದು. ಅವ್ ಮೇ ಪಿ ಸಿ ಶಾಬಾದಿ ಮಠ ತಿಂಗ್ ಬುಕ್ ಬರ್ತಾವ ನೋಡ್ರಿ, ಬಸ್ ಸ್ಟ್ಯಾಂಡ್ ನಾಗ ಮಾಡ್ತಾರ. ಆ ಬುಕ್ ನಾಗ ಒಂದ್ ಪದ್ಯ ಅದ, ಒಂದ್ ಅರ್ಧ ಪೇಜ್ ಅದ್ರ ಬಗ್ಗೆ ವಿಶ್ಲೇಷಣೆ ಅದ ಅಷ್ಟೇ. ಆದ್ರೆ ಅದನ್ನ ಹಿಡ್ಕೊಂಡ್ ಕೂತ್ರ ನಮಗೂ ತಿಳಿಯಲ್ಲ, ಮತ್ತ ಇವ್ರಿಗೆ ಇನ್ನೊಬ್ರಿಗೆ ಹೇಳಕ್ಕಂತೂ ಬರಂಗೇ ಇಲ್ಲ, ಅಷ್ಟು ಟಫ್ ಸಿಲೆಬಸ್ ಅದು. ಅದನ್ನ ಸರಳ ಮಾಡಿ ಪ್ರವಚನ ಮಾಡಿ ಆ ಪ್ರವಚನದ ಸಾರ ಸಂಗ್ರಹ ಮಾಡಿ ಅವರೆಲ್ಲ ಕಷ್ಟಪಟ್ಟವರವರು, ಚಿಕ್ಕರಾಮರು ಬಾಗಲಕೋಟ್ ಇಲ್ಲ. ಇದೇನಾಯ್ತು ಮ್ಯಾಲಿನ ನಾಲ್ಕಕ್ಕ ಅವ್ರು ಬರ್ದಾರ. ಆಮೇಲೆ ನೆಕ್ಸ್ಟ್ ಸೆಕೆಂಡ್ ಬುಕ್, ಥರ್ಡ್ ಬುಕ್, ಫೋರ್ತ್ ಬುಕ್, ಒಂದು ಕೈವಲ್ಯ ಪದ್ಧತಿ ಕತಿ ಮುಗೀತು. ಸೆಕೆಂಡ್ ಥರ್ಡ್ ಫೋರ್ತ್ ಏನಪ್ಪ, ಸೆಕೆಂಡ್ ಅದು ಪರಮಾನುಭವ ಬೋಧೆ. ಪರಮಾನುಭವ ಬೋಧೆ, ಈ ಪರಮಾನುಭವ ಬೋಧೆ ಒಳಗೆ ನೆಕ್ಸ್ಟ್ ಇದು ಯಾರ್ದಪ್ಪ ಅಂದ್ರೆ ಪರಮಾನುಭವ ಬೋಧೆ ಯಾರ್ದಿದು? ಯಾಜ್ಞವಲ್ಕೆ ಮೈತ್ರಿಯರ ಅನುವಾದ. ಯಾವ್ದು ಉಪನಿಷತ್ ಇದು? ಬೋಧಾರಣ್ಯಕ ಉಪನಿಷತ್. ಯಾಜ್ಞವಲ್ಕ್ಯ ಮೈತ್ರಿಯರ ಸಂವಾದವನ್ನು ಆಧರಿಸಿದ ಬೃಹದಾರಣ್ಯಕ ಉಪನಿಷತ್ತನ್ನೇ ಮೂಲ ವಸ್ತುವನ್ನಾಗಿಟ್ಟುಕೊಂಡು ಪರಮಾನುಭವ ಬೋಧೆ ಅಂತಾರೆ. ಇದಕ್ಕೇನಂತಾರ? ಶ್ರವಣ ಗ್ರಂಥ, ಶ್ರವಣ ಗ್ರಂಥ ಅಂತಾರೆ. ಕೈವಲ್ಯ ಪದ್ಧತಿ ಏನ್ ಗ್ರಂಥ ರೀ ಅಂತಂದ್ರ, ನಿಜಗುಣ ಶಿವಯೋಗಿಗಳ ಸಮಗ್ರ ಅನುಭವ ಗ್ರಂಥ. ನಿಜಗುಣ ಶಿವಯೋಗಿಗಳದೇ ಅವರ ಜೀವನದೊಳಗಾದ ಅನುಭವ ಎಲ್ಲ ಕೈವಲ್ಯ ಪದ್ಧತಿಗೆ ಹಾಕ್ಬಿಟ್ರೆ ಮೋಕ್ಷ ಪಡ್ಕೋಬೇಕಾದ್ರೆ ಹೆಂಗ್ ಮಾಡ್ಬೇಕು ಅಂತ ಅದೊಂದು ಗ್ರಂಥ ಓದಿದ್ರು ಸಾಕು. ಈಗ ಶ್ರವಣ ಗ್ರಂಥ, ಗುರು ಶಿಷ್ಯರ ಕುಂತು ಚರ್ಚೆ ಮಾಡ್ಬೇಕು, ಉಪದೇಶ ಶ್ರವಣ ಮಾಡ್ಬೇಕಂದ್ರೆ ಏನಾರ ಒಂದು ಮಾಡ್ಲಿಕ್ಕೆ ಏನ್ ಮಾಡ್ಬೇಕು? ಶ್ರವಣ ಗ್ರಂಥ ಅನುಭವ ಸಾರದೊಳಗ ಇಲ್ಲಿ ಏನೇನ್ ಬರ್ತಾವಪ್ಪ ಅಂದ್ರೆ, ಪ್ರಸ್ಥಾನ ತ್ರಯಗಳತ್ತ ಕೇಳಿರ, ಉಪನಿಷತ್ತುಗಳು, ಭಗವದ್ಗೀತೆ ಮತ್ತ ಪ್ರಸ್ಥಾನ ತ್ರಯದಾಗ ಮೂರು ಬರ್ತಾವಲ್ಲ, ಯಾವ್ಯಾವ? ಉಪನಿಷತ್ತು, ಭಗವದ್ಗೀತೆ, ಬ್ರಹ್ಮಸೂತ್ರ. ಭಗವದ್ಗೀತೆ, ಬ್ರಹ್ಮಸೂತ್ರ, ಉಪನಿಷತ್ತು. ಇವಿಷ್ಟನ್ನ ಆಧರಿಸಿ ಪ್ಲಸ್ ಇನ್ನು ಬೇರೆ ಬೇರೆ ಪುರಾತನ ಸಾಹಿತ್ಯ ಏನದ ಅದೆಲ್ಲ ಆಧರಿಸಿ ಈ ಅನುಭವ ಸಾರ ಬರ್ತದೆ. ಇದೆಲ್ಲ ನಾಲೆಜ್ ಇರ್ಬೇಕು. ಈ ಪ್ರಸ್ಥಾನ ತ್ರಯವನ್ನು ಆಧರಿಸಿ
ಸಂಗ್ರಹಿಸಿ ಎಲ್ಲ ಆಧ್ಯಾತ್ಮಿಕ ವಿಷಯಗಳನ್ನು ಸಂಗ್ರಹ ಮಾಡಿರೋದು ಅನುಭವ ಸಹ ಎಲ್ಲ ಓದ್ಯಾರೋ ಎಲ್ಲ ಸಾಹಿತ್ಯ ಓದಿ ತಮ್ಗೇನ್ ಅನುಭವ ಆಗ್ಯದ ಅದ್ರಾಗ ಸೇರ್ಸ್ಯಾರ. ಈ ಅನುಭವ ಸಾರಕ್ಕೆ ಏನಂತಾರ ಅಂದ್ರ ಮನನ ಗ್ರಂಥ, ಇದು ಪರಮಾನುಭವ ಬೋಧೆ ಶ್ರವಣ ಗ್ರಂಥ. ನೆಕ್ಸ್ಟ್ ನಾಲ್ಕನೇದ್ದು ಏನಪ್ಪ ಅಂದ್ರೆ ಪರಮಾರ್ಥ ಗೀತೆ, ಇದಕ್ಕೇನಂತಾರ ನಿಧಿಧ್ಯಾಸನ ಗ್ರಂಥ. ನಿಧಿಧ್ಯಾಸನ ಗ್ರಂಥ ಇದು ಎದ್ರ ಮೇಲೆ ಡಿಪೆಂಡ್ ಅದ? ನಿಧಿಧ್ಯಾಸನ ಗ್ರಂಥ ಪರಮಾರ್ಥ ಗೀತೆ ಎದ್ರ ಮೇಲೆ ಡಿಪೆಂಡ್ ಅದಪ್ಪ ಅಂತಂದ್ರೆ ಯೋಗ ವಾಸಿಷ್ಠ ಅಂತ ಬರ್ತದೆ. ಯೋಗ ವಾಸಿಷ್ಠ, ಈ ಯೋಗ ವಾಸಿಷ್ಠ ಅವೆಲ್ಲ ಸಂಸ್ಕೃತದಾಗದ. ಆ ಯೋಗ ವಾಸಿಷ್ಠ ಅದಕ್ಕ ಎಕ್ಸ್ಪ್ಲೇನ್ ಬರೋದನ್ನು ಕನ್ನಡದಾಗ ಬರ್ದಾಕರೆ ಅದನ್ನು ಒಂದು ನಮೂನಿ ಅರ್ಧ ತಿಳಿದ್ರೆ ಅರ್ಧ ತಿಳಿಯಂಗಿಲ್ಲ ಆ ತರ ಅದ ಅಂತ ಅದ ಯೋಗ ವಾಸಿಷ್ಠ. ಇದು ಯಾರ ಚರ್ಚೆ ಅಂತಂದ್ರ ಶ್ರೀರಾಮಚಂದ್ರ ಮತ್ತೆ ಶ್ರೀರಾಮಚಂದ್ರ ಮತ್ತು ವಶಿಷ್ಠ ಮಹರ್ಷಿಗಳು. ಇದೊಂದು ನಾಲೆಜ್ ಯೋಗ ವಾಸಿಷ್ಠ. ಈ ಗ್ರಂಥವನ್ನು ಆಧರಿಸಿ ಪರಮಾರ್ಥ ಗೀತೆ ಅಂತ ಬರೆದ. ಎಷ್ಟು ಶಾಸ್ತ್ರ ಅದು? ಇವು ನಾಲ್ಕದ. ನೆಕ್ಸ್ಟ್ ಏನದ? ಯೋಗ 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 ಅಂತೇಳಿ ಅಂತಾರಲ್ಲ ಎಲ್ಲ, ಏನ್ ಏನ್ ತರ ಯೋಗ ಅದವ ಏನದವ? ಎಲ್ಲ ಯೋಗಗಳು ಒಂದ್ ಕಡೆ ಜಮಶ್ ಬರೆದ್ ಬಿಟ್ರೆ ಜಗತ್ತಿನಾಗ ಏಸ್ ಯೋಗ ಎಲ್ಲ. ಅದಕ್ಕೆ ಯಾವ್ದಕ್ಕಂತಾರ ಅಂದ್ರೆ ಪರಮಾರ್ಥ ಪ್ರಕಾಶಿಕೆ ಅಂತಾರ ಅದಕ್ಕೆ ಗ್ರಂಥ. ಪರಮಾರ್ಥ ಪ್ರಕಾಶಿಕೆ ಪರಮಾರ್ಥ ಪ್ರಕಾಶಿಕೆ ಇದು ಒಂದು ಯೋಗಕ್ಕೆ ಸಂಬಂಧಪಟ್ಟ ಸಮಗ್ರ ಯೋಗ ಎಲ್ಲ ಬಂದ್ಬಿಡ್ತದೆ ಇದ್ರೊಳಗೆ. ಎಲ್ಲ ಯೋಗಗಳು ಅದ್ರ ಬರ್ತದೆ. ಆಮೇಲೆ ಅವೆಲ್ಲರೂ ಸಿಕ್ಕರೆ ತಗೋಬೇಕಷ್ಟೇ, ಅವ್ ಏನ್ ಪೂರ ತೆಕ್ಕಿ ಬಿದ್ದು ಅದ್ರ ಬೆನ್ನತ್ತೆ ಹೋಗೋದಿಲ್ಲ. ನಮಗ ಆತ್ಮದ ಅನುಭವ ಮಾಡ್ಕೊಳಕ್ ಎಲ್ಲೆಲ್ಲಿ ಸಾಧ್ಯ ಅದ ಅಷ್ಟು ಮಾಡ್ಕೊತ ಹೋಗ್ಬೇಕೆ ಹೊರ್ತು ಶಾಸ್ತ್ರ ಓದೋದೇ ನಮ್ ಗುರಿ ಅಲ್ಲ. ಅದು ಓದಿಕೆ ಮುಗಿಸ್ಬೇಕಂತ ಏನಿಲ್ಲ, ನಮಗ್ ಅನುಭವ ಮಾಡ್ಕೊಳ್ಳೋದು ಮುಖ್ಯ. ನೆಕ್ಸ್ಟ್ ಐದನೇದ್ದಾಯ್ತು. ಆರನೇದ್ದು ಏನದ? ವಿವೇಕ ಚಿಂತಾಮಣಿ. ವಿವೇಕ ಚಿಂತಾಮಣಿ ಅಂತ ಇದು ಎಲ್ಲಾ ಶಾಸ್ತ್ರಕ್ಕಿಂತ ಭಾರಿ ದೊಡ್ಡ ಶಾಸ್ತ್ರ ಇದು. ಅದು ಸಾವಿರ ಸಾವಿರ ಗ್ರಂಥಗಳನ್ನ ರೆಫರ್ ಮಾಡಿ ಈಗ ಒಂದೊಂದು ಪ್ಯಾರದೊಳಗ ಒಂದೊಂದು ಅರ್ಥಗಳು ಕೊಟ್ಟಿರ್ತಾರ ನೋಡ್ರಿ. ಒಂದು ಶಬ್ದ ಅದರ ಅರ್ಥ, ಒಂದು ಶಬ್ದ ಅದರ ಅರ್ಥ, ಒಂದೊಂದು ಪ್ಯಾರದೊಳಗ ಒಂದೊಂದು ಶಬ್ದಗಳಿಗೆ ಒಂದೊಂದು ಅರ್ಥಗಳು ಬರ್ತಾವಿಲ್ಲ. ಹೊಸ ಹೊಸ ಶಬ್ದಗಳು ಬಂದಲ್ಲಿ ಒಂದು ಅದಕ್ಕೊಂದು ಅರ್ಧ ಪೇಜ್ ಎಕ್ಸ್ಪ್ಲನೇಷನ್ ಇರ್ತದ. ಹೊಸ ಶಬ್ದ ಬಳಸಿದ್ರೆ ಒಂದ್ ಅರ್ಧ ಪೇಜ್ ಎಕ್ಸ್ಪ್ಲನೇಷನ್ ಇರ್ತದ. ಆ ರೀತಿ ಈ ಗ್ರಂಥ ಏನದ ಡಿಕ್ಷನರಿ ಇದ್ದಂಗ ಅದ. ವಿವೇಕ ಚಿಂತಾಮಣಿ ಅಂದ್ರೆ ಡಿಕ್ಷನರಿ ಇದ್ದಂಗ ಅದ. ಈ ಡಿಕ್ಷನರಿ ಒಳಗ ಏನಾಗ್ತದಪ್ಪ ಅಂದ್ರೆ ಶಾಸ್ತ್ರೀಯ ಭಾಷೆಗಳು ನಿಮ್ಗ ಶಬ್ದಗಳು ಅರ್ಥ ಆಗಲಿಲ್ಲ ಅಂದ್ರೆ ವಿವೇಕ ಚಿಂತಾಮಣಿ ಒಳಗ್ ಹೋಗ್ಬೇಕು. ಸಾವಿರ ಸಾವಿರ ಗಟ್ಲೆ ಹೆಡಿಂಗ್ಸ್ ಇರ್ತಾವ ಇದ್ರೊಳಗ. ಒಂದೊಂದು ಡಿಕ್ಷನರಿ ಒಳಗ ಶಬ್ದ ಅರ್ಥ ಇರ್ತದಲ್ರಿ. ಶಬ್ದ ಹೆಂಗಿರ್ತದ ಅಂದ್ರೆ ಒಂದು ಶಬ್ದ ಇರ್ತದ, ಅದ್ರ ಮುಂದ ಒಂದ್ ಸ್ವಲ್ಪ ಸಂಕ್ಷಿಪ್ತ ಅರ್ಥ ಇರ್ತದ ನಿಮ್ಮ ಭಾಷೆ ಒಳಗೆ ತಿಳಿಯಂಗ. ಇಲ್ಲಿ ಹೆಂಗಿರ್ತದಪ್ಪ ಅಂದ್ರೆ ಒಂದು ಅರ್ಧ ಪೇಜ್ ಎಕ್ಸ್ಪ್ಲನೇಷನ್ ಇರ್ತದೆ, ಹಾಫ್ ಪೇಜ್ ಟು ಒನ್ ಪೇಜ್, ಸಮ್ ಟೈಮ್ ಟೂ ಟು ತ್ರೀ ಪೇಜಸ್, ಅಷ್ಟು ಅರ್ಥ ಇರ್ತದ ಇದ್ರೊಳಗ ವಿವೇಕ ಚಿಂತಾಮಣಿ ಒಳಗ. ಅದಕ್ಕ ಶಾಸ್ತ್ರ ಹೇಳೋರಿಗೆ ಇದು ಬಹಳ ಚಂದ ಬುಕ್.
ಒಂದೊಂದೇ ಶಬ್ದ ಹೇಳ್ತಾರ ಅದಕ್ಕೆ ಸಂಬಂಧಪಟ್ಟಂತೆ ಒಂದು ಅರ್ಧ ಪೇಜ್ ಎಕ್ಸ್ಪ್ಲನೇಷನ್ ಇರ್ತದ, ಅದಿಟ್ಟು ಓದ್ತಾರ, ಓದಿ ಮತ್ತೆ ತಮ್ದೊಂದಿಟ್ಟು ಅನುಭವ ಹೇಳ್ತಾರ, ದಿನಾ ಒಂದೊಂದ್ ಶಬ್ದದ ಬಗ್ಗೆ ಪರಿಚಯ ಮಾಡ್ಕೊತ ಹೋಗ್ತಾರ. ವಿವೇಕ ಚಿಂತಾಮಣಿ ಅನ್ನೋದು ಒಂದು ಗ್ರಂಥ. ಇದಿಷ್ಟೇ ಯಾರು ಬರ್ತಾರ? ನಿಜಗುಣ ಶಿವಯೋಗಿಗಳದೇ ಇವೆಲ್ಲ, ಅಷ್ಟು ಬರ್ತದೆ ನಿಜಗುಣ ಶಿವಯೋಗಿಗಳದೇ. ಇವ್ರದ್ದು ವಿವೇಕ ಚಿಂತಾಮಣಿ ಇದ್ದಂಗ ಶಂಕರಾಚಾರ್ಯರದು ವಿವೇಕ ಚೂಡಾಮಣಿ ಅಂತದ, ಅದು ಶಂಕರಾಚಾರ್ಯರದು. ಇದು ನಿಜಗುಣ ಶಿವಯೋಗಿಗಳದು ವಿವೇಕ ಚಿಂತಾಮಣಿ. ಅದು ಕೈವಲ್ಯ ಪದ್ಧತಿ. ಕೈವಲ್ಯ ಪದ್ಧತಿ ಒಳಗ ಮೇಲಿನ ನಾಲ್ಕಕ್ಕೆ ಯಾರು ಬರ್ದಾರ? ಟೀಕೆ ಚಿಕ್ಕರಾಮರು. ಇನ್ನ ಅದೇ ಕೈವಲ್ಯ ಪದ್ಧತಿಯ ಕೊನೆಯದೇವದು ಜ್ಞಾನ ಪ್ರತಿಪಾದನ ಸ್ಥಳ ಪ್ಲಸ್ ಅನುಭವ ಸಾರ ಪರಮಾನುಭವ ಬೋಧೆ ಪರಮಾರ್ಥ ಗೀತೆ, ಇವು ನಾಲ್ಕಕ್ಕ. ಈ ನಾಲ್ಕು ಅಂದ್ರ ಮೇಲಿನ ಗ್ರಂಥದ ಕೊನೆಯ ಸ್ಥಳ ಪ್ಲಸ್ ಅನುಭವ ಸಾರ ಪರಮಾರ್ಥ ಗೀತೆ. ಇದು ಪರಮಾರ್ಥ ಗೀತೆ ಇಲ್ಲ, ಸಾರಿ, ಪರಮಾನುಭವ ಬೋಧೆ ಅನುಭವ ಸಾರ ಪರಮಾರ್ಥ ಗೀತೆ, ಇವು ನಾಲ್ಕಕ್ಕ ವ್ಯಾಖ್ಯಾನ ಯಾರು ಬರ್ದಾರ? ಯಾರು ಬರ್ದಾರ ಅಂತಂದ್ರೆ ಶಾಂತಾಶ್ರಮದ ಶಿವಪುತ್ರ ಗುರುಗಳು. ಅದಕ್ಕೆ ಇಲ್ಲಿ ಸಿದ್ಧಾರೂಢರು ಹುಬ್ಬಳ್ಳಿಗೆ ಹೋಗಿ ಆಶ್ರಮ ಸ್ಥಾಪನೆ ಮಾಡಿ ಊರೂರು ಹೋಗಿ ತಾವು ಶಾಸ್ತ್ರ ಹೇಳಿ ಅವರ ಗರಡಿ ಒಳಗೆ ತಯಾರಂತ ಈ ಚಿಕ್ಕ ರಾಮರೂಢರು ಮತ್ತ ಶಿವಪುತ್ರಪ್ಪನವರು. ಇವರು ಒಂದ್ ವೇಳೆ ಇವುಗಳನ್ನ ಟೀಕೆಗಳನ್ನ ಬರೆದಿದ್ದಿಲ್ಲ ಅಂತಂದ್ರ ಇವತ್ತಿನ ದಿವಸ ಮುಂದಿನವ್ರಿಗೆ ಯಾರಿಗೆ ಈ ನಿಜಗುಣ ಶಿವಯೋಗಿಗಳ ಬಗ್ಗೆ ತಿಳಿಸಿ ಹೇಳಂತ ಒಂದು ಕೌಶಲ್ಯ ಇರ್ತಿದ್ದಿಲ್ಲ. ಇಷ್ಟು ತಿಳ್ಕೋಬೇಕು. ಹಿಂಗಾಗಿ ಅಲ್ಲಿ ಸಿದ್ಧಾರೂಢರ ಜೊತೆಗೆ ಶಿವಪುತ್ರ ಶಿವಯೋಗಿಗಳಿಗೆ ಆಗ್ಲಿ ಮತ್ತೆ ಇನ್ಯಾರಿಗೆ ಚಿಕ್ಕರಾಮರೂಢರಿಗೆ ಶಾಸ್ತ್ರದ ಜ್ಞಾನ ಕೊಟ್ಟದ್ದಕ್ಕ ಅವರಿಗೆ ನಾವು ಗೌರವಿಸ್ಬೇಕು. ಅವರ ಏನ್ ಜ್ಞಾನ ಕೊಟ್ಟಾರ, ಏನ್ ಶಾಸ್ತ್ರ ಹೇಳ್ಯಾರ, ಆ ಜ್ಞಾನದ ಮೂಲಕ ಅವರನ್ನ ನಾವು ಸ್ಮರಿಸಬೇಕು. ಬರೇ ನಾಮ ರೂಪ ಫೋಟೋ ಇವುಗಳಿಂದ ಇವೆಲ್ಲ ಏನದಾವ ಅಂತಂದ್ರ ಪ್ರತಿಯೊಂದನ್ನು ನಾವು ಹೇಳೋದೇನು, ಹನುಮಾನ್ ದೇವ್ರ ಗುಡಿಗೆ ಸಾಯತಾನೆ ಹನುಮಾನ್ ದೇವ್ರ ಗುಡಿಗೆ ಹೋಗ್ತಾರ. ಹನುಮಂತ ಎಂತ ಭಕ್ತ ಇದ್ದ, ಎಂತ ಜ್ಞಾನಿ ಇದ್ದ, ಅದನ್ನ ಹೇಳಿದ್ರೆ ಹನುಮಂತ ಗುಡಿಗೆ ಹೋಗಿದ್ ಉಪಯೋಗ ಆಗ್ತದೆ. ಇಲ್ಲಂತಂದ್ರೆ ಹನುಮಾನ್ ದೇವ್ರ ಗುಡಿಗೆ ಹೋಗಿ ಏನು ಉಪಯೋಗ ಆಯ್ತು? ಹನುಮಂತನ ಜ್ಞಾನ ಬೇಡ, ಅವ ಎಂತ ಅದ್ಭುತ ಜ್ಞಾನಿ ಇದ್ದ. ಅದ್ ಬಿಟ್ಟು ಬಿಟ್ಟಾರ, ಜ್ಞಾನನು ಬಿಟ್ಟಾರ, ಭಕ್ತಿನೂ ಬಿಟ್ಟಾರ, ಭಕ್ತಿ ಅರ್ಥನೂ ಗೊತ್ತಿಲ್ಲ. ಸುಮ್ಮನೆ ಏನೋ ಒಂದು ಮಾಡ್ತಿರ್ತಾರೆ. ಶನಿವಾರಕ್ಕೂ ಹನುಮಾನ್ ದೇವ್ರ ಗುಡಿ ಹೋಗಿ ಶನಿವಾರಕ್ಕೆ ಹಾಕೋಬೇಕು. 24 ದಿವಸ ಹನುಮಾನ್ ದೇವ್ರದೇ ಜ್ಞಾನ ಮಾಡ್ರಿ, ಹನುಮಾನ್ ದೇವ್ರದೇ ಜ್ಞಾನದಾಗಿರ್ರಿ, ಜನ್ಮ ಸಾರ್ಥಕ ಆಗ್ತದಂತೀವಿ ನಾವು. ಜ್ಞಾನ ಇರ್ಲಾರ್ದು ಒಂದು ಊಟಾಟಿಕೆ ಏನದಲ್ಲ ಅದರಿಂದ ಏನೇನೂ ಉಪಯೋಗ ಇಲ್ಲ, ಸುಮ್ಮನೆ ವ್ಯರ್ಥ ಟೈಮ್ ವೇಸ್ಟ್ ಮಾಡ್ತಿರ್ತಾರ. ಅದಕ್ಕ ಶಾಸ್ತ್ರ ಜ್ಞಾನದ ಬಗ್ಗೆ ಸ್ವಲ್ಪ ನಾಲೆಜ್ ಇರ್ಲಿ ಅಂತ ಹೇಳಿ ಷಟ್ ಶಾಸ್ತ್ರಗಳು, ನಾಲ್ಕು ವೇದಗಳು, ಬರ್ಕೋಬೇಕು. ಇದು ಯಾವಾಗ್ಲೂ ಹೇಳಕ್ ಬರ್ಬೇಕು ಪ್ರತಿ ಸಲ. ಇದು ಸುಮಾರು 2-3 ಸಾರಿ ಆಯ್ತು ಹೇಳಕತ್ತೀನಿ, ಚಂದ ರೆಕಾರ್ಡ್ ಇಟ್ಕೊಂಡಿರ್ಬೇಕು, ಹೇಳಿದ್ರೆ ಹೇಳಕ್ ಬರ್ಬೇಕು. ನೆಕ್ಸ್ಟ್ ನಿಜಗುಣ ಬೋಧಾಮೃತ ಪಿ ಎಂ ಸಿದ್ದಯ್ಯ ಗುರುಗಳ ಕೃತಿ, ಡಾಕ್ಟರ್ ಪಿ ಎಂ ಸಿದ್ದಯ್ಯನವರ ಕೃತಿ, ತತ್ವಬೋಧೆ, ವಿಷಯ ಅಂಕ 61. ಆತ್ಮನು ಪರಮ ಸುಖ ರೂಪನು, ಆತ್ಮನು ಪರಮ ಸುಖ ರೂಪನು. ಯಾವಾಗ
ಅನುಗ್ರಹವಾಗಿ ಮಳೆ ಬರ್ತದ. ಅವ್ರಿಗೆ ಬಟ್ಟೆ ಒಣಗಿ ಹಾಕಿರ್ತಾರ, ತೊಯ್ದು ಬಿಟ್ಟು ಅಂದ್ರೆ ಈ ಸ್ನಾನ ಮಳೆ ಹಾಕೊಳಕಿರಂಗಿಲ್ಲ. ಅದಕ್ ನೋಡಿದ್ರೆ ಎಲ್ಲ ತೆಗೆದಿಟ್ಟಾರ, ನೋ ಪ್ರಾಬ್ಲಮ್. ಮಡಚಿಟ್ಟಿದ್ದಿಲ್ಲ, ಮರಗೆ ಬಿಟ್ಟಿದ್ರ ಅಂದ್ರೆ ಮಳೆ ಬರ್ತಂದ್ರೆ ತೊಯ್ದು ಬಿಡ್ತ. ಆತ್ಮನು ಪರಮ ಸುಖ ರೂಪನು. ಏನಿದು ಇದಕ್ಕ ರೆಫರೆನ್ಸ್ ಏನ್ ಕೊಟ್ಟರೆ, ಕೈವಲ್ಯ ಪದ್ಧತಿಯ ಜ್ಞಾನ ಪ್ರತಿಪಾದನಾ ಸ್ಥಳದ 24ನೇ ಪದ್ಯ. ಪರಮ ಸುಖ, ಸುಖಕ್ಕಾಗಿ ನಾವು ಬಡದಾಡ್ತೀವಿ, ಅವು ಕ್ಷಣಿಕ ಸುಖ ಇರ್ತವ. ಇದು ಆತ್ಮದ್ದೇನದ ಪರಮ ಸುಖ ಅಂತಂದ್ರೇನು, ಒಂದು ಅರ್ಥ ಶಾಶ್ವತ ಸುಖ ಒಂದು, ಆಮೇಲೆ ಪರಮ ಅಂದ್ರೆ ಶ್ರೇಷ್ಠ ಸುಖ, ಅದಕ್ಕಿಂತ ಶ್ರೇಷ್ಠವಾದ ಸುಖ ಮತ್ತೊಂದಿಲ್ಲ, ಅದಕ್ಕಿಂತ ದೊಡ್ಡ ಸುಖ ಮತ್ತೊಂದಿಲ್ಲ. ಪ್ರತಿಯೊಂದು ಜೀವಿಗೆ ಸುಖನೇ ಬೇಕು. ಆ ಜೀವಿಗೆ ಬೇಕಾದ ಸುಖ ಎಲ್ಲೇ ಸಿಗ್ತದ, ಯಾವ ಸುಖ ಶ್ರೇಷ್ಠ ಅದ, ಯಾವ ಸುಖ ಶಾಶ್ವತ ಅದ ಅನ್ನೋದು ಗೊತ್ತಿಲ್ಲ. ಗೊತ್ತು ಮಾಡ್ಕೋಬೇಕಾದ್ರೆ ಗುರುವಿನ ಬಳಿ ಬಂದ್ರೆ ಗೊತ್ತಾಗ್ತದೆ. ಆತ್ಮದ ಸುಖ ಗೊತ್ತಿಲ್ಲದಕ್ಕ ಈ ಜೀವ ವಿಷಯ ಸುಖಕ್ಕ ಬಡದಾಡ್ತಿರ್ತ. ಒಂದ್ ಸಾರಿ ಆತ್ಮದ ಸುಖದ ರುಚಿ ಹತ್ತಿತು ಅಂತಂದ್ರ ಅದ್ ಆತ್ಮದ ಕಡಿನೇ ಒಳತಿರ್ತದ. ಈಗ ಸಣ್ಣ ಹುಡುಗರು ಅದಾವ, ಅವೇನ್ ಮಾಡ್ತಾವ, ಮಣ್ ತಿಂತಿರ್ತಾವ. ಆ ಮಣ್ ತಿನ್ನಕ್ಕ ಬೇಡ, ಮಣ್ ತಿನ್ನದು ಬೇಡ, ತಿನ್ನ ಬೇಡ, ಆರೋಗ್ಯ ಕೆಡ್ತದಂತೆ ದೊಡ್ಡವರು ಹೇಳ್ತಿರ್ತಾರೆ. ಹೇಳಿದ್ರು ಅದು ಎಲ್ಲೇರ ಹೋಗಿ ಮತ್ ಮಾಡ್ತೇನೆ, ಎಲ್ಲೇರ ಒತ್ತದ ಮತ್ ಮಾಡ್ತೇನೆ. ದೊಡ್ಡವ್ರಿಗೆ ಏನಿರ್ಬೇಕಂದ್ರ ಮಣ್ಣು ತಿಂದ್ರ ಆರೋಗ್ಯ ಕೆಡ್ತದ ಅಂತೇಳಿ ಜ್ಞಾನ ಒಂದೇ ಇದ್ರ ಸಾಲದು. ಇನ್ನ ಒಂದ್ ಏನಿರ್ಬೇಕಂದ್ರ ಮತ್ ಇನ್ನ ಒಂದು ತಿನ್ಲಕ್ ಏನಾರ ಆಲ್ಟರ್ನೇಟಿವ್ ಕೊಡಂತದ್ ಗೊತ್ತಿರ್ಬೇಕ ಅವ್ರಿಗೆ. ಮಣ್ಣು ತಿನ್ನೋದ್ರ ಬದಲಿ ಅದಕ್ಕೆ ತಿನ್ಬೇಕನ್ನ ಚಟ, ಮಣ್ಣು ತಿನ್ಬೇಕಂತ ಗೊತ್ತಿಲ್ಲ ಮತ್ತಿನ್ನೇನ್ ತಿನ್ಬೇಕನ್ನ ಚಟ, ತಿನ್ಬೇಕನ್ನ ಚಟ ಇದ್ದ ಹೊತ್ನಾಗ ಏನ್ ಮಾಡ್ತದ ಅದು, ನಿರಂತರ ಏನೋ ಒಂದು ತಿನ್ಬೇಕನ್ನ ಟೈಮ್ ಒಳಗ ಮನೆಯಾಗ ಏನ್ ಮಾಡ್ಬಿಡ್ತಾರೆ, ಮುಂಜಾನೆ ಒಂದೊತ್ತ ಏನೋ ಅಡಿಗೆ ಮಾಡಿ ಊಟಕ್ಕೆ ಹಾಕಿ ಕೈ ಬಿಟ್ಬಿಡ್ತಾರೆ. ಅದಕ್ಕೆ ಚಟ ಏನಿರ್ತದ, ಊಟ ಆದ್ಮೇಲೆ ಒಂದಿಟ್ಟು ಬಾಯಾಡ್ಸ ಚಟ ಇರ್ತದ. ಮತ್ ಬಾಯಾಡ್ಸ ಚಟಕ್ಕಲ್ಲಿ ಏನು ಇರಂಗಿಲ್ಲ, ಚಾಕ್ಲೇಟು, ಗೋಲಿ, ಬಿಸ್ಕಿಟು ಏನೇನೋ ಇರ್ತಾವಲ್ಲ ಸಣ್ಣ ಹುಡುಗರು ಬಾಯಾಡ್ಸಂತ ಐಟಮ್ಗಳು, ಹಣ್ಣ ಏನಾರ ಇರ್ತಾವಲ್ಲ, ಆ ಐಟಮ್ಗಳು ಯಾವ ಮನೆಯಾಗ ಇರಂಗಿಲ್ಲ. ಆ ಹುಡುಗರು ಮಾಡ್ತಿದ್ವ ಒಂದೊತ್ತು ಊಟಕ್ಕೆ ಹಾಕಿ, ಮತ್ ಮಧ್ಯಾಹ್ನ ಊಟಕ್ಕೆ ಮಧ್ಯಾಹ್ನ ಆದ್ಮೇಲೆ ಒಮ್ಮೆ ರಾತ್ರಿನೇ ಅಷ್ಟೇ. ಮತ್ ಮಧ್ಯದಲ್ಲಿ ಏನ್ ಕೇಳಿದ್ರು ಸಿಗಂಗಿಲ್ಲ, ಹಂಗಿರ್ತದ. ಇವಕ್ಕ ಚಂತನೆ ಬೇಕಾಗಿರ್ತದ. ಮತ್ ಏನ್ ಗಗ್ಗದಿ ಚೀಪ್ ಅಂಡ್ ಬೆಸ್ಟ್ ತಿನ್ಲಕ್ ಏನ್ ಸಿಗ್ತಾವ, ಪಾಟಿ ಒಳಗ ಬರೀಲಕ್ಕ ಚಾಕ್ ಪೀಸು, ಪೆನ್ಸಿಲ್ ಕೊಟ್ರ ಪೆನ್ಸಿಲ್ ತಿಂದು ಬಿಡ್ತಾವ, ಇಲ್ಲ ಅಂತಂದ್ರೆ ಏನ್ ತಿಂತಾವ ಅಂಗಿ. ಅವು ಏನಾರ ಕಾಲರ್ ಗೀಲರ್ ಇದ್ದು ಅಂತಂದ್ರೆ ಅಂಗಿರ್ ಕಾಲರ್ ಗೀಲರ್ ಬಾಯಾಗಿಟ್ಟು ಮೆಲ್ದು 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 ಒಟ್ಟ ಹೋಗ್ತದ ಚಟ, ಬತ್ತಿನ ಚಟ. ಅದಕ್ಕೇನ್ ಮಾಡ್ಬೇಕು, ದೊಡ್ಡವರಾದವರು ಅವಕ್ಕ ಹಣ್ಣಿನ ಅಥವಾ ಮತ್ತಿನ್ ಯಾವಾಗೋ ತಿನ್ನುವ ಯೋಗ್ಯವಾದ ಪದಾರ್ಥಗಳ ಸೌಲಭ್ಯ ಅಲ್ಲಿ ಒದಗಿಸಿ ನಿನ್ ಯಾವಾಗ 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 ತಿನ್ಬೇಕನ್ನಿಸ್ತದ ಇವು ತಿನ್ನುತ್ತಾ ಇರು, ಮಣ್ಣು ತಿನ್ನಬೇಡ ಅಂತೇಳಿ ಈ ರೀತಿ ಆಲ್ಟರ್ನೇಟ್ ಅರೇಂಜ್ಮೆಂಟ್ ಮಾಡಿದರೆ ಅವ್ ಏನ್ ಮಾಡ್ತಾವ, ಮಣ್ಣೆ ಹಾಕಿಲ್ಲಕ್ ಹೋಗ್ತಾವ. ಚಲೋ ತಿನ್ಲಕ್ ಸಿಕ್ಕಾಗ ಕೆಟ್ಟದಾಕಿಲ್ಲಕ್ ಹೋಗ್ತಾವ. ಹೀಂಗಾಗಿ ಹಣ್ಣು ತಿನ್ನೋದಕ್ಕೆ ಕೊಡ್ಬೇಕಾದ್ರೆ ಮೊದಲು ಹಣ್ಣು ಇವರಿಗೆ ಗೊತ್ತಿರ್ಬೇಕು. ಹಣ್ಣು ತಿನ್ನೋದಕ್ಕ ಇವರಿಬಲ್ಲಿ ಆತ್ಮಜ್ಞಾನ ಇತ್ತು ಅಂತಂದ್ರೆ, ಇವರಿಗೆ ಆತ್ಮದ ಅನುಭವ ಇತ್ತು ಅಂದ್ರೆ ಅವರು ಈ ವಿಷಯ ಸುಖಗಳನ್ನ ಬಿಡು ಅಂತ ಹೇಳಿದ್ರೆ ಬಿಟ್ಟು ತಮ್ಮ ಆತ್ಮದ ಅನುಭವವನ್ನ ಅವರಿಗೆ ದಾರೆ ಎರೆದು ಅವರಿಗೆ ಈ ರೀತಿ ನೀವು ಅನುತನುವಿನಲ್ಲಿ ಆತ್ಮಾನುಭವ ಮಾಡ್ಕೊಂಡ್ರಿ ಅಂದ್ರೆ ವಿಷಯ ಸುಖದ ಮೇಲೆ ನಿಮಗು ಆಸಕ್ತಿ ಕಡಿಮೆ ಆಗ್ತದ ನೋಡು ಅಂತ ಹೇಳಕ್ ಯೋಗ್ಯ ಗುರುಗಳಾಗ್ತಾರೆ. ತಮಗೇ ಆತ್ಮದ ಅನುಭವ ಇರಂಗಿಲ್ಲ, ತಮಗೇ ನಿಜ ಸುಖದ ಪರಿಚಯ ಇರಂಗಿಲ್ಲ, ಯಾರ್ದೋ ಓದಿ ಯಾರಿಗೋ ಹೇಳ್ತೀನಿ ಅಂತೇಳಿ ಗುರುಗಳಾಗ್ಲಕ್ ಹೋದ್ರ ಏನಾಗ್ತದ, ಅದ್ಯಾಕೆ ಪೂಜೆ ಮಾಡ್ತಿ, ಇದ್ಯಾಕೆ ಪೂಜೆ ಮಾಡ್ತಿ, ಆ ಶಾಸ್ತ್ರ ಯಾಕೆ ಓದ್ತಿ, ಈ ಶಾಸ್ತ್ರ ಯಾಕೆ ಓದ್ತಿ, ಅಲ್ಲಿ ಯಾಕೆ ಓದ್ತಿ, ಇಲ್ಲಿ ಯಾಕೆ ಓದ್ತಿ,
ಬರೇ ಇಂತ ಕೆತ್ತೆ ಬಜಿ ಕೆಲಸಗಳು ಮಾಡ್ತಾರ, ಆದ್ರ ಅದ್ರ ಬದಲಿ ಅದಕ್ಕಿಂತ ದೊಡ್ಡ ಸುಖ ಕೊಡಂತ ವಸ್ತು ಯಾವ್ದದ ಅದನ್ನ ಪರಿಚಯ ಮಾಡಿಸಿದ್ರ ಮಣ್ಣು ಹಣ್ಣು ತಿನ್ನೋದು ಕಲಿಸಿ ಬಿಟ್ರಿ ಅಂತಂದ್ ಆಟೋಮೆಟಿಕ್ ಅದು ಮಣ್ಣು ತಿನ್ನ ತಂತಾನೆ ಬಿಡುತ್ತೆ. ಹಣ್ಣು ತಿನ್ನಕ್ ತನಗೆ ಗೊತ್ತಿಲ್ಲ, ಹಣ್ಣಿನ ರುಚಿ ತನಗೆ ಗೊತ್ತಿಲ್ಲ, ಹಣ್ಣಿನ ರುಚಿ ತನಗೆ ಗೊತ್ತಿಲ್ಲ ಇನ್ನೊಬ್ರಿಗೆ ಏನ್ ಹೇಳ್ತಾರ ಅವ್ ಏನಾಗ್ತದ ಅಂತಂದ್ರ ತಮಗೆ ಆತ್ಮದ ಅನುಭವ ಇರ್ಲಾರ್ದೆ ಇನ್ನೊಬ್ರಿಗೆ ಆ ಒಂದು ಅದು ಮಾಡ್ಬೇಡ್ರಿ ಇದು ಮಾಡ್ಬೇಡ್ರಿ ಯಾರ್ಯಾರ್ದೋ ಆಚಾರ ವಿಚಾರ ಶ್ರದ್ಧೆಗಳಿಗೆಲ್ಲ ಹೊಡೆದ ಹಾಕೋತ ಮನೆಗೆ ಕರೆಸಿದ್ರೆ ಸಾಕು, ಜಗಲಿ ಇಟ್ಟಿರೇನು, ಜಗಲಿ ಮೇಲೆ ಆ ದೇವ್ರ ಇಟ್ಟಿರೇನು, ಈ ದೇವ್ರ ಇಟ್ಟಿರೇನು, ಏ ಲಿಂಗ ಪೂಜಾ ಬಿಟ್ರೆ ಮತ್ತೊಂದೇನು ಮಾಡ್ಕೋಬಾರ್ದು ತೆಗಿರಿ ಅವೆಲ್ಲ, ನಾ ಮನೆಗ್ ಬಂದ್ನಿ ಅಂದ್ರೆ ಅವೆಲ್ಲ ತೆಗಿರಿ, ಅಲ್ಲಿ ಆ ಫೋಟೋ ಯಾಕೆ ಹಾಕಿರಿ ಇಲ್ಲಿ ಈ ಫೋಟೋ ಕೆತ್ತೆ ವಜೆ ಕೆಲಸ ಮಾಡೋ ಸ್ವಾಮೀಜಿಗಳು ಬಾಳ ಆಗ್ಬಿಟ್ರು. ಅವ್ರು ಸ್ವಾಮೀಜಿಗಳೇ ಅಲ್ಲ, ಅವ್ರು ಆಕ್ಚುಲ್ ಅವ್ರಿಗೆ ಆತ್ಮದರ್ಶನ ಆತ್ಮಜ್ಞಾನ ಆದವ್ರು ಅಂತ ಕೆಲಸ ಮಾಡ್ಲಿಕ್ಕೆ ಹೋಗಂಗೆ ಇಲ್ಲ, ಕೇವಲ ಆತ್ಮಜ್ಞಾನದ ವಿಷಯ ಮಾತಾಡ್ತಾರ. ಎಷ್ಟು ಜನ ಶಿಷ್ಯರಿದ್ರು ಅವ್ರ ಜೊತೆಗೆ ಆತ್ಮದ ಕರಡಿ ಲಕ್ಷ್ಯ ಇಟ್ಕೊಂಡು ಮಾತಾಡ್ತಾರ, ಅವ್ರಿಗೆ ಆತ್ಮದ ಅನುಭವ ಹೆಂಗ್ ಮಾಡ್ಕೋಬೇಕಂತ ಮಾಡ್ಕೋತಾರ. ಉಳಿದು ದೇವದು ಅವ್ರು ಟಚ್ ಮಾಡಕ್ ಹೋಗಂಗಿಲ್ಲ. ಅವರಿಗೆ ನಿಜವಾದ ಸ್ವಾಮೀಜಿಗಳು ಅನ್ಬೇಕು, ತಮ್ಮ ಕೆಲಸ ತಮ್ಮ ಎಷ್ಟದ ಅಷ್ಟು ಮಾಡ್ಕೊಂಡು ಹೋಗಿ ಆತ್ಮಜ್ಞಾನ ಕೊಡ್ಬೇಕು. ಇದು ಮುಖ್ಯವಾದ ಸದ್ಗುರುಗಳು ಮಾಡಬೇಕಾದ ಕೆಲಸ. ಉಳಿದದ್ದೆಲ್ಲ ಏನು ಮಾಡ್ಲಿಕ್ಕೆ ಹೋಗ್ಬಾರ್ದು. ಈಗ ಆತ್ಮದ ಜ್ಞಾನ ಕೊಡೋದ್ ಬಿಟ್ಟು ಅದ್ಯಾಕೆ ಮಾಡ್ತಿ ಇದ್ಯಾಕೆ ಮಾಡ್ತಿ ಅಂದ್ರೆ ಅದೇನು ಹಣ್ಣು ತಿನ್ಲಕ್ ಕೊಡ್ಲಾರ್ದು, ಬರೇ ಮಣ್ಣು ತಿನ್ಬೇಡ ಮಣ್ಣು ತಿನ್ಬೇಡ ಅಂತ ಹೇಳ್ದಂಗ ಅರ್ಥ. ಅದಕ್ಕಿಂತ ಮಣ್ಣು ತಿನ್ನೋದಕ್ಕಿಂತ ದೊಡ್ಡ ಸುಖದ ವಸ್ತು ಪರಮ ಸುಖ ಅನ್ನಂತದ್ ಪರಿಚಯ ಮಾಡಿ ಕೊಟ್ಟ ಗುರು ಅಂತಂದ್ಮೇಲೆ ಅವರೇ ಕಾಣ್ತಿಲ್ಲ ಮಣ್ಣು ತಿನ್ಲಕ್ ಹೋಗ್ತಾರೆ ಹಿಂಗಿರ್ತ. ಅದಕ್ಕೆ ತಮ್ ತಮ್ಮ ಸುಖಕ್ಕ ಏನೋ ಇಟ್ಕೊಂಡಿರ್ತಾರೆ, ಏನೋ ಮಾಡ್ಕೊಂಡಿರ್ತಾರೆ. ಆ ಶ್ರದ್ಧೆಯನ್ನ ನಾವು ಕೆಡಿಸಬಾರದು. ಏನ್ ಮಾಡ್ಬೇಕು, ಅವು ತಮ್ಮ ತಾಮೇ ಬಿಟ್ಟಿರ್ಬೇಕು. ಆ ರೀತಿ ನಮ್ಮ ಉಪದೇಶ ಇರ್ಬೇಕು. ನಾವು ಜಬರ್ದಸ್ತಿಲಿ ಹೋಗಿ ಅವಕ್ಕೆಲ್ಲ ಟಚ್ ಮಾಡಿ ಗದ್ದಲ ಮಾಡಕ್ ಹೋಗ್ಬಾರ್ದು. ಅದಕ್ಕೆ ಏನಂತಾರೆ, ಜನರ ಒಲಿಯದ ಕಾರ್ಯ, ಜನರಿಗೆ ಲೈಕ್ ಆಗ್ಲಾರ್ದಂತ ಕೆಲಸ ಮಾಡ್ಲಿಕ್ ಹೋಗ್ಬಾರ್ದು. ಜನರ ಒಲಿಯದ ಕಾರ್ಯ ಮಹಾಪಾಪ. ಅವ್ರೇನೋ ಒಂದು ತಮ್ಮ ನೆಮ್ಮದಿಗಾಗಿ ತಮ್ಮ ಸುಖಕ್ಕಾಗಿ ಒಂದೇನೋ ಇಟ್ಕೊಂಡು ಕೂತಿರ್ತಾರೆ, ಏನೋ ಫೋಟೋ ಇಟ್ಕೊಂಡು ಕೂತಿರ್ತಾರೆ, ಒಂದೇನೋ ಶಾಸ್ತ್ರ ಇಟ್ಕೊಂಡು ಕೂತಿರ್ತಾರೆ, ಒಬ್ರಿಗೆ ಯಾರಿಗಾರ ಗುರುಗಳು ಅಂತ ಇಟ್ಕೊಂಡು ಕೂತಿರ್ತಾರೆ, ಒಬ್ರಿಗೆ ಯಾರಿಗಾರ ಒಂದ್ ಯಾವ್ದಾರ ದೇವ್ರಿಗೆ ತಮ್ಮ ದೇವ್ರ ಅಂತ ಇಟ್ಕೊಂಡು ಕೂತಿರ್ತಾರೆ. ಅವಕ್ಕೆ ಟಚ್ ಮಾಡ್ಲಕ್ ಹೋಗಂಗಿಲ್ಲ. ನಾವೇನ್ ಮಾಡ್ಬೇಕು, ನಮ್ಮ ಆತ್ಮಜ್ಞಾನ ಒಂದೇ ಸಾಲಿಡ್ ಆಗಿ ನಮ್ಮದು ಹೈವೇ ಏನದ ಅಷ್ಟು ತೋರಿಸ್ಕೊಂಡು ನಮ್ಮ ದಾರಿಯಾಗಿ ಬಂದ ಮೇಲೆ ಮೇನ್ ರೋಡ್ ಇಷ್ಟು ಚಲೋ ಅದ ಅಂತಂದ್ಮೇಲೆ ಎಲ್ಲಾನು ಆ ದಾರಿ ಎದಕ್ ಇಟ್ಕೊಂಡು ಕೂತಾರ, ಅದನ್ನು ಸುಖದ ಸಲುವಾಗಿ ಈ ದಾರಿಯಾಗಿ ಎದಕ್ಕೆ ಹೋಗ್ತಾರ, ಇದನ್ನು ಸುಖದ ಸಲುವಾಗಿ ಕಚ್ಚಾ ರೋಡ್ ನಾಗ ಹೋಗೋವ್ರಿಗೆ ಹೈವೇ ಮೇಲೆ ಬರೋದು ಕಲಿಸಿ ಬಿಟ್ಟೇವ ಅಂತಂದ್ರೆ ಮತ್ತೆ ಅವ್ರು ಕಚ್ಚಾ ರೋಡ್ ನಿಂತು ಹೋಗ್ತಾರೆ. ಇಷ್ಟು ಚಲೋ ರೋಡ್ ಇದ್ದ ಹೊತ್ನಾಗ, ಇಷ್ಟು ಶಾರ್ಟ್ ಕಟ್ ಇರೋ ರೋಡ್ ಇದ್ದ ಹೊತ್ತಾಗ ಕಚ್ಚಾ ರೋಡ್ ನಾಗ ಹೋಗಿ ಎಲ್ಲಿ ಸಿಕ್ಕೊಂಬಿಲ್ಲ ನಡಿ ಅಂತ ಹೇಳಿ ಅವ್ರ ಹೈವೇ ಮೇಲೆ ಬಂದ್ ಬಿಡ್ತಾರೆ. ಇದ ಆತ್ಮಜ್ಞಾನ ಅನ್ನೋದೇನದ ಹೈವೇ ಇದೆ. ಈ ಹೈವೇ ಮೇಲೆ ಬಂದು ಶಾರ್ಟ್ ಕಟ್ ಒಳಗ ನೀವು ಏನ್ ಮಾಡ್ಬೇಕು, ಏನ್ ಮಾಡಿದ್ರೆ ಏನಾಗ್ತದ ಎಲ್ಲ ಜ್ಞಾನ ಕೊಡ್ತಾರೆ. ಅದ್ ಮುಂದೆ ಏನ್ ಮಾಡ್ಬೇಕು ಮಾಡಿ ಅದ ಆಗದ ನಿಮ್ ನಿಮ್ ಕರ್ತವ್ಯಗಳು, ನೀವ್ ಹೆಂಗ್ ಮಾಡ್ಕೋಬೇಕು ಅದನ್ನ ನಿಮಗ್ ಬಿಟ್ಟತಿ. ಅದಕ್ಕೆ ಇಲ್ಲೇನದ, ಆತ್ಮನು ಪರಮ ಸುಖ ಸ್ವರೂಪನು, ಪರಮ ಸುಖ ಅವನು, ಅವನಕ್ಕಿಂತ ದೊಡ್ಡ ಸುಖ ಮತ್ತೊಂದಿಲ್ಲ. ಒಂದನೇದು ರೆಫರೆನ್ಸ್, ಆತ್ಮನು ಸುಖ ಚಿದ್ರೂಪ ಆಗಿರ್ಪ, ಆತ್ಮನು ಸುಖ ಚಿದ್ರೂಪ ಆಗಿರ್ಪ ಆಗಿದ್ದಾನೆ. ಸುಖ ಚಿತ್ತ ರೂಪ, ಚಿತ್ತ ಅಂದ್ರೆ ಅರಿಯುವುದು, ತನ್ನನ್ನು ತಾನು ಅರಿಯುವುದು ಮತ್ತ ಎಲ್ಲವನ್ನೂ ಅರಿಯುವ ಸರ್ವಜ್ಞ ಅದ ಆತ್ಮ. ಅದಕ್ಕ ಒಂದು ಚಿದ್ರೂಪ, ಇನ್ನೊಂದು ಸುಖ ರೂಪ, ಆನಂದ ರೂಪ ಅದನ ಆತ್ಮನು ಸುಖ ಚಿದ್ರೂಪ ಆಗಿರ್ಪ ಅಂತಂದ್ರೆ ಇದು ಯಾವದ್ರಾಗ ಬರ್ತದ, ಪರಮಾರ್ಥ ಗೀತೆಯ ಗತಿ 11ರಲ್ಲಿ. ಇಲ್ಲಿ ಹೆಂಗ ನಾವು ಕಲಾ ತರಂಗ ಅಂತೀವಿ ಅಲ್ಲಿ ಗತಿ ಅಂತಾರೆ. ಪರಮಾರ್ಥ ಗೀತೆ ಒಳಗ 11ನೇ ಗತಿ ಒಳಗ ಬರ್ತಾರೆ ಅದು, ಆತ್ಮನು ಸುಖ ಚಿದ್ರೂಪ ಆಗಿರ್ಪ. ಪರಮಾರ್ಥ ಗೀತೆ ಬಲ್ಲಿ ಇತ್ತ ನಿಮ್ಮ ಹತ್ರ ಇತ್ತಂತಂದ್ರ
ಅದ ತೆಗೆದು ನೋಡ್ರಿ. ಅದನ್ನ ತೆಗೆದ್ರಿ ಅಂದ್ರೆ ಆತ್ಮ ಎಂತ ಪರಮ ಸುಖ ಅನ್ನೋದು ಹೇಳ್ತಾನೆ. ಮತ್ತೆ ಹನ್ನೊಂದನೇ ಗತಿ, ಇನ್ನ ಆತ್ಮ ಪರಮ ಸುಖ ಇನ್ನೊಂದು ಹೆಂಗಪ್ಪ ಅಂತಂದ್ರೆ, ಕೈವಲ್ಯ ಪದ್ಧತಿ ಒಳಗ ಜ್ಞಾನ ಪ್ರತಿಪಾದನಾ ಸ್ಥಳದೊಳಗಳ ಸಾಕೆನಿಸದ ಸವೆಯದ ಬೇರೊಂದನು ಬೇಕೆನಿಸದ ಸಾಕೆನಿಸದ ಸವೆಯದ ಬೇರೊಂದನು ಬೇಕೆನಿಸದ. ನೋಡ್ರಿ ಸಾಕ್ ಇವೆಲ್ಲ ಚಂದ, ಈ ಶಬ್ದಗಳು ಬಳಸೋದು ಕಲಿಬೇಕು. ಆತ್ಮ ಸುಖ ಹೇಳುವ ಸಮಯದಲ್ಲಿ ಈ ಸುಖ ಸಾಕಪ್ಪ ಅನ್ನಿಸ್ತದ. ಜಗತ್ತಿನ ಎಲ್ಲಾ ಸುಖಗಳೇನದವ ಒಂದ್ ಸ್ವಲ್ಪತ್ ಅನುಭವಿಸ್ಬೇಕು ಅನ್ನಿಸ್ತದ. ಅದ ಅನುಭವಿಸಿದ ಮೇಲೆ ಸಾಕ ಅನ್ನಿಸ್ಬೇಕು. ಎಷ್ಟೋ ದಿನ ಆಯ್ತು ಜಿಲೇಬಿ ತಿಂದಿಲ್ಲ, ಜಿಲೇಬಿ ತಿಂದಿಲ್ಲ ಅಂತ ಅಂದ್ಮೇಲೆ ಫಸ್ಟ್ ಇನ್ನೊಂದ್ ಜಿಲೇಬಿ ತಿನ್ನಾಗ ಭಾರಿ ದೊಡ್ಡ ಅಮೃತದಂಗ ಖುಷಿ ಆಯ್ತು. ಇನ್ನೊಂದ್ ಎರಡ್ ಜಿಲೇಬಿ ತಿನ್ರಿ, ಇನ್ನೊಂದ್ ಎರಡ್ ಜಿಲೇಬಿ ತಿನ್ರಿ ಅಂತ ಒಂದ್ ಎಂಟತ್ತು ಜಿಲೇಬಿ ತಿನ್ನಿಸಿದ ಮೇಲೆ ಸಾಕಪ್ಪ ಅವಲ್ಲ ಅನ್ನಿಸ್ತದೆ. ಮತ್ತ ಇನ್ನೊಂದೆರಡು ತಿನ್ರಿ ಅಂತ ಜಬರ್ದಸ್ತಿ ಮಾಡಿದ್ರೆ ಅದು ಜಿಲೇಬಿ ಹೆಂಗ ಹತ್ತದ ಅಂದ್ರೆ ಮಣ್ಣು ತಿಂದಂಗೆ ಅನಿಸ್ತಕ್ಕದ್ದು. ಮಣ್ಣು ತಿಂದಂಗೆ ಏನು ರುಚಿ ಎತ್ತಂಗಿಲ್ಲ, ಏನೇನು ರುಚಿ ಎತ್ತಂಗೆ. ಹಂಗ ಯಾಕಾಯ್ತು, ಸಾಕಂತ ಯಾಕೆ ಅನಿಸ್ತು? ಸಾಕಂತ ಯಾಕೆ ಅನಿಸ್ತು ಹೇಳ್ರಿ? ಸಾಕಂತ ಯಾಕೆ ಅನಿಸ್ತದ? ವಿಷಯ ಸುಖಗಳು ಸಾಕು ಅಂತ ಯಾಕೆ ಅನಿಸ್ತದ? ನಮ್ ನಾಲಿಗೆ ಮೇಲೆ ಲಾಲರಸ ಎಲ್ಲ ಮುಗಿದು ಹೋಗಿದೆ, ಖಾಲಿ ಆಯ್ತು. ಆಸೆ ಪಟ್ಟು ಆಸೆ ಪಟ್ಟು ಜೊಲ್ಲ ಸುರಿಸಿ ಜೊಲ್ಲ ಸುರಿಸಿ ಜಿಲೇಬಿ ತಿಂದು ತಿಂದು ಅದ್ರೊಳಗಿಂದ ರಸ ಎಲ್ಲ ಸೋರಿ ಹೋಯ್ತು. ನಿಮ್ಮ ಮೈಯಂದು ರಸ ಸೋರಿ ಹೋಯ್ತು ಅಂದ್ರೆ ವಿಷಯ ಸಾಕು ಅನಿಸ್ತು. ಮತ್ತೊಂದ್ ಎರಡ್ ಮೂರ್ ತಾಸು ಆದ್ಮೇಲೆ ಮತ್ತೆ ಬೇಕು ಅನಿಸ್ತು. ಎದಕ್ ಬೇಕನ್ನಿಸ್ತದ ಅಂದ್ರೆ ಮತ್ತ ರಸ ತಯಾರಾಯ್ತು ಅಷ್ಟೇ. ರಸ ತಯಾರಾಗ್ತದ, ರಸ ಖಾಲಿ ಆಗ್ತದೆ. ನೀವ್ ಯಾವುದೇ ಶಬ್ದ ಸ್ಪರ್ಶ ರೂಪ ರಸ ಗಂಧ ಈ ವಿಷಯಗಳನ್ನ ಸುಖಗಳನ್ನ ಎಲ್ಲಿ ಅನುಭವಿಸ್ತಿರ್ತೀರಿ, ಅವು ಎದರಿಂದ ಅನುಭವಿಸ್ತಿರ್ತೀರಿ ಅಂದ್ರೆ ನಿಮ್ಮ ಮೈ ಒಳಗಿನ ಇಂದ್ರಿಯಗಳೊಳಗಿನ ರಸಗಳಿಂದ ಅನುಭವಿಸ್ತಿರ್ತೀರಿ. ಆ ರಸಗಳು ಇರೋ ತನಕ ಬೇಕನ್ನಿಸ್ತದ. ಆ ರಸಗಳು ಖಾಲಿ ಆಯ್ತಂದ್ರ ಸಾಕನ್ನಿಸ್ತದೆ ಇಷ್ಟೇ. ಈ ಸಾಕೆನಿಸದ ಇದೆಂತ ಅದಪ್ಪ ಅಂತಂದ್ರೆ ಈ ಆತ್ಮ ಸುಖ ಸಾಕೇ ಅನ್ಸಂಗಿಲ್ಲ. ಅದಕ್ಕ ನಮಗ ಅಜ್ಞಾನ ಏನದ, ಸುಖ ಹೊರಗಿನ ವಸ್ತುಗಳಿಂದ ಸಿಕ್ತು ಅಂತೀವಿ. ಸುಖ ಹೊರಗಿನ ವಸ್ತುಗಳಿಂದ ಸಿಕ್ಕಿಲ್ಲ, ಸುಖ ಇರದ ನಿಮ್ಮೊಳಗೆ ಅದ. ನಿಮ್ಮೊಳಗಿನ ಸುಖ ಅದನ್ನ ಅನುಭವಿಸ್ಬೇಕಂತೇಳಿ ನಿಮ್ಮ ವೃತ್ತಿ ಅಂತರ್ಮುಖಿ ಆಗ್ತದ. ಹೊರಗಿನ ವಿಷಯ ನಿಮಗ ಸಂಗಮ ಆಯ್ತು, ಶಬ್ದ ಕಿವಿಗೆ ಸಂಗಮ ಆಯ್ತು, ದೃಶ್ಯ ಕಣ್ಣಿಗೆ ಸಂಗಮ ಆಯ್ತು, ಅದೇನ್ ಮಾಡ್ತದ ಸಿಕ್ಕ ಕೂಡಲೇ ಒಳಗೆ ಹೋಗ್ತದೆ. ಸಿಗೋ ತನಕ ಹೊರಗೆ ಓಡಾಡ್ತದ ನಿಮ್ಮ ಅಂತಃಕರಣದ ವೃತ್ತಿ, ಸಿಕ್ಕ ಕೂಡಲೇ ಒಳಗೆ ಹೋಗ್ಕೊಂಡ್ಬಿಡ್ತದ, ಅಂತರ್ಮುಖಿ ಆಗ್ತದ. ಸ್ಪರ್ಶ ಚರ್ಮಕ್ಕೆ ಸಂಗಮ ಆಯ್ತು, ಗಂಧ ಮೂಗಿಗೆ ಸಂಗಮ ಆಯ್ತು, ಮತ್ತೆ ಶಬ್ದ ಸ್ಪರ್ಶ ರೂಪ ಕಣ್ಣಿಗೆ ಆಯ್ತು, ರಸ ನಾಲಿಗೆಗೆ ಆಯ್ತು, ಗಂಧ ಮೂಗಿಗೆ ಆಯ್ತು. ಈ ಹೊರ ಜಗತ್ತಿನ ವಿಷಯಗಳು ನಿಮ್ಮ ಇಂದ್ರಿಯಕ್ಕ ಯಾವಾಗ ಅವುದ್ರದ್ದು ಟಚ್ ಸಿಗ್ತದೋ ಸಿಕ್ಕ ಕೂಡಲೇ ಮನಸ್ಸೇನಾಗ್ತದ ಅಂತರ್ಮುಖಿ ಆಗ್ತದ. ಬೇಕಂತ ಹುಡುಕಾಗ ಬಹಿರ್ಮುಖಿ ಆಗಿರ್ತದ, ಆತ್ಮ ವಿಮುಖಿ ಆಗಿರ್ತದ. ಯಾವಾಗ ಅದು ವಿಷಯ ಸಂಗಮ ಆಯ್ತು, ಇಂದ್ರಿಯಕ್ಕ ಬಂದು ಅದು ರೀಚ್ ಆಯ್ತು ಅಂದ ಕೂಡ್ಲೇನೆ ಮನಸ್ಸು ಅಂತರ್ಮುಖಿ ಆಗ್ತದೆ. ಆ ಮನಸ್ಸು ಅಂತರ್ಮುಖಿ ಆದಾಗ ಆತ್ಮ ವಿಮುಖಿ ಆದಂತ ಮನಸ್ಸು ಯಾವಾಗ ಅದು ಅಂತರ್ಮುಖಿ ಆಗ್ತದ, ಅದು ಒಂದು ಕನ್ನಡಿ ಅಂತ ನೀವು ಭಾವಿಸಿದ್ರಿ ಅಂದ್ರೆ ಆ ಕನ್ನಡಿ ಒಳಗ ಆತ್ಮನ ಪ್ರತಿಬಿಂಬ ಉಂಟಾಗ್ತದೆ. ಆತ್ಮನ ಪ್ರತಿಬಿಂಬ ಉಂಟಾಗ್ತದೆ. ಇದು ಮೆಕ್ಯಾನಿಸಂ ಕೆಲಸ ಹೆಂಗ್ ಮಾಡ್ತದಂದ್ರೆ ಅಂತರ್ಮುಖಿ ಆಯ್ತು ಅಂದ್ರೆ ಕನ್ನಡಿ ಒಳಗ ಒಂದು ಪ್ರತಿಬಿಂಬ ಉಂಟಾದಂಗ ಆ ಮನಸ್ಸು ಅಂತರ್ಮುಖಿ ಆದ ಮನಸ್ಸಿನೊಳಗೆ ಪರಮಾತ್ಮ ಇದ್ದಾನೆ. ಆ ಮನಸ್ಸಿನೊಳಗೆ ಪರಮಾತ್ಮ ಹೆಂಗ್ ಬರ್ತಾನಪ್ಪ ಅಂದ್ರೆ ಅಂತರ್ಮುಖಿ ಆದಾಗ ಬರ್ತಾನೆ. ಮತ್ತೆ ಹೆಂಗ್ ಬರ್ತಾನೆ? ಪ್ರತಿಬಿಂಬ ರೂಪದಲ್ಲಿ ಬರ್ತಾನೆ. ಬಂದಾಗ ಏನಾಗ್ತದ, ಆ ಪರಮಾತ್ಮ ಎಲ್ಲೆಲ್ಲಿ ಬರ್ತಾನ ಆನಂದ ಸ್ವರೂಪದನ ಸತ್ತಚಿತ್ ಆನಂದ ಸ್ವರೂಪದನ
ಅಂತರ್ಮುಖಿ ಆದಾಗ ಆನಂದ ಅನುಭವಿಸ್ತೀರಿ, ಬಹಿರ್ಮುಖಿ ಆದಾಗ ದುಃಖ ಚಿಂತೆ ಅನುಭವಿಸ್ತೀರಿ. ಆತ್ಮ ವಿಮುಖಿ, ಆತ್ಮ ಸಮ್ಮುಖಿ ಅಂತ ಈ ರೀತಿ ಮೆಕ್ಯಾನಿಸಂ ಕೆಲಸ ಮಾಡ್ತಿರ್ತದೆ. ಆ ವಿಷಯ ಸುಖ ನಿಮಗೆ ಅನುಭವಿಸುವಾಗ ನಿಮ್ಮ ಮನಸ್ಸು ಅಂತರ್ಮುಖಿಯಾಗಿ ಆತ್ಮ ಸಮ್ಮುಖಿಯಾಗಿ ಆ ಆತ್ಮದ ಪ್ರತಿಬಿಂಬವನ್ನ ತನ್ನೊಳಗೆ ಒಡಮೂಡಿಸಿಕೊಂಡ ಕಾರಣ ಆ ಆತ್ಮದ ಸುಖ ನಿಮಗ ಆಗ್ತದ. ನಿಮಗ ವಿಷಯ ಸಂಗ್ರಹದಿಂದ ನಿಮಗ ಸುಖ ಆಗದ ಅಂತ ನಿಮಗ ಅನಿಸ್ತಿರ್ತದ. ನಿಜವಾದ ಸುಖ ನಿಮ್ಮ ಆತ್ಮದ ಸುಖನೇ ನೀವು ಅನುಭವಿಸ್ತಿರ್ತೀರಿ ಆ ಸಮಯದಲ್ಲಿ ಅಂತ ಹೇಳ್ತ. ಇಲ್ಲೇನಾಯ್ತು, ಸಾಕೆನಿಸದ ಮತ್ತೆ ಸವೆಯದ, ಸವೆಯಂಗಿಲ್ಲದ, ನಿಮ್ಮ ಮೈಯೊಳಗಿನ ರಸ ಖಾಲಿ ಆಯ್ತು ಅಂತಂದ್ರೆ ಸಾಕನಿಸ್ತದ. ಆದ್ರೆ ಇಲ್ಲಿ ಏನದ, ಸವಿಲಾರದ ಸುಖ ಇದೆ. ಸಾಕೆನಿಸಿದ, ಬ್ಯೂಟಿಫುಲ್ ಶಬ್ದಗಳು ಇವೆಲ್ಲ ಹೇಳಕ್ ಬರ್ಬೇಕು. ಸಾಕೆನಿಸದ ಒಂದನೇ ಪಾಯಿಂಟ್, ಸವೆಯದ ಎರಡನೇ ಪಾಯಿಂಟ್, ಮೂರನೇದ್ದೇನದ, ಬೇರೊಂದನು ಬೇಕೆನಿಸದ. ಇನ್ನ ಒಂದ್ ಏನು ಬೇಕಾಗಿಲ್ಲಪ್ಪ, ಇದೇ ಬೇಕು, ಇದೇ ಸಾಕು. ಇಲ್ಲಿ ಏನಾಗ್ಯದ, ವಿಚಾರ ಚಂದ್ರೋದಯ. ನನಗಂತೂ ಈ ವಿಚಾರ ಮಾರ್ಗನೇ ಬೇಕು, ವಿಚಾರ ಮಾರ್ಗನೇ ಸಾಕು. ಬೇರೆ ಮಾರ್ಗಗಳೆಲ್ಲ ಇರ್ಬೋದು, ಆದ್ರೆ ಅವೆಲ್ಲರಿಗೂ ಪರಿಚಯ ಮಾಡ್ಕೊಂಡ್ರು ನನಗೇನು ಅಂತ ಪರಿಪೂರ್ಣವಾದಂತ ಮಾಹಿತಿ ಆಗ್ಲಿ, ಪರಿಪೂರ್ಣವಾದಂತ ಅನುಭವ ಆಗ್ಲಿ, ಬೇರೆ ಯಾವ ಮಾರ್ಗದಿಂದಲೂ ನನಗ ಆಗಿಲ್ಲ. ನನಗ ಈ ಮಾರ್ಗದಲ್ಲಿ ಇದೇ ಬೇಕು, ಇದೇ ಸಾಕಂದ್ರೆ ಮತ್ತೊಂದೇನೇನು ಬೇಕಾಗಲಿ ಅಂತ ಹೆಂಗ ಅನಿಸ್ತದೋ ಇದಕ್ಕೆ ಕಮಿಟ್ಮೆಂಟ್ ಅಂತಾರೆ. ಅದಕ್ಕೆ ಕಮಿಟ್ ಆಗ್ಬೇಕು, ನಿಷ್ಠೆ ಅಂತಾರೆ ಅದಕ್ಕೆ. ಈ ನಿಷ್ಠೆ ಯಾರು ಬೆಳೆಸ್ಕೊತೀರಿ, ಶ್ರದ್ಧಾವಾನ್ ಲಭತೆ ಜ್ಞಾನ. ಯಾರು ಇದರೊಳಗೆ ಶ್ರದ್ಧೆ ಬೆಳೆಸ್ಕೊತೀರಿ ಅವರಿಗೆ ಆ ಶಾಸ್ತ್ರದ ಅರ್ಥ ಆಗ್ತದ. ಆ ಶಾಸ್ತ್ರ ಕರ್ತೃಗಳು ಏನದರ, ಆ ಗುರುಗಳ ಆಶೀರ್ವಾದ ಅವರಿಗೆ ಆಗ್ತದ. ಅದಕ್ಕೆ ಶ್ರದ್ಧೆ ಅನ್ನೋದು ಬಹಳ ಮುಖ್ಯ ಅದ. ಆ ಮಾರ್ಗದ ಲಾಭ ಅಂತವ್ರಿಗೆ ಆಗ್ತದ. ಬೇರೊಂದನು ಬೇಕೆನಿಸದ, ಆ ರೀತಿ ಆಗ್ಬೇಕು. ಅದಕ್ ಏನ್ ಮಾಡ್ತದ, ಇಂಥ ಒಂದು ಅದ್ಭುತವಾದ ಸುಖಕ್ಕ ನಮಗ ಅಂತ ಗುರು ಕರ್ಕೊಂಡೋಗಿ ಟಚ್ ಮಾಡಿಸ್ತಾನ. ಇಂಥ ಸುಖಕ್ಕ ನಮಗ ಅಂತ ಶಾಸ್ತ್ರ ಕರ್ಕೊಂಡೋಗಿ ಟಚ್ ಮಾಡಿಸ್ತದಲ್ಲ, ಯಾವ ಶಾಸ್ತ್ರದಿಂದ ನಿಮಗ ಮೂಲ ಆತ್ಮ ಸುಖ ಸಿಕ್ತು, ಯಾವ ಗುರುವಿನಿಂದ ನಿಮಗ ಮೂಲ ಆತ್ಮ ಸುಖ ಸಿಕ್ತು, ಯಾವ ಮಾರ್ಗ ಹಿಡಿದ್ರೆ ನಿಮಗ ಮೂಲ ಆತ್ಮ ಸುಖ ಸಿಕ್ತು ಅಂತ ದೊಡ್ಡ ಆತ್ಮ ಸುಖದ ಪರಿಚಯ ಮಾಡಿಕೊಟ್ಟಂತ ವಸ್ತುಗಳೇ ಶ್ರೇಷ್ಠ ವಸ್ತುಗಳು ಅಂತ ತಿಳ್ಕೊಂಡು ಬೇರೊಂದನ್ನು ಬೇಕೆನಿಸದ. ಕಡೆಯೋಳು ತನ್ನ ಜೋಗ್ಯ ಗುಂದದ ನಿರುಪಮ ಶಂಭು ಲಿಂಗದೊಳ ಏಕ ಮೆನಿಪ ಸುಖ ಮೊಂದ ಅಲ್ಲದೆ. ನನಗ ಇದು ಬಿಟ್ರ ಇದೇ ಲಾಸ್ಟ್ ಕಾಡಿದ ತನಕ ಇದೇ, ಇದಕ್ಕಿಂತ ಹೆಚ್ಚಿಂದೇನೇನು ಬೇಕಾಗಿಲ್ಲ. ಇದೇ ನಮಗ ಕಡೆಗೆ ಹೋಗಿ ಮುಟ್ಟಿಸ್ತದ ಅನ್ನೋ ರೀತಿಯಲ್ಲಿ ಏನ್ ಹೇಳ್ತಾರಲ್ಲ, ಇದು ಯಾರ ಚಂದ ಹಾಡ ಹಾಡ್ಲಿಕ್ ಬರ್ತದೇನ್ರಿ, ಇದು ಯಾರು ಹಾಡ್ಲಿಕ್ ಬರ್ತದಂದ್ರೆ ಹಾಡ್ರಿ, ಇದು ಬಹಳ ಚಂದದ ಹಾಡ. ಇಲ್ಲಂದ್ರೆ ನಾಳೆ ಹಾಡ್ ಬರ್ತಿಲ್ಲ ಅಂದ್ರೆ ನಾಳೆ ನೋಡ್ಕೊಂಡು ಹಾಡ್ರಿ, ಚಲೋ ಇದು ಹಾಡ, ಮಸ್ತ್ ಕೈವಳ್ಳೆ ಪದ್ಧತಿ, ಜ್ಞಾನ ಪ್ರತಿಪಾದನ ಸ್ಥಳದ್ದು. ಅದಕ್ಕೆ ಇದ್ರ ಎಕ್ಸ್ಪ್ಲನೇಷನ್ ಏನದ, ಸುಮ್ನೆ ಈ ಶಬ್ದ ಸಿಕ್ಕ್ರೆ ಸಾಕು ನಾವ್ ಹಿಂಗೆ ಹೇಳ್ಕೊತ್ ಕುಂದಿರ್ತೀವಿ. ಅನುಭವ ಆತ್ಮನೇ ಸುಖರೂಪನಾಗಿರುವನು ಮತ್ತು ಆತ್ಮನ ಸುಖ ವಿಷಯ ಸುಖದಂತೆ ವಿಷಯ ಜನ್ಯವಲ್ಲ. ವಿಷಯ ಜನ್ಯವಲ್ಲ ಆತ್ಮನ ಸುಖ, ಆತ್ಮಜನ್ಯ. ಮತ್ತೆ ಬೇರೆ ಸುಖಗಳೇನದವ, ಅಶುಚಿ ಅದವ, ಹೊಲಸದವ, ಸ್ವಚ್ಛಿಲ್ಲವು, ಕ್ಲೀನ್ ಇಲ್ಲವು. ಬೇರೆ ಸುಖ ಇವು ಶಬ್ದ ಸ್ಪರ್ಶ ರೂಪ ರಸ ಗಂಧ ಏನದವ, ಹೊಲಸದವು. ಅವು ಏನ್ ಮಾಡ್ತಾವ, ಮನಸ್ಸನ್ನ ಕೆಡಿಸ್ತಾವ, ಮನಸ್ಸಿನ ಸ್ಥಿತಿಯನ್ನ ಹಾಳು ಮಾಡ್ತಾವ, ಬುದ್ಧಿಯನ್ನ ಕೆಡಿಸ್ತಾವ, ಆರೋಗ್ಯ ಕೆಡಿಸ್ತಾವ. ಅವೆಲ್ಲ ಕೆಡಸ ಸುಖ ಇವು, ಹಾಳು ಮಾಡೋ ಸುಖಗಳು. ಅದಕ್ಕೆ ಡಾಕ್ಟರ್ ಬಲ್ಲು ಆದ್ರೆ ಅಂತಂದ್ರ ಅವೆಲ್ಲ ವಿಷಯ ಸುಖಗಳನ್ನ ಡಾಕ್ಟರ್ ಪತ್ತೆ ಮಾಡ್ಲಿಕ್ಕೆ ಹೇಳ್ತಾರ. ಮತ್ತೆ ಇಲ್ಲಿ ಆತ್ಮ ಸುಖ ಅನುಭವಿಸ್ಬೇಡ ಅಂತ ಹೇಳಿ ಯಾರ ಡಾಕ್ಟರ್ ಹೇಳಂಗಿಲ್ಲ. ಎಟ್ಟರೆ ಅನುಭವಿಸಿ ಅದ್ರಾಗ ಏನ್ ಚಿಂತೆ ಇಲ್ಲ, ಆರಾಮ್ ಅನುಭವಿಸ್ ಅಂತ ಹೇಳ್ತಾರೆ. ಆತ್ಮ ಸುಖ ಶುಚಿ ಅಲ್ಲ, ಅದು ಬೇರೆ ಬೇರೆ ಈ ವಿಷಯ ಸುಖಗಳೇನದ ಅಶುಚಿ ಅದಾವ. ಆತ್ಮ ಅಶುಚಿ ಅಲ್ಲ.
ಆತ್ಮನೇ ಸುಖರೂಪನಾಗಿರುವನು ಮತ್ತು ಆತ್ಮನ ಸುಖ ವಿಷಯ ಸುಖವಂತೆ ವಿಷಯ ಜನ್ಯವಲ್ಲ, ಅಶುಚಿಯಲ್ಲ, ಕ್ಷಣಿಕವಲ್ಲ, ಕ್ಷಣಿಕಲ್ಲ, ಶಾಶ್ವತ ಮತ್ತು ದುಃಖ ಮಿಶ್ರಿತವಲ್ಲ ಮತ್ತು ಸಾತಿಶಯವಲ್ಲ, ಅದು ನಿರುಪಾಧಿಕ ಸುಖ. ಮತ್ತೆ ನಿರ್ಮಲವಾದ ಸುಖ, ಶಾಶ್ವತವಾದ ಸುಖ, ನಿರತಿಶಯವಾದ ಸುಖವಾಗಿದೆ. ಆತ್ಮನು ಸರ್ವ ದೋಷ ರಹಿತವಾದ ನಿಜ ಸುಖ ಸಾಗರನೇ ಆಗಿರುತ್ತಾನೆ. ಹೇಗೆ ಸಕ್ಕರೆಗೂ ಸಿಹಿಗೂ ಭಿನ್ನತೆ ಇಲ್ಲದೆ ಸಕ್ಕರೆಯೇ ಸಿಹಿ, ಸಿಹಿಯೇ ಸಕ್ಕರೆ ಆಗಿರುವಂತೆ ಆನಂದಕ್ಕೂ ಆತ್ಮನಿಗೂ ಭಿನ್ನತೆ ಇಲ್ಲ. ಆತ್ಮವೆಂದರೆ ಆನಂದ, ಆನಂದವೆಂದರೆ ಆತ್ಮ, ಹಂಗ ಅಭಿನ್ನವಾಗಿದ್ದಾನೆ. ಈ ಬಗ್ಗೆ ಶ್ರುತಿ ಪ್ರಮಾಣ ವಿಜ್ಞಾನ ಆನಂದಂ ಬ್ರಹ್ಮ ರಸೋ ವಯಸ್ಸ ಆನಂದೋ ಬ್ರಹ್ಮೇತಿ ವ್ಯಜನ ಅಂತೇಳಿ ಶ್ರುತಿ ಪ್ರಮಾಣ ಇದೆ, ಅಂದ್ರೆ ವೇದ ವಾಕ್ಯ ಇದೆ. ಇತ್ಯಾದಿ ಶ್ರುತಿ ಪ್ರಮಾಣಗಳು ಇವೆ ಮತ್ತು ಅನುಭವ ಪ್ರಮಾಣ ಉಂಟು. ಮತ್ತು ಬರೀ ಶಾಸ್ತ್ರದಾಗ ಒಂದೇ, ವೇದ ವಾಕ್ಯದಾಗ ಒಂದೇ ಇಲ್ಲ. ಇವು ಮೂರು ವೇದ ವಾಕ್ಯಗಳು ಒಂದೇ ಅರ್ಥ. ಇವು ಏನು? ವಿಜ್ಞಾನ ಮಾನಂದಂ ಬ್ರಹ್ಮ. ವಿಜ್ಞಾನ ಮಾನಂದ ಅಂದ್ರೆ ವಿಜ್ಞಾನಂ ಆನಂದಂ ಬ್ರಹ್ಮ. ವಿಜ್ಞಾನಂ ಆನಂದಂ ಬ್ರಹ್ಮ ಅಂದ್ರೂ ಆತ್ಮ ಪರಸ್ಮ ಸುಖನು. ಮತ್ತೆ ರಸೋ ವಯಸ್ಸ, ರಸೋ ವಯಸ್ಸ, ರಸೋ ವಯಸ್ಸ ಅಂದ್ರ ಅದನ್ನು ಆತ್ಮನು ಪರಮ ಸುಖನು. ಮತ್ತೆ ಆನಂದೋ ಬ್ರಹ್ಮೇತಿ ವ್ಯಜನಾತ್, ಇದ್ರದ್ದು ಅರ್ಥ ಒಂದೇ, ಆತ್ಮನು ಪರಮ ಸುಖ ರೂಪ ಅಂತೆ. ಮೂರು ರೀತಿ ವೇದ ವಾಕ್ಯಗಳು ಹೇಳಿದೆ. ಶ್ರುತಿ ಪ್ರಮಾಣಗಳುಂಟು ಮತ್ತು ಅನುಭವ ಪ್ರಮಾಣ ಉಂಟು. ಹೇಗೆಂದರೆ ಕಾಡ ನಿದ್ರೆಯಲ್ಲಿ ಎಲ್ಲರೂ, ಈಗ ಶ್ರುತಿ ಪ್ರಮಾಣ ಆಯ್ತು ಶಾಸ್ತ್ರ, ಈಗ ಅನುಭವ ಪ್ರಮಾಣ ಹೆಂಗಪ್ಪ ಅಂತಂದ್ರೆ ಕಾಡ ನಿದ್ರೆಯಲ್ಲಿ ಎಲ್ಲರೂ ಕೇವಲ ಆನಂದವನ್ನೇ ಅನುಭವಿಸುತ್ತಾರೆ. ಆನಂದ ಸ್ವರೂಪಗಳೇ ಆಗಿರುತ್ತಾರೆ. ಆದ್ದರಿಂದ ಅವರು ನಿದ್ದೆಯಿಂದ ಎದ್ದ ಬಳಿಕ ಅಲ್ಲಿ ಏನೊಂದನ್ನು ಅರಿಯದೆ ಆನಂದ ರೂಪನಾಗಿದ್ದೇನೆ ಎಂಬುದಾಗಿ ತಮ್ಮ ಆನಂದದ ಅನುಭವವನ್ನು ಹೇಳುತ್ತಾರೆ. ಅದು ಆತ್ಮದ ಆನಂದವೇ ಪರಮ ಸುಖವೇ ಆಗಿದೆ. ಕೇವಲ ಆತ್ಮ ಒಂದೇ ಇದ್ದು ಆ ರೀತಿ ಆಗ್ಯದ ಪರಮ ಸುಖ. ಆತ್ಮದ ಆನಂದ ನಿದ್ರೆಯಲ್ಲಿ 100% ನಿದ್ದೆ ಮಾಡ್ತಿರ್ತಿರಲ್ಲ ಅಲ್ಲಿ ಏನೊಂದು ಅರಿಯದೆ ಆನಂದವಾಗಿದ್ದೆ. ಅಲ್ಲೇನದ ಆತ್ಮದ ಎರಡು, ಒಂದು ಅವಿದ್ದೆ ಮತ್ತಿನ ಒಂದು ಆತ್ಮ, ಇವೆಷ್ಟೇ ಇರ್ತಾವ. ಆತ್ಮದ ಸುಖ ಏನಿರ್ತದ? ಆನಂದ ಇರ್ತದ. ಅವಿದ್ಯೆ ಸುಖ ಏನದ? ಏನು ಗೊತ್ತಿರ್ಲಾರ್ದಂತ ಸುಖ. ಅದಕ್ಕ ಏನಂತಾರ ಅಂದ್ರ ನಿದ್ದೆ ಒಳಗಿರೋದು, ನಿದ್ದೆ ಒಳಗಿರೋದು ಎಂತ ಸುಖ? ಅದು ಅಜ್ಞಾನದ ಸುಖ. ನಿದ್ದೆ ಒಳಗಿರೋದ್ ಸುಖ ಖರೇ, ಅಜ್ಞಾನದ ಸುಖ. ಆತ್ಮ ಸುಖನೇ ಅಜ್ಞಾನದ ಸುಖ. ಇಲ್ಲಿ ತುರಿಯಾವಸ್ಥೆಯಲ್ಲಿ ಏನು ಶಾಸ್ತ್ರ ಕೇಳ್ತಿರ್ತಿರಲ್ಲ, ಇದು ಏನದ? ಜ್ಞಾನದ ಸುಖ. ಇಲ್ಲಿ ಸುಖ ಯಾರಲ್ಲಿಂದ ಸುಖ ಆಗ್ಲಕತ್ತದ? ಇಲ್ಲಿ ನಿಮಗೊಂದು ಸುಖ ಆಗ್ಲಕತ್ತದ, ಸುಮ್ ಕುಂತೀರಿ. ಇಲ್ಲಾಂದ್ರೆ ನೀವ್ ಸುಮ್ ಕುಂದಿರ್ತೀರಿ. ದುಃಖ ಅಂತಿತ್ತ ಅಂದ್ರೆ ಯಾರು ಕುಂದಿರ್ತಾರ? ಬಂದ್ರೆ ಯಾರು ಲೈಕ್ ಮಾಡ್ತಾರೆ? ಬಂದು ಕೂತ್ ಕೇಳ ನೋವು ಕಷ್ಟ ಹಿಂಸೆ ಆಗ್ತಿತ್ತ ಅಂದ್ರೆ ಯಾರು ಯಾರು ಕುಂದಿರ್ತಾರೆ? ಇಲ್ಲಿ ನಿಮ್ಗೆ ಸುಖ ಆಗ್ಲಕತ್ತದಲ್ಲ, ಯಾರ್ದು ಸುಖ ಇದೆ? ನಿಮ್ಮ ಆತ್ಮ ಸುಖನೇ, ನಿಮ್ಮ ಆತ್ಮ ಸುಖನೇ ನೀವು ಅನುಭವಿಸ್ಲಕತ್ತೀರಿ. ನಿಮ್ ಅಂತಃಕರಣ ಏನಾಗ್ಯದ? ಅಂತರ್ಮುಖಿ ಆಗಿ ಕುಂತ್ಬಿಟ್ಟದ. ಈಗ ಅಂತರ್ಮುಖಿ ಆಗಿ ಕುಂತು ತನ್ನೊಳಗ ಏನ್ ಮಾಡ್ಯದ? ಶಾಸ್ತ್ರ ಕೇಳಿ ಶಾಸ್ತ್ರ ಶಬ್ದಗಳನ್ನ ಮೆಲುಕಾಕೋದು ಕುಂತು ಸುಖ ಏನದ?
ಈ ಶಬ್ದ ಮತ್ತು ಈ ಶಾಸ್ತ್ರ ಇದನ್ನ ಅವಲಂಬಿಸಿ ಕುಂತು ಕೇಳ ಸುಖ ಏನದಪ್ಪ ಅಂದ್ರೆ ಪ್ರತಿಬಿಂಬದ ಸುಖ. ಇದು ಕೇಳ್ತಾ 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 ನಿಮ್ಮ ಆ ಪ್ರತಿಬಿಂಬ ಬೇರೆ ಯಾರು ಅಲ್ಲ, ನನ್ನ ಮೂಲ ಸ್ವರೂಪ ಆತ್ಮನೇ ಅದೀನಿ ಎಂದು ನಿಮಗೆ ಅನುಭವಕ್ಕೆ ಬಂತು ಅಂದ್ರೆ ಅದು ಬಿಂಬದ ಸುಖ. ಅದು ಪ್ರತಿಬಿಂಬ ಸುಖದಿಂದ ಬಿಂಬದ ಸುಖಕ್ಕೆ ಶಿಫ್ಟ್ ಆಗ್ಬೇಕು. ಅಂದ್ರೇನು, ತುರ್ಯಾತೀತಕ್ಕೆ ಹೋಗ್ಬೇಕು. ಈ ಶಾಸ್ತ್ರದ ಶಬ್ದಗಳನ್ನ ಬಿಸಾಕ್ಬೇಕು, ಶಾಸ್ತ್ರ ಹೇಳ ಮಾಸ್ತರ್ನ ಬಿಸಾಕ್ಬೇಕು, ಎಲ್ಲ ಬಿಸಾಕಿ ಶಾಸ್ತ್ರಗಳು ಬಿಸಾಕ್ಬೇಕು, ಶಾಸ್ತ್ರಿನ ಬಿಸಾಕಿ ನಾನೇ ಆನಂದ ಸ್ವರೂಪ ಅಂತೇಳಿ ನೀವು ಗಟ್ಟಿ ಆದ್ರೆ ಅಂದ್ರೆ ದಟ್ ಇಸ್ ತುರ್ಯಾತೀತ. ಅಲ್ಲಿ ಆತ್ಮ ಇಲ್ಲ, ಪರಮಾತ್ಮ ಇಲ್ಲ, ಶಾಸ್ತ್ರ ಇಲ್ಲ, ಶಾಸ್ತ್ರ ಇಲ್ಲ, ಏನೇನು ಇಲ್ಲ. ಅದು ಏನದು ಬಿಂಬ ಸುಖ. ಅದಕ್ಕೆ ತುರ್ಯಾತೀತ ಅವಸ್ಥೆ ಅಂತಾರೆ. ಏನೇನು ಇಲ್ಲವೇ ಆನಂದವಾಗಿರೋದು. ಇವೆಲ್ಲ ಸಪೋರ್ಟ್ ಇಟ್ಕೊಂಡು ಆನಂದ ಹೊಂದಿರ್ತಿರ್ತಿರಲ್ಲ, ಮುಂಜಾನೆ ಸತ್ಸಂಗಕ್ಕೆ ಬರ್ಬೇಕು, ಈ ಮತ್ತ ಇವೆಲ್ಲ ಪಾಠಗಳು ಕೇಳಬೇಕು ಅಂತೇಳಿ ಏನು ಉಪಾಧಿಗಳು ಇಟ್ಕೊಂಡು ನೀವೇನು ಆನಂದ ಹೊಂದ್ಲಕ್ಕತ್ತೀರಿ. ಇದು ಪ್ರತಿಬಿಂಬದ ಸುಖ. ಈ ಪ್ರತಿಬಿ ಬೇರೆ ಯಾವ ವಿಷಯ ಸುಖಗಳು ನಿಮಗ ಬಿಂಬದ ಸುಖಕ್ಕೆ ಕರ್ಕೊಂಡು ಹೋಗಂಗಿಲ್ಲ. ಈ ಶಾಸ್ತ್ರದ ಸುಖ ಮಾತ್ರ ನಿಮಗ ಬಿಂಬದ ಸುಖಕ್ಕೆ ಕರ್ಕೊಂಡು ಹೋಗ್ತದ. ಪ್ರತಿ ಇದನ್ನು ಪ್ರತಿಬಿಂಬದ ಸುಖನೇ. ಬಿಂಬದ ಸುಖಕ್ಕೆ ಕರ್ಕೊಂಡು ಹೋಗ್ಲಕ್ಕ ಇದೇ ಒಂದು ಮಾರ್ಗದಿಂದ ಸಾಧ್ಯ ಅದ ಅಂತೇಳಿ ವಿಚಾರ ಮಾರ್ಗದಿಂದ ಪ್ರಯತ್ನ ಮಾಡ್ಲಕತ್ತೀರಿ. ಇಂದಿಲ್ಲ ನಾಳೆ ನಾವು ಬಿಂಬದ ಸುಖಕ್ಕೆ ಹೋಗ್ಬಹುದು, ಈ ಜನ್ಮದಾಗಿಲ್ಲ ಮುಂದಿನ ಜನ್ಮಕ್ಕಾದ್ರೂ ಬಿಂಬದ ಸುಖಕ್ಕೆ ಹೋಗ್ಬಹುದು. ಈಗ ಸದ್ಯ ಈ ಶಾಸ್ತ್ರ ಈ ಮಾಸ್ತರ ಹಿಡ್ಕೊಂಡು ಕೂತ್ರು ಒಂದ್ ಸ್ವಲ್ಪ ಪ್ರತಿಬಿಂಬದ ಸುಖ ಚೆನ್ನಾಗಿ ಆಗ್ತಾ ಇದೆ ಅನುಭವಿಸೋಣ. ನಿಮ್ಮದ ಆತ್ಮದ ಸುಖನೇ ಆತ್ಮದ ಪ್ರತಿಬಿಂಬದ ಸುಖ. ಈ ಶಬ್ದದ ಮೇಲೆ ಡಿಪೆಂಡ್ ಆಗಿರಿ, ಈ ಗ್ರಂಥದ ಮೇಲೆ ಡಿಪೆಂಡ್ ಆಗಿರಿ, ಮತ್ತಿ ಗುರುಗಳು ಪೀತಾಂಬರ್ಜಿ ನಿಶ್ಚಲ್ ದಾಸಿ ಮತ್ತೆ ನನ್ನ ಮೇಲೆ ಏನೋ ನೀವು ಡಿಪೆಂಡ್ ಆಗಿ ಕೇಳ್ಕೊತ ಬಹಳ ಚಲೋ ಹೇಳಕತ್ತೀರಿ. ಬಹಳ ಇದೆಲ್ಲ ಕಿತ್ತು ಬಿಸಾಕ್ಬೇಕು, ಕಿತ್ತು ಬಿಸಾಕಿ ನೀವೇ ನೀವಾಗ್ಬೇಕು. ಬಹಳ ಚಲೋ ಯಾರು ಇಲ್ಲ, ನಿಮ್ಮಟ್ಟು ಚಂದ ಯಾರೋ ಇಲ್ಲ. ಸತ್ಯಂ ಶಿವಂ ಸುಂದರಂ, ನೀವೇ ಸತ್ಯವಾಗಿದ್ದೀರಿ ಮತ್ತೆ ನೀವೇ ಸುಂದರವಾಗಿದ್ದೀರಿ, ಅತ್ಯಂತ ಸುಂದರವಾಗಿದ್ದೀರಿ ಮತ್ತು ನೀವೇ ಶಿವಸ್ವರೂಪರಾಗಿ ನೀವೇ. ನಿಮಗಿಂತ ಸುಂದರವಾದ ವಸ್ತು ಮತ್ತೆವದು ಇಲ್ಲ, ನಿಮಗಿಂತ ಸತ್ಯವಾದ ವಸ್ತು ಮತ್ತೆವದು ಇಲ್ಲ, ನಿಮಗಿಂತ ದೊಡ್ಡ ಶಿವ ಮತ್ತೊಬ್ಬ ಯಾವನು ಇಲ್ಲ. ಅಂತ ಒಂದು ಶಿವ ನೀವದಿರಿ. ನೀವೇ ಸಾಕೆನಿಸದ ಸಭೆಯದ ಬೇರೆಂದನು ಬೇಕೆನಿಸಂತ ಸುಖ ಉಂಟು ಮಾಡುವಂತ ಶಂಭುಲಿಂಗ ನೀವೇ ಅದಿರಿ. ಸಾತಿಶಯ ಅಂದ್ರೆ ಏನ್ ಸರ್? ಅತಿಶಯ, ಸಾತಿಶಯ, ನಿರತಿಶಯ ಅಂತಂದ್ರ ಅವೆಲ್ಲವಷ್ಟು ಈ ವರ್ಣನೆ ಮಾಡೋದು ಯಾವ್ದು ಒಂದು ಅತಿಶಯ ಮಾಡಿ ಹೇಳಂತದ್ದು ಅದಕ್ಕೆ ಅಲ್ಲಗಳೇ ಅಂತದ್ದು ಅಂತದಕ್ಕೇನು ಶಬ್ದಕ್ಕೆ ಸಂಬಂಧ ಇಲ್ಲ. ಅತಿಶಯೋಕ್ತಿ ಅಂತಾರ, ವರ್ಣನೆಗೆ ಸಿಕ್ಕದ್ದಲ್ಲ, ಸಿಲ್ಕಂಗಿಲ್ಲ. ನಿರತಿಶಯ ಅದನ್ನ ಅಲ್ಲಗಳಿಲ್ಲ ಬರಂಗಿಲ್ಲ. ಸಾತಿಶಯ ಅಂದ್ರೆ ಅದನ್ನ ಶ್ರೇಷ್ಠ ಮಾಡಿ ಹೇಳಕ್ಕೂ ಬರಂಗಿಲ್ಲ. ಅದು ನಂಗೆ ಅತಿಶಯ ಮಾಡಿ ಹೇಳೋದು, ವರ್ಣನೆ ಮಾಡೋದು ಅದಕ್ಕೆ ಬೈದ್ರ ನಿರತಿಶಯ ಅಂದ್ರೆ ಏನು, ಅವು ಏನು ಇಲ್ಲ ಅದಕ್ಕೇನು, ಅದಕ್ಕೆ ನಮ್ಮ ಶಬ್ದಗಳಿಗೆ ಅದಕ್ಕೆ ಸಂಬಂಧ ಇಲ್ಲ, ಭಾವನೆಗಳಿಗೆ ಸಂಬಂಧ ಇಲ್ಲ. ಡಿಕ್ಷನರಿ ತೆಗೆದ್ ನೋಡ್ರಿ ಎಲ್ಲ ಸಿಗ್ತಾವ. ಅತಿಶಯ ಅಂದ್ರೆ ಏನು, ಸಾತಿಶಯ ಅಂದ್ರೆ ಏನು, ನಿರತಿಶಯ ಅಂದ್ರೆ ಏನು, ಅತಿಶಯ ಮಾಡಿ ಹೇಳೋದು, ವರ್ಣನೆ ಮಾಡ್ಕೋತ ಕುಂದ್ರ. ನಿರತಿಶಯ ಅಂತಂದ್ರೆ ಇರ್ಲಿ ಬಿಡಪ್ಪ ಅದೇನಂತ, ಅಲ್ಲಿ ಏನ್ ಮಾಡಿದ್ರು ಅದು ಅಲಕ್ಷ್ಯ ಮಾಡಿದ್ರು ಆದ, ಅದಕ್ಕೆ ಲಕ್ಷ್ಯ ಕೊಟ್ರು ಆದ, ಹೊಗಳಿದ್ರು ಆದ, ನಿಂದೆ ಮಾಡಿದ್ರು ಆದ, ಏನ್ ಮಾಡಿದ್ರು ಆದ, ಅದು ಆದ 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 ಅನುಭವಿಸ್ಬೇಕಷ್ಟೆ. ಅದಕ್ಕ ವರ್ಣನೆ ಮಾಡಿದ್ರು ಸುಖನೇ ಸಿಗ್ತದ, ಅದಕ್ಕ ನಿಂದೆ ಮಾಡಿದ್ರು ಸುಖನೇ ಸಿಗ್ತದ. ಇದು ಭಾರಿ ಅದ. ಅದಕ್ಕೆ ಕೆಲವೊಬ್ರು ಇದಕ್ ನಿಂದೆನೂ ಮಾಡಿ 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 ಸುಖ ಅನುಭವಿಸ, ಕೆಲವೊಬ್ರು ಇದಕ್ ವರ್ಣನೆ ಮಾಡಿ ಮಾಡಿ ಸುಖ, ಏನ್ ಮಾಡಿದ್ರು ಅದು ಸುಖ ಸ್ವರೂಪ ಅನ್ನೋದು ಸುಖನೇ ಕೊಡ್ತದೆ.
ಪರಮಾತ್ಮ ಪರಮ ಸುಖ ಸ್ವರೂಪವಾಗಿದೆ. ಅದು ಕಂಪೇರ್ ಮಾಡಕ್ ಬರ್ಲಾರ್ದಂತದ, ಯಾರ ಜೊತೆಗೆ ಅದು ಕಂಪೇರ್ ಮಾಡಕ್ ಆಗಂಗಿಲ್ಲ. ಅದರ ಸುಖ ಇನ್ನೊಂದ್ರ ಜೊತೆಗೆ ಕಂಪೇರ್ ಮಾಡಿದಾಗ ಒಂದು ಶ್ರೇಷ್ಠ ಒಂದು ಕನಿಷ್ಠ ಕಂಪೇರ್ ಮಾಡಕ್ ಬರಂಗಿಲ್ಲ. ನಿರತಿಶಯ ಅಂತಂದ್ರೆ ಅದ್ರಕ್ಕಿಂತ ಇನ್ನ ಒಂದು ಕಂಪೇರ್ ಮಾಡಿ ಇನ್ನ ಒಂದು ಶ್ರೇಷ್ಠ ಅದ ಹೇಳಕ್ ಬರ್ಲಾರ್ದಷ್ಟು ದೊಡ್ಡ ಮಟ್ಟದ್ದು ನಿರತಿಶಯ ಸುಖ. ಸಾತಿಶಯ ಅಂದ್ರೆ ಇನ್ನೊಂದ್ರ ಜೊತೆಗೆ ಕಂಪೇರ್ ಮಾಡಿ ಶ್ರೇಷ್ಠ ಕನಿಷ್ಠ ಅಂತ ಹೇಳಕ್ ಬರ್ತದ, ವರ್ಣನೆ ಮಾಡ್ಲಕ್ ಬರ್ತದ. ಅದು ಇದ್ರೊಳಗ ಹಂಗಿಲ್ಲ, ಇದು ಒಂದೇ ನಿರತಿಶಯ ಸುಖ. ನಿಜಗುಣರು ಶಾಸ್ತ್ರಗಳು ಷಟ್ ಶಾಸ್ತ್ರಗಳು ಪದ್ಯ ರೂಪದಲ್ಲಿ ಬರ್ತಾರಲ್ರಿಪ್ಪ. ಹೌದ್ರಿ ಹೌದ್ರಿ. ಶ್ರೀ ವಿಚಾರ ಚಂದ್ರೋದಯ ಪ್ರಪಂಚ ಮಿಥ್ಯತ್ವ ವರ್ಣನ ಕಲಾ ಆರು ಏನ್ ಮಾಡಿದ್ರು, ಅಧ್ಯಾಸಗಳು ಭ್ರಾಂತಿ ಭ್ರಮೆ ಅಧ್ಯಾಸ ಎಲ್ಲ ಅಧ್ಯಯನ ಮಾಡ್ತಾ ಮಾಡ್ತಾ 136ನೇ ಪ್ರಶ್ನೆಗೆ ಬಂದು ಜಗತ್ತನ್ನದ ಮಿಥ್ಯ, ಜಗತ್ ಹ್ಯಾಂಗ್ ಸೃಷ್ಟಿ ಆಯ್ತು ಅಂತ ಹೇಳ್ಕೊತ್ ಬಂದು ಕಡೆಗಿದ ಜಗತ್ತನ್ನದ ಮಿಥ್ಯ ಅಂತ ಹೇಳ್ಕೊತ್ ಬಂದ್ರು. ಈ ಜಗತ್ತು ಆರೋಪ ಹೆಂಗಾಯ್ತು, ಇದಕ್ಕೆ ಅಪವಾದ ಹೆಂಗ್ ಮಾಡ್ಕೋಬೇಕು ಎಲ್ಲ ಹೇಳ್ಕೊತ್ಕೊಂಡು ಅಜ್ಜ ಬ್ರಹ್ಮ ಅದರಿಂದ ಮತ್ತೆ ಈ ಪಿಂಡಾಂಡ ಹೆಂಗ್ ತಯಾರಾಯ್ತು, ಈ ಪಿಂಡಾಂಡದೊಳಗ ಮತ್ತೇನೇನಾಯ್ತು, ಏನೇನ್ ಅದಾವ ಅವಸ್ಥೆಗಳದಾವ, ಮತ್ತೆ 3 ಶರೀರಗಳದಾವ, ಎಲ್ಲ ಈ ರೀತಿ ತತ್ವಗಳದಾವ ಎಲ್ಲ ಹೇಳ್ಕೊತ್ಕೊಂಡು ಕಡಿಗೆ ಈ ಬ್ರಹ್ಮಾಂಡ ಪಿಂಡಾಂಡ ಈ ಸಂಸಾರ ಏನದವ ಇವೆಲ್ಲಾನು ಮಿಥ್ಯ ಅದವ ಅಂತೇಳಿ ವರ್ಣನ ಮಾಡ್ಕೊತ ಭ್ರಮೆ ಅಂದ್ರು ಭ್ರಾಂತಿ ಅಂದ್ರು ಅಧ್ಯಾಸ ಅಂದ್ರು ಎಲ್ಲ ಮಾಡಿ ಶಾಸ್ತ್ರ ಬಹಳ ವಿಸ್ತಾರ ಆಗಿದ್ದರ ಸಲುವಾಗಿ ಏನ್ ಮಾಡಿಬಿಟ್ರು ಅವೆಲ್ಲ ತಗೊಂಡು ಏನ್ ಮಾಡಮ್ರಿ, ಅಹಂಕಾರಾದಿ ಅಹಂಕಾರ ಮನ ಬುದ್ಧಿ ಚಿತ್ತ ಆಸಕ್ತಿ ಏನದವಲ್ಲ ಇವೇ ಒಂದಿಟ್ಟು ಗದ್ದಲ್ ಹಾಕ್ಲಕತ್ತವ, ಇವಕ್ಕ ಏನ್ ಮಾಡ್ಬೇಕು, ಆತ್ಮ ಅನಾತ್ಮಗಳು ಅಹಂಕಾರ ಇವುಗಳನ್ನ ನಾವ್ ಏನ್ ಮಾಡ್ಬೇಕಾಗ್ಯದ ಸ್ವಲ್ಪ ತಿಳ್ಕೊಂಡು ಈ ಆತ್ಮ ಅಂದ್ರೇನು ಅನಾತ್ಮ ಅಂದ್ರೇನು ಅಹಂಕಾರ ಅಂದ್ರೇನು ಇವುಗಳ ಬಗ್ಗೆ ಒಂದ್ ಸ್ವಲ್ಪ ವಿಶೇಷವಾಗಿ ಎಕ್ಸ್ಪ್ಲೇನ್ ಮಾಡ್ರಿ ಅಂತೇಳಿ ಹೇಳಿದರು. ಆತ್ಮನೇ ಅನಾತ್ಮದಲ್ಲಿ ಅನಾತ್ಮನೇ ಆತ್ಮದಲ್ಲಿ ಸೇರ್ಕೊಂಡು ಅದು ಆತ್ಮದ ಅನುಭವ ನಮಗ ಆಗ್ಲಾರ್ದೆ ಅನಾತ್ಮನೇ ಆತ್ಮದಂತೆ ಅನಿಸ್ಲಿಕ್ಕದ, ಆ ಅನಾತ್ಮ ಮಿಥ್ಯವಾದದ್ದದ, ಅದು ಮಿಥ್ಯ ಅಂತ ಅನ್ನಿಸ್ತಾನೆ ಇಲ್ಲ. ಯಾಕೆ ಅನ್ನಿಸ್ತಾ ಇಲ್ಲ ಅಂತಂದ್ರೆ ಅದರೊಳಗ ಸತ್ಯವಾದ ವಸ್ತು ಸೇರ್ಕೊಂಡದ, ಅದಕ್ಕೆ ಸಪೋರ್ಟ್ ಸತ್ಯವಾದ ವಸ್ತುವಿನ ಸಪೋರ್ಟ್ ಇದ್ದದಕ್ಕೆ ಅದು ಮಿಥ್ಯ ಅನಿಸ್ತಿಲ್ಲ ಅಂತ ಹಿಂಗ್ ಹೇಳ್ಕೊತ್ ಹೋಗಿ ಆ 6 ಅಧ್ಯಾಸಗಳಲ್ಲಿ 11ನೇ ಅಧ್ಯಾಸ ಅನ್ನೋದು ಮುಖ್ಯವಾದ ಅಧ್ಯಾಸ ಅದ. ಅದೊಂದು ತಿಳ್ಕೊಂಡ್ರ ಉಳಿದೆಲ್ಲ 6 ಅಧ್ಯಾಸಗಳು ತಿಳ್ಕೊಂಡಂಗ ಆಗ್ತದ. ಟೋಟಲ್ ಅಧ್ಯಾಸದ ಒಂದು ಮೂಲ ಹೃದಯ ಗ್ರಂಥಿ ಅಧ್ಯಾಸ ಅಂತಾರ, ಅದಕ್ಕ ಈ ಅಧ್ಯಾಸವನ್ನ ನಾವು ಸರಿಯಾಗಿ ತಿಳ್ಕೋಬೇಕು ಅಂತ ಹೇಳಿದ್ರು. ಮತ್ತ ಅದು 11ನೇ ಅಧ್ಯಾಸ ಅಂತ ಎಂದ್ರೆ ಏನ್ರಿ ಅಂತೇಳಿ 138ನೇ ಪ್ರಶ್ನೆ ಕೇಳಿದ್ರು. 137ರೊಳಗ ಯಾವ ಅಧ್ಯಾಸ ಮುಖ್ಯ ಅಂತ ಕೇಳಿದ್ರು, 11ನೇ ಅಧ್ಯಾಸ ಅಂತ ಬಂತು, ನಿರ್ಧಾರ ಆಯ್ತು. ನೆಕ್ಸ್ಟ್ 138ನೇ ಪ್ರಶ್ನೆ, 11ನೇ ಅಧ್ಯಾಸ ಎಂದರೇನು ಅಂತ ಹೇಳಿದ್ರು. 11ನೇ ಅಧ್ಯಾಸ ಅಂದ್ರೆ ಪರಸ್ಪರದಲ್ಲಿ ಪರಸ್ಪರ ಆಗುವ ಅಧ್ಯಾಸವೇ. ಆತ್ಮದಲ್ಲಿ ಅನಾತ್ಮದ ಅಧ್ಯಾಸ, ಅನಾತ್ಮದಲ್ಲಿ ಆತ್ಮದ ಅಧ್ಯಾಸ ಆಗಿ 11ನೇ ಅಧ್ಯಾಸ ಆಯ್ತು. ಇದರದು ಅದರಲ್ಲಿ, ಅದರದು ಇದರಲ್ಲಿ,
ಅಂದ್ರೆ ಕಬ್ಬಿಣದ್ದು ಅಗ್ನಿಯಲ್ಲಿ, ಅಗ್ನಿಯದ್ದು ಕಬ್ಬಿಣದಲ್ಲಿ ಹೀಗೆ ಪರಸ್ಪರ ಅಧ್ಯಾಸವಾಗುತ್ತದಲ್ಲ, ಇದಕ್ಕೆ ಅನ್ಯೋನ್ಯ ಅಧ್ಯಾಸ ಅಂತ ಕರೀತಾರೆ. ಸಾಮಾನ್ಯ ಮುಮುಕ್ಷುಗಳ ಬುದ್ಧಿಗೆ ಭಾರವಾಗಬಾರದೆಂದು ಇದರ ಅಧ್ಯಾಸಗಳನ್ನು ಸಂಕ್ಷಿಪ್ತವಾಗಿ ವಿವರಿಸಲಾಗಿದೆ. ಆದರೆ ಅನ್ಯೋನ್ಯ ಅಧ್ಯಾಸವನ್ನ ಇಲ್ಲಿ ವಿಸ್ತಾರವಾಗಿ ಅಂದ್ರೆ ಸಮಗ್ರವಾಗಿ ವಿವರಿಸಲಾಗಿದೆ. ಕಾರಣ ಅದು ವಿಶೇಷವಾಗಿ ಉಪಯುಕ್ತ ಅಧ್ಯಾಸವಾಗಿದೆ, ಯೂಸ್ಫುಲ್ ಆಗಿದೆ. ಹೃದಯ ಗ್ರಂಥಿ ಅಧ್ಯಾಸ ಇಂಪಾರ್ಟೆಂಟ್ ಇದು. ಅನಾತ್ಮದ ಧರ್ಮಗಳಾದ ದುಃಖ, ದ್ವೈತ ಸಹಿತತ್ವ ಅಂದ್ರೆ ಅನೇಕತ್ವ, ಇವು ಅನಾತ್ಮದ ಧರ್ಮಗಳು. ಇವು ಏನಾಗ್ಯವ, ಆತ್ಮದ ಆನಂದ ಮತ್ತು ಅದ್ವೈತ ಅದ್ವಿತೀಯತ್ವಗಳ ಸ್ವರೂಪದ ಅಧ್ಯಸ್ತವಾಗಿ ಆತ್ಮದ ಆನಂದ ಮತ್ತು ಅದ್ವೈತಗಳನ್ನೇ ಮುಚ್ಚಿಬಿಟ್ಟದೆ. ಆತ್ಮದ ಆನಂದ ಮತ್ತು ಅದ್ವೈತಗಳನ್ನು ಮುಚ್ಚಿ ಹಾಕಿ ಅನಾತ್ಮ ಏನ್ ಮಾಡ್ಬಿಟ್ಟದ, ಅದೇ ಕರೆ ಹಾಕಿ ಕೂತ್ಬಿಟ್ಟದ. ಅದಕ್ಕೆ ಆತ್ಮದ ಲಕ್ಷಣ ಏನಪ್ಪ ಅಂದ್ರೆ, ಆತ್ಮನು ಆನಂದ ಮತ್ತು ಸ್ವರೂಪನಿದ್ದಾನೆ. ಅದ್ವೈತ ಅಂದ್ರೆ ಒಬ್ಬನೇ ಒಬ್ಬನಿದ್ದಾನೆ. ಎಲ್ಲ ಶರೀರಗಳಲ್ಲಿ, ಎಲ್ಲ ಪ್ರಾಣಿಗಳಲ್ಲಿ ಏಕೋ ದೇವ ಸರ್ವಭೂತೇಶು ಕೂಡ, ಎಲ್ಲ ಕಡೆಗಳಲ್ಲಿ ಅದ್ವೈತ ರೂಪವಾಗಿ ಒಬ್ಬನೇ ಇದ್ದಾನೆ ಮತ್ತು ಆನಂದ ಸ್ವರೂಪನಿದ್ದಾನೆ. ಇಷ್ಟೇ ತಿಳ್ಕೋಬೇಕು, ಅವ ಒಬ್ಬನೇ ಅದನ ಆನಂದ ಸ್ವರೂಪ ಅದನ ಎಲ್ಲ ಕಡೆ ಅದನ. ಇವೆಲ್ಲ ತಿಳ್ಕೋಬೇಕು, ಆತ್ಮನ ಲಕ್ಷಣಗಳು ಪರಿಪೂರ್ಣದನ ಅಂತ. ಆದರೆ ಜೀವನಿಗೆ ಅಜ್ಞಾನ ಕಾಲದಲ್ಲಿ ತಾನು ಆನಂದ ಸ್ವರೂಪ ಅಂತ ಅನ್ನಿಸುವುದಿಲ್ಲ. ಯಾಕೆ ಅಂತ ಕೇಳಿದ್ರೆ, ದುಃಖ ಬಂದು ಆತ್ಮನ ಆನಂದವನ್ನು ಮುಚ್ಚಿ ಹಾಕಿದೆ. ದುಃಖ ಬಂದು ಅಂದ್ರೆ ಏನದು, ದುಃಖ ಅಂದ್ರೆ ಏನದು, ಅನಾತ್ಮ. ಅನಾತ್ಮ ಬಂದು ಆತ್ಮನ ಆನಂದವನ್ನು ಮುಚ್ಚಿ ಹಾಕಿದೆ. ಆದ ಕಾರಣ ಆತ್ಮನು ಆನಂದವೆನಿಸುತ್ತಿಲ್ಲ. ವಿಷಯಗಳು ಆನಂದವೆನಿಸುತ್ತಿವೆ. ವಿಷಯಗಳ ಸುಖ ಯಾವುದದು, ಅನಾತ್ಮದ ಸುಖ. ಶಬ್ದ ಸ್ಪರ್ಶ ರೂಪ ರಸಗಂಧ ವಿಷಯಗಳಂದ್ರೆ ಅನಾತ್ಮಗಳು, ಆತ್ಮದ ಸುಖ ಅಲ್ಲವು. ತನ್ನಲ್ಲಿಯೇ ಆನಂದ ಇದೆ ಅಂತ ತಿಳುವಳಿಕೆ ಇಲ್ಲದಂತಾಗಿದೆ. ವಿಷಯಗಳಲ್ಲಿ ಆನಂದವಿದೆ ಎಂಬ ಏನಾಗ್ಯದ ತಿಳುವಳಿಕೆ ಆಗಿದೆ ಅಂದ್ರೆ ಏನಾಗ್ಯದ ಇದು, ವಿಷಯಗಳಲ್ಲಿ ಆನಂದವಿದೆ ಅನ್ನೋದು ಎಂತದದು, ಭ್ರಮೆ ಭ್ರಾಂತಿ. ಯಾಕಂದ್ರೆ ತನ್ನ ಸ್ವರೂಪದ ಆನಂದವನ್ನ, ತನ್ನ ಸ್ವರೂಪದ ಆನಂದವನ್ನ ದುಃಖ ಬಂದು ಮುಚ್ಚಿ ಹಾಕಿದೆ. ಅನಾತ್ಮ ಬಂದು ಏನ್ ಮಾಡಿದ, ಮುಚ್ಚಿ ಹಾಕಿದ. ತನ್ನ ಅಂದ್ರೆ ಆತ್ಮ, ತನ್ನ ತನ್ನ ಅಂದ್ರೆ ಬಹಳ ದೊಡ್ಡದ. ಆತ್ಮ ಅಂದ್ರೆ ಏನು, ದೊಡ್ಡ ತತ್ವ ತಿಳ್ಕೊಬೇಡ್ರಿ. ನಾನಂತ ಆತ್ಮ ಅಂದ್ರೆ ತಾನು, ನಾನು ಸೆಲ್ಫ್ ಖುದ್ ಇದು ಇಷ್ಟೇ ಇದು ಆತ್ಮ ಅಂತಂದ್ರೆ. ತನ್ನ ಅಂದ್ರೆ ಆತ್ಮ ಸ್ವರೂಪದ ಆನಂದವನ್ನ ದುಃಖ ಅಂದ್ರೆ ಅನಾತ್ಮ ಬಂದು ಮುಚ್ಚಿ ಹಾಕಿದೆ. ಮುಚ್ಚಿ ಹಾಕಿದ್ದಕ್ಕೆ ಏನಂತಾರ ನಮ್ಮ ಶಾಸ್ತ್ರದಲ್ಲಿ, ಆವರಣ ಮಾಡಿದೆ ಅಂತಾರ. ಅಷ್ಟೇ, ತಿಳಿಯದ ಹಾಗೆ ಮಾಡಿದೆ. ದಿಕ್ಕು ತಪ್ಪಿಸುತ್ತಿದೆ. ಅದೇನ್ ಮಾಡಕತ್ತ, ದಿಕ್ಕು ತಪ್ಪಿಸಿ ಆತ್ಮ ತನ್ನೊಳಗೆ ಸುಖ ಇದ್ದು ಆತ್ಮಕ್ಕೆ ಬಂದಿದ ಅನಾತ್ಮ ಏನ್ ಮಾಡಿದ, ಮುಚ್ಚಿ ಹಾಕಿ ಏನ್ ಮಾಡದ, ದಿಕ್ಕು ತಪ್ಪಿಸಿ ನಿನ್ನೊಳಗೆ ಆನಂದ ಆದ ಅಂತ ಗುರು ಹೇಳ್ತಿರ್ತಾನ. ಆದರೆ ಇಲ್ಲಿ ಏನಾಗ್ಯದ, ಆವರಣ ಆದ ಕಾರಣ ಏನಾಗ್ಯದ, ಹೆಂಡತಿಯಲ್ಲಿ ಸುಖ, ಮಕ್ಕಳಲ್ಲಿ ಸುಖ, ರೊಕ್ಕದಲ್ಲಿ ಸುಖ, ಬಂಗಾರದಲ್ಲಿ ಸುಖ, ಹೊಲ ಮನೆಗಳಲ್ಲಿ ಸುಖ, ಅಧಿಕಾರಗಳಲ್ಲಿ ಸುಖ ಅಂತೇಳಿ ದಿಕ್ಕು ತಪ್ಪಿಸಿ ಅನಾತ್ಮದ ದುಃಖ ಬಂದು ಆತ್ಮದ ಆನಂದವನ್ನು ತಿಳಿಯಕೊಡದ ಹಾಗೆ ಮಾಡಿದೆ. ಇಲ್ಲಿ ಏನಾಗ್ಯದ, ದುಃಖನೇ ಸುಖದಂತೆ ಭ್ರಮೆ ಆಗ್ತಾ ಇದೆ. ದುಃಖವೇ ಸುಖದಂತೆ ಭ್ರಮಿಸುತ್ತಿದೆ. ನಿಮಗ ರೊಕ್ಕ ಅಂದ್ರೆ ಬಾಯಿ ತೆಗಿತೀರಿ, ನಿಮಗೆ ಅಂತ ಅಲ್ಲ ಯಾರೇ ಆಗಲಿ ಜಗತ್ತಿನ ರೊಕ್ಕ ಅಂತ ಬಾಯಿ ತೆಗಿತೀರಿ. ಬಾಯಿ ತೆಗೆದ ಕೂಡ್ಲೆ ಬಂದಪ್ಪ ಒಂದ್ ಡ್ರಂಕ್ ರೊಕ್ಕ ಬಂತು, ಯಾಸ್ರಿ ಗೊತ್ತಾಗ್ತದ, ಕೌಂಟಿಂಗ್ ಮಾಡ್ಕೊತ್ ಕುಂದ್ರಿ ಗೊತ್ತಾಗ್ತದ ಏನು ದುಃಖ ರೊಕ್ಕ ಎಣಿಸದ. ಈ ಬ್ಯಾಂಕಿನಾಗೆ ನಿಮಗ 500 ನೋಟಿನ ಬದಲಿ ಅವ 1000 ನೋಟ್ ಕೊಟ್ಟು ಗೊತ್ತಾಗ್ಬಿಡ್ತು ಎಷ್ಟು ದುಃಖ ಅದ. ಕೌಂಟ್ ಮಾಡ್ಕೋಬೇಕಾದ್ರೆ ನಮ್ಮಲ್ಲಿರೋ ನೀವೇ ಅವ್ರಿಗೆ ತಗೊಳತ್ತೆ.
ಏನಂತೆ ದುಃಖ ಇದು ದುಃಖ ಏನದ ಜಗ್ಗಿ ರೊಕ್ಕ ಎಣಸೋದಕ್ಕ ಜಾಸ್ತಿ ದುಃಖ ಕಡಿಮೆ ರೊಕ್ಕ ಎಣಸೋದು ಕಡಿಮೆ ದುಃಖ ನೋಟು ದೊಡ್ಡ ಕರೆನ್ಸಿಗಳು ಎಣಸೋದು ಅದು ಕಡಿಮೆ ದುಃಖ ಆ 500 ನೋಟ್ ಎಣಸಾಗ ದುಃಖ ಕಡಿಮೆ ಇರ್ತದ ಅದು ನಿಮಗ್ ಸುಖ ಅನಿಸ್ತದ 10 ನೋಟ್ ಎಣಸಾಗ ದುಃಖ ಜಾಸ್ತಿ ಇರ್ತದ ಅಲ್ಲಿ ಸುಖ ಕಡಿಮೆ ಇರ್ತದ ಅದಕ್ಕೆ ನಿಮಗ್ ದುಃಖ ಅನಿಸ್ತದ ಇಷ್ಟೇ ಅಲ್ಲಿರೋದ ದುಃಖನೇ ಅದು ರೊಕ್ಕ ಎಣಸೋದು ದುಃಖನೇ ಎಣಸು ಬೇಡ ಎಣಸಿ ಎಣಸಿ ಹೈರಾಣ ಆಗ್ಬೇಡ ಎಲ್ಲ ಮುಗಿತು ಶಾಸ್ತ್ರ ಬಹಳ ಚಂದ ಅನಿಸ್ಬಿಡ್ತು ಆಯ್ತು ಇಂಥವೆಲ್ಲ ಮಾತು ಕೇಳಿಬಿಟ್ಟ ಕೇಳಿದ ಮೇಲೆ ಏನ್ ಮಾಡ್ದ ಹೆಂಡ್ರ ಮಕ್ಕಳ ಕ್ಯಾಶ್ ಹೇಳ್ಬಿಟ್ಟ ನಂದೇನ್ ಅವಶ್ಯಕತೆ ಅದಪ್ಪ ತಮ್ಮ ನಿನಗ ಏ ಏನಿಲ್ಲಪ್ಪ ನಿಂದೇನ್ ಅವಶ್ಯಕತೆ ಅದ ಅಂತ ಮಗ ನೀನ್ ಬಂದು ಇನ್ನ ಬಹಳ ದಿನ ಇದ್ದಷ್ಟು ನೀ ನನಗೆ ಮೂಲ ಹತ್ತಿದಿ ನೀನ್ ಎಲ್ಲಾರ ಓದ್ತಿದ್ರು ಹೋಗ್ಬೋದ ತಮ್ಮ ಪಾಸ್ ಕೊಡ್ಲಕ್ ತಯಾರೇ ಇರ್ತಾನ ಮಗಳಿಗ್ ಕೇಳಿದ್ರ ನನಗೆ ಅದ್ರ ಅವಶ್ಯಕತೆ ಅದಪ್ಪ ಮಂದಿ ಮನೆಗೆ ಹೋಗೇ ಬಿಟ್ಟಿನಿ ನಮ್ದೆಲ್ಲ ವ್ಯವಸ್ಥೆ ಚೆನ್ನಾಗಿ ನಡೋದ ನಿಂದಿನ ಎಲ್ಲಾರ ಹಾಳಾಗಿ ಹೋಗಂತ ಹೆಂಡತಿ ಕೇಳಿದ್ರ ಅವೆರಡ್ ಮಕ್ಕಳು ತಮ್ಮ ಅನುಕೂಲದಾಗ ಇರತ್ತಾನ ಹೆಂಡತಿಗೆ ಗಂಡ ಅಂದ್ರ ಒಂದು ವ್ಯರ್ಥ ಪ್ರಾಣಿ ಕಂಡಂಗ್ ಕಾಣ್ತಿರ್ತಾನ ಯಾವಾಗ ಅಲ್ಲಿ ಗುಮ್ಮು ತರ್ಸ್ ನೋಡ್ರಿ ಅವಾಗ ಗೊತ್ತಾಗ್ತದ ಗಂಡನ್ ಬೆಲೆ ಇವ್ರಿ ಈಗ ಏನಂತಾವೆ ಎರಡು ಮಕ್ಕಳು ನನ್ನು ಅದಾವ ಅವ್ರು ಹೇಳೋದಂಗ್ ಕೇಳ್ತೀನಿ ಅಂತೇಳಿ ಅವ್ರ ಸಂಘಟ ನಾ ಅಡ್ಜಸ್ಟ್ ಮಾಡ್ಕೊಂಡಿರ್ತೀನಿ ನೀನು ಎಲ್ಲರ ಹೋಗ್ಬೋದಂತ ಹೇಳಿ ಇವರು ಪಾಸ್ಪೋರ್ಟ್ ಕೊಡ್ತಾರೆ ಈ ತರ ಪಾಸ್ ಕೊಟ್ಟ ಮೇಲೆ ಮುಂದೇನಾಗ್ತದ ವಿಚಾರ ಮಾಡಿ ಮತ್ ಮುಂದಿಂದ ಹೇಳ್ತೀನಿ ಆಮೇಲೆ ಮುಂದೇನಾಗ್ತದ ನೀವು ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕು ಆತ್ಮದ ಅನಾತ್ಮದ ದುಃಖ ಬಂದು ತಿಳಿಯಕೊಡದ ಹಾಗೆ ಮಾಡಿದೆ ಅಲ್ಲಿ ಏನಾಗಿದ ದುಃಖವೇ ಸುಖದಂತೆ ಭ್ರಮಿಸುತ್ತಿದೆ ಇನ್ನೊಂದು ಅದ್ವೈತ ಸಹಿತತ್ವ ದ್ವೈತ ಸಹಿತತ್ವ ಅಂದ್ರೆ ಅನೇಕ ಭೇದ ಈ ದ್ವೈತ ಸಹಿತತ್ವ ಬಂದು ಅದ್ವೈತವನ್ನು ಅಖಂಡವಾದ ಆತ್ಮವನ್ನು ತಿಳಿಯಕೊಡದ ಹಾಗೆ ಮುಚ್ಚಿಬಿಟ್ಟಿದೆ ಆತ್ಮ ಬೇರೆ ತಾನೇ ಬೇರೆ ಏನಾರೆ ಅಡ್ಡ ಮಾತಾಡ್ಕೊತ ಟೈಮ್ ವೇಸ್ಟ್ ಮಾಡ್ಬಾರ್ದು ಜಗ್ಲಕತ್ತೇನೆ ಇದು ಇದು ನಿನ್ನೆ ಓದಿದ್ದೆ ಅದ ಆತ್ಮ ಬೇರೆ ಈತ ತಾನೇ ಬೇರೆ ಇಲ್ಲಿ ಏನಾಗ್ಯದ ಅಖಂಡತ್ವ ಇದ್ದದ್ದು ಏನಾಗ್ಯದ ಒಬ್ಬನೇ ಬ್ರಹ್ಮ ಹೋಗಿ ಎಲ್ಲರೊಳಗೂ ಒಬ್ಬನೇ ಬ್ರಹ್ಮನ ಬ್ರಹ್ಮನನ್ನ ನೋಡೋದ್ ಬಿಟ್ಟು ಆತ ಬೇರೆ ಈತ ಬೇರೆ ಆತ ಈತ ಆತ ಬೇರೆ ಈತ ಬೇರೆ ಇದು ಮಹಾತ್ಮರ ಬಳಿ ಇರಂಗಿಲ್ಲ ನೋಡ್ರಿ ಈ ದೃಶ್ಯ ಇದನ್ನ ತಿಳ್ಕೋಬೇಕು ನೀವು ಪರಿಪೂರ್ಣ ಅನುಭವ ಯಾರಿಗಾಗಿರ್ತದ ಅವರಿಗೆ ಅದ್ವೈತ ಜ್ಞಾನ ಇರ್ತದ ಅದ್ವೈತ ಜ್ಞಾನ ಇದ್ದವನಲ್ಲಿ ಕೇವಲ ಕೇವಲ ಆನಂದನೇ ಇರ್ತದ ಇದನ್ನ ತಿಳ್ಕೋಬೇಕು ಆನಂದ ಇರ್ತದ ಅದ್ವೈತ ಜ್ಞಾನ ಇದ್ದವನ ಬಳಿ ದ್ವೈತ ಇದ್ದವನ ಬಳಿ ಏನಾಗ್ಬಿಡ್ತದ ಅವ ಬೇರೆ ಇವ ಬೇರೆ ಮತ್ತ ಅವ ಹೆಂಗವನು ಇವ ಹೆಂಗದನು ಅತಿ ಹೆಂಗಳು ಇಕ್ಕಿ ಹೆಂಗಳು ಅನ್ನೋ ಪ್ರಶ್ನೆ ಬರ್ತದೆ ಎಲ್ಲವಷ್ಟು ಬ್ರಹ್ಮ ರೂಪವಾಗಿ ಅಖಂಡವಾಗಿ ನೋಡವನಿಗೆ ಕೇವಲ ಆನಂದ ಒಂದೇ ಇರ್ತದ ಇಲ್ಲಿ ಆತ ಬೇರೆ ಈತ ಬೇರೆ ಆಕೆ ಬೇರೆ ಈಕೆ ಬೇರೆ ಅದು ಬೇರೆ ಇದು ಬೇರೆ ಅಂತ ಯಾಕೆ ಅನಿಸ್ತದ ಅಂದ್ರ ದ್ವೈತ ಬುದ್ಧಿ ಇಲ್ಲಿ ಏನಾಗಿದ ಸಂಸಾರದೊಳಗ ದುಃಖವೇ ಸುಖ ಅನಿಸ್ಬಿಟ್ಟದ ಅದಕ್ಕೇನಂತಾರ ಅವಿವೇಕ ಅಂತಾರ ಮತ್ತ ಇಲ್ಲಿ ಏನಂತದ ಅದ್ವೈತ ಇದ್ದದ್ದು ದ್ವೈತನೆ ಅದ್ವೈತ ಆದಂಗಾಗಿ ಏನಾಗ್ಬಿಟ್ಟದ ಅದು ಬೇರೆ ಇದು ಬೇರೆ ಅವ್ರು ಬೇರೆ ಇವ್ರು ಬೇರೆ ಈ ರೀತಿ ಭೇದ ಭಾವ ಯಾವಾಗ ಅಲ್ಲಿ ಕೆಲಸ ಸಕ್ಸಸ್ ಆಗಬೇಕಾದ್ರ ಅದ್ವೈತದಿಂದಲೇ ಸಕ್ಸಸ್ ಆಗ್ತದ ಮ್ಯಾಕ್ಸಿಮಮ್ ಸಕ್ಸಸ್ ಇರೋದು ಅದ್ವೈತದಾಗೆ ಅದ ಗೌತಮ ಬುದ್ಧ ಹಿಂಗ್ ಹೋಗ್ತಾ ಇರ್ತಾನ ಗೌತಮ ಬುದ್ಧ ಹೋಗುವಾಗ ಏನಾಯ್ತಪ್ಪ ಅಂತಂದ್ರೆ ಸುಮ್ಮನೆ ಶಿಷ್ಯರು ಸುಮ್ಮಿರ್ಲಿಲ್ಲ ಏನ್ ಮಾಡಿದ್ರು ಅದ್ರ ರೂಟಿಂಗ್ ಬರಾಗ ಸುಮ್ಮನೆ ನೆಟ್ಟಿಗೆ ಹೋಗ್ಲಕತ್ತಿದ್ದ ಬುದ್ಧ ಹೋಗ ಟೈಮ್ ನೊಳಗೆ ಶಿಷ್ಯರು ಏನಂದ್ರು ಇದೊಂದು ರೂಟು ಏನದ ಅಂದ್ರ ಅಂಗುಲಿಮಾಲ ಇರಂತ ಬೆಟ್ಟಕ್ಕೆ ಹೋಗ ರೂಟ್ ಅದರಿ ಇದು ಈ ಅಂಗುಲಿಮಾಲ ಈ ರೂಟ್ನಾಗ ಹೋದ್ರ ಅಲ್ಲಿ ಬೆಟ್ಟದ ಮೇಲೆ ಕೂತಿರ್ತಾನ ಅಲ್ಲಿ ಯಾರು ಬಾದ್ರು ಬಿಡಂಗೆ ಇಲ್ಲ ಅವ್ರಿಗೆ
ಒಂದು ಬಿಡ್ತಾನ ಅಂತ ಹೇಳಿದ. ಅವನ ಯಾಕೆ ಬಲ್ತಾನ ಕೇಳ ಬುದ್ಧ. ಏನಿಲ್ಲ, ಅವನಿಗೆ ಭಾರಿ ಸ್ಮಾರ್ಟ್, ಭಾರಿ ಹೈಟ್, ಬಹಳ ಚಂದ ಅದಾನ, ಮತ್ ಇಷ್ಟೊಂದು ಒಳ್ಳೆ ಪರ್ಸನಾಲಿಟಿ ಅದ ಅಂತ ಅಂದ್ಮ ಜಗತ್ತಿನ ನಾನು ಫೇಮಸ್ ಆಗಿ ಹೋಗ್ಬೇಕಲ್ಲ, ಹೆಂಗ್ ಮಾಡ್ಬೇಕಂದ್ರ ಅವ್ರದ ಯಾರ್ದೋ ಫ್ರೆಂಡ್ ಹೇಳ್ಯಾರಂತ. ಏನ್ ಫ್ರೆಂಡ್ ಅಂದ್ರ, ಒಂದ್ ಸಾವಿರ ಮಂದಿಗೆ ಕೊಲ್ಲು ಫೇಮಸ್ ಆಗ್ತಿದಿ, ಅವ್ರ ಬೆರಳುಗಳನ್ನ ಕಟ್ ಮಾಡಿ ಕೊಳ್ಳಗ ಹಾಕೋ ನೀನು, ಅಂಗುಲಿ ಮಾಲ ಮಾಡ್ಕೊಂಡು ಹಾಕೊಂಡ್ಬಿಡು ನೀನು ಅಂತ ಫೇಮಸ್ ಆಗ್ತಿದೆ ಅಂದ್ರ, ಅವ್ ಬಂದ್ ಮಂದಿಗೆಲ್ಲ ಸಾವಿರಾರು ಮಂದಿಗೆ ಕೊಲ್ಲಿ ಕೊಲ್ಲಿ ಅವ್ರ ಬೆರಳು ಕಟ್ ಮಾಡಿ ಸಾರ ಮಾಡಿ ಕೊಳ್ಳಗ ಹಾಕೊಂಡು ಕೂತಾನ ನೋಡ್ರಿ. ಭಯಂಕರ ಸ್ಟ್ರಾಂಗ್ ಅದನವ, ಯಾರು ಯಾರಿಗೆ ಮೀರಿ ಎಲ್ಲರಿಗೆ ಮೀರಿದವನ, ಬಹಳ ಸ್ಟ್ರಾಂಗ್ ಅದನ ಹಂಗ ಅಂತೇಳಿ ಬುದ್ಧ ಏನ್ ಮಾಡ್ದ, ಸೀದಾ ತನ್ನ ದಾರಿ ತಾ ಹಿಡಿದು ಹೋಗದ್ ಬಿಟ್ಟು ಆ ದಾರಿಗೆ ಹೋಗಕ್ ಹತ್ಬಿಟ್ಟ. ಬುದ್ಧ ಬ್ಯಾಡ್ರಿ ಈ ಕಡೆ ಹೋಗದ್ ಬೇಡ, ಬಹಳ ಡೇಂಜರ್ ಅದ, ಹೋಗದ್ ಬೇಡ ಅಂದ್ರು ಬುದ್ಧ ಕೇಳಿಲ್ಲ. ನೀವು ನಂದು ನಾನು ಸುಮ್ ಹೋಗ್ಲಕತ್ತಿದ್ದೆ, ಹೋಗವನಿಗೆ ಈ ಸುದ್ದಿ ಹೇಳಿ ಈ ಕಡೆ ಹೋಗಂಗ ಮಾಡಿದವರೇ ನೀವು, ನೀವು ಬೇಕಿದ್ರ ಬರ್ರಿ, ಬೇಡದ್ರ ಬಿಡ್ರಿ, ಆದ್ರ ನಾನು ಮಾತ್ರ ಈ ರೂಟ್ ನಾಗ ಹೋಗಬೇಕು, ಅಂಗುಲಿ ಮಾಲಾಗ ನಾ ಭೇಟಿ ಆಗ್ಲೇಬೇಕು ಅಂದ್ರ. ಮತ್ತ ಶಿಷ್ಯರು ಏನ್ ಮಾಡ್ಬೇಕು, ಇವ ಒಬ್ಬ ಹೋಗದಂತೂ ಓದ್ತಾನಂತ ಅಂದ್ಮೇಲೆ ಸಾಯ್ಲಕ್ ಹೋಗ್ಲಕತ್ತಾನ, ಸತ್ತರ್ ಸಾಯ್ಲಕ್ ಅವ್ ಏನೇಕ್ ಮಾಡಲಕ್, ನಮ್ ಮಾತೆ ಕೇಳಲ್ಲ ಅಂದ್ಮೇಲೆ ಅವ್ನಿಗೆ ಏನ್ ಹೇಳಿ ಉಪಯೋಗ ಅದ, ಸಾಯಲ್ ಹೋಗತ್ತೇಳ ಅವನಿಗೆ ಬಿಟ್ರು. ಶಿಷ್ಯರು ಬಿಟ್ರು, ಬಿಟ್ಟು ಏನ್ ಕೂತ್ರು, ಕಾಯ್ಕೋತ ಕೂತ್ರು. ಇವಂದ ಏನಾರ ಸುದ್ದಿ ಬರ್ತದೇನ ಆ ಕಡೆ ಇದೇನಾರ ಅಂತ, ಬುದ್ಧನ ಸುದ್ದಿ ಬರ್ತದೇನಂತ ಇವ್ರು ಅಲ್ಲೇ ರೋಡಿಗೆ ಕಾಯ್ಕೋತ ಕೂತ್ರು. ಮೇನ್ ರೋಡಿಗೆ ಅವ ಬೆಟ್ಟದ ಕಡೆ ಹೋಗ್ಲಕತ್ತ, ಹೋಗ್ಲಕತ್ತಿದ್ಮೇಲೆ ಅಲ್ಲಿ ಏನಾಯ್ತು, ಅವ ಬೆಟ್ಟದ ಮೇಲೆ ಕೂತಾನ, ಕಡಗ ಹಿಡ್ಕೊಂಡು ಕೂತಾನ. ಅವನ್ ಏನಂತಾನ, ಏ ನಿಲ್ಲು, ನೀನು ಬರಬೇಡಿ ಕಡಿ, ಇಲ್ಲಿ ತನಕ ಯಾರ್ಯಾರು ನನ್ ಬಲ್ಲಿ ಬಂದಾರ ಅವ್ರೆಲ್ಲರೂ ಬಂದ್ರ ನನಗೊಂಥರ ಖುಷಿ ಆಗ್ತಿತ್ತು, ಈಗ ಯಾಕೋ ನನಗ್ ಭಯ ಆಗ್ಲಕತ್ತದ, ನನಗ ಯಾಕೋ ಟೆನ್ಷನ್ ಆಗ್ಲಕತ್ತ, ನಿನ್ನ ನೋಡಿ ನೀ ಬರಬೇಡ, ನೀ ನಿಲ್ಲು. ಇವನು ಬುದ್ಧ ಚಲಿಸ್ತಾ ಇದ್ದಾನೆ, ನಡೀತಾ ಇದ್ದಾನೆ ಬೆಟ್ಟದ ಕಡಿ, ಅವ ಬೆಟ್ಟದ ಮೇಲ ಕೂತಾನ, ಕೂತಾನ. ಅಲ್ಲಿ ಏನಾಗ್ಯದ, ಅವ ನಿಶ್ಚಲ ಅದಾನ, ಇವ ಸಚಲ ಅದಾನ, ಬುದ್ಧ ಚಲಿಸ್ತಾ ಇದ್ದಾನೆ. ಆತ ಒಂದ್ ಕಡೆ ಕೂತಾನ, ಕೂತು ಒದರ್ಲಕತ್ತಾನ, ಬರಬೇಡ ಈ ಕಡೆ, ಮ್ಯಾಲ್ ಬರಬೇಡ, ಏರ್ಬೇಡ, ನನ್ ಸನೆ ಬರಬೇಡ, ಬರಬೇಡ ಬರಬೇಡ. ಇವ ಬುದ್ಧ ಚಲಿಸ್ತಾ ಇದ್ದಾನೆ. ಬುದ್ಧ ಹೇಳೋ ಡೈಲಾಗ್ ಏನದ ಅಂದ್ರ, ನಾನು ಎಂದೋ ನಿಂತೀನಿ, ನಾನು ಎಂದೋ ನಿಂತು ಬಿಟ್ಟೀನಿ, ನಾನ್ ನಿಂತು ಬಿಟ್ಟೀನಿ, ನಿಲ್ಲ ಅಂತ ನೀನೇನ್ ಹೇಳ್ತಿದ್ಯೋ, ನಾನು ನಿಂತು ಬಿಟ್ಟೀನಿ, ನೀನು ನಿಲ್ಲಬೇಕಾಗ್ಯದ. ನೋಡ್ರಿ, ನಾನು ನಿಲ್ತೀನಿ ಅಂತಂದ್ರೇನು, ಅಜ್ಞಾನ ಬದುಕು ಮಾಡೋದ್ರಿಂದ ನಾನು ದೂರ ಸರದೀನಿ ಅಂದ್ರೆ ನಾನು ನಿಂತೀನಿ, ನೀನಗೆ ನಿಲ್ಲಿಸ್ಲಕ್ ಬಂದೀನಿ, ನೀ ನಿಲ್ಲು ಅಂತ. ನಾನ್ ನಿಂತೀನಲ್ಲ, ಕುಂತೀನಿ ಅಲ್ಲ, ಇಲ್ಲಿ ಕುಂತೀನಿ, ನಾನೇನ್ ನಿಲ್ಬೇಕು ಅಂತ ಇಲ್ಲ ಅಂತೇಳಿ ಅವ ಹಂಗೆ ಮುಂದಕ್ಕೆ ಸಮೀಪ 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 ಹೋಗ್ತಾನ. ಸಮೀಪ ಅಂದ್ರೆ ಮುಂದೆ ಏನ್ ಕತೆ ಆಗ್ತದೆ ಎಲ್ಲ ನಿಮಗ್ ಗೊತ್ತದ. ಅಲ್ಲಿ ಹೇಳ್ಬೇಕಾಗಿದ್ ಏನದ ಅಂತಂದ್ರೆ, ಈ ಬ್ರಹ್ಮಜ್ಞಾನಿ ಬುದ್ಧ ಆ ಅಂಗುಲಿ ಮಾಲನೊಳಗ ಅಂಗುಲಿ ಮಾಲನನ್ನ ನೋಡ್ಲಿಲ್ಲ. ಯಾರನ್ನ ನೋಡಿ ಆದವನು, ಅವನು ಬುದ್ಧನನ್ನೇ ನೋಡ್ದ, ತನ್ನನ್ನೇ ಅಂಗುಲಿ ಮಾಲನೊಳಗ ನೋಡ, ತನ್ನನ್ನೇ ಬುದ್ಧ ಅಂಗುಲಿ ಮಾಲನೊಳಗಿದ್ದವನು ನಾನೇ ಅದೀನಿ ಅನ್ಕೊಂಡು ಹೋದ. ಅವನ ಮೇಲೆ ಪ್ರೀತಿ ಇಟ್ಕೊಂಡು ಹೋದ. ಹೋದಾಗ ಏನಾಯ್ತು, ಅವನು ಮಾಡೋ ಆಕ್ಟಿವಿಟೀಸ್ ಏನೇನು ಮಾಡಿದ್ರು ಅದಕ್ಕೆ ಜ್ಞಾನದಿಂದ ಅವನ ಸಮಸ್ಯೆ ಬಗೆಹರಿಸಿದ. ಬಗೆಹರಿಸಿ ಮುಂದೆ ಕರ್ಕೊಂಡು ಬಂದ, ಹೆಗಲ ಮೇಲೆ ಕೈ ಹಾಕೊಂಡು ಅವನಿಗೆ ಕರ್ಕೊಂಡು ಬಂದ. ಅದು ಕತೆ ಬೇರೆ. ಇವರೆಲ್ಲರು ಫ್ರೆಂಡ್ಸ್ ಇವ್ರ ಶಿಷ್ಯರು ಕಾಯ್ಕೊಂಡು ಕೂತಿದ್ರಲ್ಲ, ಎಂತ ಅನುಗಣನಪ್ಪ ಬುದ್ಧ, ಅವನಿಗೆ ಹೋಗಿ ಹೆಗಲ ಮೇಲೆ ಕೈ ಹಾಕೊಂಡು ಅವ್ನ ಸಾಯ್ ದೋಸ್ತಿ ಮಾಡ್ಕೊಂಡು ಬಂದ್ನಲ್ಲ ಇವ ಅಂತೇಳಿ ಇವರಿಗೊಂಥರ ಬುದ್ಧನ ಮಹತ್ವ ಗೊತ್ತಾಯ್ತು. ಅದು ಎಲ್ಲ ಬುದ್ಧನ ಕತೆ ಹೇಳ್ಕೊತು ಅಂದ್ರೆ ಟೈಮ್ ಬಹಳ ಆಯ್ತದ. ಇಲ್ಲಿ ಹೇಳಿದ್ದೇನಂದ್ರೆ, ಬುದ್ಧ ಅಂಗುಲಿ ಮಾಲಾನೊಳಗೆ ಬುದ್ಧನನ್ನೇ ಕಂಡ, ಅದು ಜ್ಞಾನಿ ಲಕ್ಷಣ. ಅಂಗುಲಿ ಮಾಲಾನನ್ನ ಕಂಡ್ರೆ
ಅಜ್ಞಾನ ಆಗ್ತದ, ಅಜ್ಞಾನ ಆಗ್ತದ. ಅವನೊಳಗಿನ ಅಪರಾಧಿಗಳು ಇರ್ತಾರೆ, ಅಪರಾಧಿಗಳ ಒಳಗೆ ಜ್ಞಾನಿ ಆದವ್ರು ಏನ್ ಮಾಡ್ಬೇಕು, ತಮ್ಮನ್ನೇ ನೋಡ್ಬೇಕು, ತಮ್ಮನ್ನೇ ಕಾಣ್ಬೇಕು. ಆವಾಗ ನಿಮಗೆ ನಿಜವಾದ ಕರುಣೆ ಅರ್ಥ ಗೊತ್ತಾಗ್ತದೆ. ಕರುಣೆ ಅಂದ್ರೆ ಏನು ಅಂತ ಗೊತ್ತಾಗ್ತದೆ. ಅಪರಾಧಿಯನ್ನ ಅಪರಾಧಿಯನ್ನಾಗಿ ನೋಡಿದಾಗ ಅಜ್ಞಾನದ ಮಾತು ಹೊರಗೆ ಬರ್ತದೆ. ಏ ಹೋಲ್ ಬಿಡ್ರಿ, ಜೈಲಿಗೆ ಹೋಗ್ಯಾನ, ಮಾಡಿದ್ದು ನಾವು ಆರಾಯ. ಜ್ಞಾನದ ಮಾತು ಅಜ್ಞಾನದ ಮಾತಾ ಇದೆ. ಏನ್ರಿ ಅಪರಾಧ ಮಾಡಿ ಜೈಲಿಗೆ ಹೋದವರದ್ರಾಗ ಜ್ಞಾನಿಯಾದವನು ತನ್ನನ್ನೇ ನೋಡಿ ಆತನ ಪಾಪ ಯಾವ ರೀತಿಯಾದ್ರೆ ಪರಿಹಾರ ಆಗ್ತದ, ಆತನ ಬಗ್ಗೆ ಒಂದು ಚಿಂತನ ಇದ್ರೆ ಅದು ಜ್ಞಾನದ ಲಕ್ಷಣ. ಅವನು ಸಾವಿರ ಮಂದಿ ಕೊಲ್ಯಾಣ ಅಂತ ಹೇಳಿ ಅಂಗುಲಿ ಮಾಲನನ್ನಾಗಿ ನೋಡಿದ್ರೆ ಅದು ಅಜ್ಞಾನದ ಲಕ್ಷಣ. ಜ್ಞಾನಿಯ ಲಕ್ಷಣ ಅವನೊಳಗಿರುವ ಒಬ್ಬ ಅದನಿಲ್ಲ, ಅಪರಾಧಿ ಒಳಗಿನೂ ಒಬ್ಬ ಅದನಿಲ್ಲ, ಬ್ರಹ್ಮ. ಆ ಬ್ರಹ್ಮನನ್ನ ಪ್ರಕಟ ಮಾಡೋದಕ್ಕೆ ನೋಡ್ಬೇಕು, ಆ ಬ್ರಹ್ಮನನ್ನ ವಿಸ್ತಾರ ಮಾಡೋದಕ್ಕ ಒಂದು ಚಿಂತನೆ ಮಾಡ್ಲಿಕ್ಕೆ ಆತದ ಬಿಡ್ತದೋ ಆದ್ರೂ ಅದನ್ನ ವಿಸ್ತಾರ ಮಾಡೋದಕ್ಕೆ. ಬ್ರಹ್ಮ ಏನಾಗ್ಯದ, ಗೌಣ ಆಗ್ಯದ, ಭ್ರಮ ಜಾಸ್ತಿ ಆಗ್ಯದ ಅಲ್ಲಿ. ಅದೇ ಬೇರೆ ನಾನೇ ಬೇರೆ ಈ ದ್ವೈತ ಬುದ್ಧಿ ಎಲ್ಲಿ ಆದ ಅದು ಅಜ್ಞಾನ. ಅಲ್ಲೇ ನಮ್ಮ ಏಕತ್ವವನ್ನ ನೋಡಿ ಅದಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಬ್ರಹ್ಮತ್ವ ಜಾಸ್ತಿ ಪ್ರಕಟ ಮಾಡ್ಬೇಕಾದ್ರೆ ಏನ್ ಮಾಡ್ಬೇಕು, ಅಂತ ಸ್ಥಿತಿ ಒಳಗ ಚಿಂತನೆ ಮಾಡ್ಬೇಕು. ಈ ದ್ವೈತ ಸಹಿತತ್ವ ಬಂದು ಏನಾಗ್ಯದ, ಅದ್ವೈತವನ್ನ ಅಖಂಡವಾದ ಆತ್ಮವನ್ನ ತಿಳಿಯಗೊಡದ ಹಾಗೆ ಮುಚ್ಚಿಬಿಟ್ಟಿದೆ. ಆತ ಬೇರೆ ಈತ ಬೇರೆ ಯಾಕೆ ಅನಿಸ್ಲಿಕ್ಕತ್ತದ? ಅದ್ವೈತ ಬಂದು ದ್ವೈತವನ್ನ ಮುಚ್ಚಿಲ್ಲ. ಜೈಲಿನಾಗಿದ್ದವ್ರು ಬೇರೆ, ಬೈಲ್ನಾಗಿದ್ದವ್ರು ಬೇರೆ ಅಂತ ಯಾಕೆ ಅನಿಸ್ತದ ಅಂದ್ರೆ ಅದ್ವೈತ ಬಂದು ಅದ್ವೈತವನ್ನು ಮುಚ್ಚಕ್ಕೆ. ಜೈಲಿನಾಗಿದ್ದವ್ರು ಬೈಲ್ನಾಗಿದ್ದವ್ರು ಒಂದೇ ಆದ್ರೆ ಬೇರೆ ಆದ್ರೆ ಹೇಳ, ಒಂದೇ ಆದ್ರೆ ಅದು ಅದ್ವೈತ ದೃಷ್ಟಿಯಿಂದ ನೋಡಿದಾಗ ಜ್ಞಾನದ ಜರಿ ಹರಿಲಕ್ ಚಾಲು. ಆಕೆ ಬೇರೆ, ಈಕೆ ಬೇರೆ, ಆತ ಬೇರೆ, ಈತ ಬೇರೆ, ಅದು ಬೇರೆ, ಇದು ಬೇರೆ ಅಂತೇಳಿ ಕಾಲ ಭೇದ, ದೇಶ ಭೇದ, ವ್ಯಕ್ತಿ ಭೇದ, ದಿಕ್ಕು ಭೇದ, ಜಾತಿ ಭೇದ, ವರ್ಗ ಭೇದ, ವರ್ಣ ಭೇದ, ವಯಸ್ಸು ಭೇದ, ಲಿಂಗ ಭೇದ, ದೇಶ ಭೇದ, ಭಾಷೆ ಭೇದ, ಈ ದ್ವೈತ ಸಹಿತತ್ವ ಏನಾಗಿದೆ ಬಂದು ಆತ್ಮನಲ್ಲಿರುವ ಅದ್ವೈತತ್ವವನ್ನ ಅಖಂಡತ್ವವನ್ನ ಏಕತ್ವವನ್ನ ಶುದ್ಧತ್ವವನ್ನ ಮುಚ್ಚಿ ಹಾಕಿರುವುದರಿಂದ ಪ್ರತಿಯೊಬ್ಬ ಅಜ್ಞಾನಿಗಳಿಗೆ ತಾನು ಆನಂದ ಸ್ವರೂಪನಿದ್ದೇನೆ, ತಾನು ಅದ್ವಿತೀಯನಿದ್ದೇನೆ ಅಂತ ಅನ್ನಿಸುತ್ತಲೇ ಇಲ್ಲ. ಪರಮಾತ್ಮನಿಂದ ಭಿನ್ನ, ಜಗತ್ತಿನಿಂದ ಭಿನ್ನ, ಜೀವರಾಶಿಗಳಿಂದ ಭಿನ್ನ ಅನ್ನಿಸುತ್ತಿದೆ. ನೋಡ್ರಿ ಹೆಂಗದು, ಒಂಚೂರು ಅನ್ನಿಸ್ಬೇಕು. ಈ ಇತರ ಜಗತ್ತಿನೊಳಗ ಏನಾರ ಯಾರಿಗಾರ ಏನಾರ ಆಯ್ತಂದ್ರ ಅದ್ರ ಬಗ್ಗೆ ಒಂದ್ ಸ್ವಲ್ಪ ನಮ್ಮೊಳಗ ಫೀಲಿಂಗ್ಸ್ ಇರ್ಬೇಕು, ಹೆಂಗಪ್ಪ ಇದು ಅಂತ. ಯಾರಿಗಾರ ಒಬ್ಬರಿಗೆ ನಿಮ್ಮ ಮಿತ್ರರು ಬಂಧುಗಳು ಏನಾರ ಒಂದು ದೊಡ್ಡ ಹುದ್ದೆ ಮೇಲೆ ಹೋದ್ರಪ್ಪ, ರಾಷ್ಟ್ರಪತಿ ಆದ್ರು, ಪ್ರಧಾನ ಮಂತ್ರಿ ಆದ್ರು, ಅವಾಗ ಏನ್ ಮಾಡ್ತೀರಿ? ಅವ್ರ ಕಾಕ ಅದಿನಿ, ಮಾಮ ಅದಿನಿ, ಅಣ್ಣ ಅದಿನಿ, ತಮ್ಮ ಅದಿನಿ ಅಂತೇಳಿ ಹೋಗಿ ಅವ್ರಿಗೆ ಸಂಬಂಧ ಹಚ್ಕೊಳಕ್ ಹೋಗ್ತೀರ? ಇಲ್ಲ.
ನಮ್ಮ ಅಣ್ಣನ ಮಗ ಅದಾನ್ರಿ, ನಮ್ಮ ಕಾಕನ ಮಗ ಅದಾನ, ಸಂಬಂಧ ಇಲ್ಲದ ಸಂಬಂಧನ ಸಹಿತ ಎಸ್ಎಂಎನ್ ಹಚ್ಕೊಂಡ್ ಬರ್ತಾರ. ಹಚ್ಕೋತೀರ ಇಲ್ಲ? ನಿಮ್ ಸಂಬಂಧಗಳು ಜಾಗ್ರ ಆಗ್ತಾವ ಇಲ್ಲ? ಒಬ್ಬ ದೊಡ್ಡ ಹುದ್ದೆ ಮೇಲೆ ಹೋಗ್ಬಿಟ್ನಪ್ಪ, ಆ ಟೈಮ್ನೊಳಗೆ ನಿಮ್ ಸಂಬಂಧ ಜಾಗ್ರ ಆಗ್ತಾವ ಇಲ್ಲ? ಮತ್ತೆ ಯಾವಾಗ ಒಬ್ಬ ವ್ಯಕ್ತಿ ದೊಡ್ಡ ಗೌರವ ಸ್ಥಾನಕ್ಕೆ ಹೋದಾಗ ಅಲ್ಲಿ ನಿಮ್ಮ ಸಂಬಂಧಗಳು ಹಚ್ಕೊಂಡಕ್ಕೆ ಹೋಗ್ತೀರ ಅಂತಂದ್ಮೇಲ, ಯಾವ ವ್ಯಕ್ತಿ ತಪ್ಪು ಮಾಡಿ ಜೈಲಿಗೆ ಹೋದಾಗ ಅವನಿಗೆ ಇದ್ದ ಸಂಬಂಧಗಳು ಕಳ್ಕೊಂಡ್ಬಿಡ್ತಿರಲ್ಲ. ಇದು ಜ್ಞಾನನೋ ಅಜ್ಞಾನನೋ? ಹೋಗಲ್ಬಿಟ್ ನಮ್ ಸಂಬಂಧ ಇಲ್ಲ ಅಲ್ಲಿ ತನಕ ಅವನ್ ಬೈಕ್ಗೆ ಬೈಬೇಕತ್ ಮನಸ್ನಾಗ ಏನೇನೋ ಇರ್ತಾವ, ಅವ್ ಒಳಗ ಆದ್ಮೇಲೆ ಅವನಿಗೆ ಕೆತ್ತೆ ಬೆಚ್ಚಿ ಬೈತಿರ್ತಾರ. ಹೊರಗಿದ್ದಾಗ ಬೈದ್ರೆ ಮಾಡ್ತಾನ ಅವ್ರ ಪಜಿತಿ, ಹೊರಗ್ ಬಂದಂತ ಅತೃಪ್ತಿಗಳೆಲ್ಲ ಹೊರಗಾಗ್ತಾನ. ಅವನ್ ಒಳಗೆ ಇರ್ತಾನೆ. ಅದಕ್ಕ ಒಮ್ಮ ಅಜುವಲಕ್ ಹೋಗೋದು, ಒಮ್ಮ ಬಿಡ್ಲಕ್ ಹೋಗೋದು, ಇವೆಲ್ಲ ಏನಿದು? ಅದಕ್ಕೆ ಅನಾತ್ಮದ ದುಃಖ ದ್ವೈತ ಸಹಿತತ್ವ ಬಂದು ಆತ್ಮದ ಆನಂದ ಮತ್ತು ಅದ್ವೈತತ್ವಗಳನ್ನ ಮುಚ್ಚಿ ಹಾಕಿದೆ. ಇದೆಲ್ಲ ಮುಚ್ಚಿ ಹಾಕಿದಾಗ ಏನಾಗ್ತದ? ಅಜ್ಞಾನದ ಭಾಷೆ, ಅಜ್ಞಾನದ ಭಾವನೆಗಳು ವ್ಯಕ್ತ ಆಗ್ತವೆ. ಅದ್ರ ಸಲುವಾಗಿ ಎಲ್ಲೇ ಯಾರಿಗೆ ಏನೇ ಆದಾಗ ಸಹಿತ ನಮಗ ಆ ಜೀವಗಳ ಬಗ್ಗೆ ಒಂದ್ ಸ್ವಲ್ಪ ಫೀಲಿಂಗ್ಸ್ ಇರ್ಬೇಕು. ಯಾಕಂದ್ರ ಜಗತ್ತಿನಿಂದ ನಾವು ಭಿನ್ನವಾಗಿಲ್ಲ, ಜೀವರಾಶಿಗಳಿಂದ ಭಿನ್ನವಾಗಿಲ್ಲ, ಪರಮಾತ್ಮನಿಂದ ಭಿನ್ನವಾಗಿಲ್ಲ. ಮೂರು ಭಿನ್ನತೆಗಳು ಹೇಳ್ತಾರೆ, ಅತ್ಯಂತ ಅಭಿನ್ನವಾಗಿರ್ಬೇಕಾಗಿದ್ದು 84 ಲಕ್ಷ ಜೀವರಾಶಿಗಳಲ್ಲಿ ನಾನು ಒಬ್ಬ. ಈ ಜಗತ್ತಿನ ಎಲ್ಲಾ ಜನರ ಜೀವನ ಹೆಂಗ್ ನಡೆದದ ಅದ್ರಾಗ ನಮ್ದು ಒಂದು ಜೀವನ. ಎಲ್ಲರಿಗೆ ಪರಮಾತ್ಮ ಅನ್ನ ನೀರು ಗಾಳಿ ಕೊಟ್ಟಂಗ ಅಪರಾಧಿಗಳಿಗೆ ಅನ್ನ ನೀರು ಗಾಳಿ ಕೊಟ್ಟನ ಇಲ್ಲ ಪರಮಾತ್ಮ? ಆತ್ಮನ ಧರ್ಮಗಳಾದ ಸತ್ ಚಿತ್ ಇವು ಅನಾತ್ಮದ ಅಸತ್ ಮತ್ತು ಜಡತ್ವ ಇವುಗಳಲ್ಲಿ ಸಂಸರ್ಗ ದ್ವಾರ ಅಧ್ಯಸ್ಥ ಆಗಿ ಅವುಗಳನ್ನೇ ಮುಚ್ಚಿ ಹಾಕಿವೆ. ಸಂಸರ್ಗ ದ್ವಾರ ಅಂತಂದ್ರೇನು? ಇವು ಸುಳ್ಳು ಮಿಥ್ಯ ಸಂಬಂಧ ಇಲ್ಲ ಇದ್ರೂ ಸಹಿತ ಅವು ಒಂದ್ರಾಗ ಒಂದು ಬಂದು ಅಂಟುಕೊಂಡು ಬಿಡಿಸಲಾರದಷ್ಟು ಗದ್ದಲ್ ಕುದ್ಬಿಟ್ಟಾವೆವು. ಆತ್ಮದ ಸತ್ತು ಮತ್ತು ಚಿತ್ತುಗಳು ಅಂದ್ರೇನು? ಸತ್ತು ಅಂದ್ರ ಎಲ್ಲಾ ಕಡೆ ಇರುವವನು, ಚಿತ್ತು ಅಂದ್ರೆ ಎಲ್ಲವನ್ನು ಅರಿಯುವವನು. ಆತ್ಮದ ಸತ್ತು ಬಂದು ಅನಾತ್ಮದ ಅಸತ್ವಕ್ಕೆ ಆಧಾರವಾಗಿದೆ. ಅನಾತ್ಮ ಏನದ ಅಸತ್ ಅದ, ಅದಕ್ಕೆ ಸಪೋರ್ಟ್ ಆಗಿ ನಿಂತದ್ದು ಆತ್ಮದ ಸತ್ತು. ಹೀಂಗಾಗಿ ಅದೇನಾಗ್ಯದ? ಸತ್ತ ಅನುಭವಕ್ಕೆ ಬರಲಾರ್ದೆ ಅಸತ್ತೇ ಸತ್ಯ ಅನ್ಸ್ಲಿಕ್ಕತ್ತದ. ಅಂದ್ರೆ ಅನಾತ್ಮಗಳಲ್ಲಿ ಇರುವಿಕೆ ತೋರುತ್ತಿದೆ. ನಿಜವಾಗಿಯೂ ಅನಾತ್ಮದಲ್ಲಿ ಇರುವಿಕೆ ಇಲ್ಲ, ಅನಾತ್ಮಕ್ಕ ಇರುವಿಕೆ ಅನ್ನೋದು ಇಲ್ಲವೇ ಇಲ್ಲ. ಅದೇ ಇದ್ದಂಗ ಅನ್ಸ್ಲಿಕ್ಕತ್ತದ. ಯಾಕಂದರೆ ಆತ್ಮದ ಸತ್ ಬಂದು ಅನಾತ್ಮದ ಅಸತ್ತನ್ನ ಮುಚ್ಚಿ ಹಾಕಿದೆ. ಇದು ಅಸತ್ ಇದ್ದಾವೆಂದು ಯಾರಿಗೆ ಗೊತ್ತೇ ಆಗ್ತಾ ಇಲ್ಲ, ಅಸತ್ ಅಂತ ಗೊತ್ತೇ ಆಗ್ತಾ ಇಲ್ಲ. ಈ ರವೆ ಉಂಡೆ, ಬೇಸನ್ ಉಂಡೆ, ಮತ್ತೇನವ ಇವು ಖವ ಐಟಮ್ಗಳು ಇರ್ತಾವಲ್ಲ, ಈ ಖವ ತಿಂದ ನೋಡ್ರಿ ಏನಿರ್ತದ? ಸಾಪಾಗಿರ್ತದ. ಬೇಸನ್ ಒಳಗೆ ಏನಿರ್ತದ? ಕಡ್ಲಿ ಇರ್ತದ. ರವೆ ಉಂಡೆ ಒಳಗೆ ಏನಿರ್ತದ? ಗೋಧಿ ರವೆ ಇರ್ತದ. ಅವು ಮೂರು ಐಟಮ್ ತಿಂದ ನೋಡ್ರಿ, ಅವ್ ತಿನ್ನಕ್ಕೆ ಬರಂಗಿಲ್ಲ. ಅವ್ ಅದ್ರೊಳಗೆ ಸ್ವೀಟ್ ಸೇರದ, ಸಕ್ರಿ ಸೇರಿದ್ ಕವೇನಾಗ್ಯಾವ ತಿನ್ನಕ್ ಬರ್ತಾವ. ರವಾದಾಗ ಸಕ್ರಿ, ಬೇಸನ್ದಾಗ ಸಕ್ರಿ, ಬೇಡದಾಗ ಸಕ್ರಿ ಸೇರಿದ್ದಕ್ಕ ಅವ್ ಏನಾಗ್ಯಾವ? ಆ ರವ ಸಪ್ಪಗಂತ ನಿಮ್ ಕಲ್ಪನೆಗೆ ಬರಂಗಿಲ್ಲ. ಬೇಸನ್ನು ಸಪ್ಪಗಂತ ಕಲ್ಪನೆಗೆ ಬರಲ್ಲ, ಖವ ಸಪ್ಪಗಂದ ಅಂತ ಕಲ್ಪನೆಗೆ ಬರಲ್ಲ. ಅದು ತಿನ್ನಕ್ ಯೋಗ್ಯ ಮಾಡಿದ್ದು ಸಕ್ರಿ, ಆದ್ರ ರವನೇ ಸ್ವೀಟ್ ಅದ ಅಂತ ಅನ್ಕೊಂಡ್ಬಿಟ್ಟಿರಿ. ರವ ಸಪ್ಪಗದ ನಿಮ್ ಕಲ್ಪನೆಗೆ ಬರಲ್ಲ. ಹಂಗೆ ಅನಾತ್ಮ ಇಲ್ಲದ್ದು ಅನಾತ್ಮ ಜಡ ಅಂತ ಅನ್ನಂಗೆ ಇಲ್ಲ. ಅನಾತ್ಮನೇ ಎಲ್ಲ ತಿಳ್ಕೊತದ. ನನ್ ಮನಸ್ಸು ಬುದ್ಧಿಗೆ ತಿಳಿದದ್ದೇ, ನನ್ ಕಣ್ಣಿಗೆ ಕಂಡದ್ದೇ, ನನ್ ಕಿವಿ ಕೇಳಿದ್ದೇ ಸತ್ಯ.
ಹಿಂಗಾಗ್ಬಿಟ್ಟವ್. ಇವುಗಳು ಅಸತ್ತು ಇದ್ದಾವೆ ಅಂತ ಯಾರಿಗೂ ಅನ್ನಿಸುತ್ತಲೇ ಇಲ್ಲ. ಆತ್ಮದ ಚಿತ್ ಇದೆ, ಅರಿವಿಕೆ, ಅದು ಜಡವಾಗಿರತಕ್ಕಂತ ಅನಾತ್ಮಗಳಲ್ಲಿ ಮುಚ್ಚಿಬಿಟ್ಟಿದೆ, ಅದರೊಳಗೆ ಮುಚ್ಕೊಂಡ್ಬಿಟ್ಟದವು. ಅನಾತ್ಮಗಳ ಜಡತ್ವಗಳಲ್ಲಿ ಮುಚ್ಚಿ ಹಾಕಿ ಅನಾತ್ಮಗಳಲ್ಲೇ ಚಿತ್ ಅಂದ್ರೆ ಅರಿವಿಕೆ ಇರುವಂತೆ ತೋರುತ್ತಿದೆ. ಅದರೊಳಗೋಗಿ ಇದೇ ಅದ ಅನ್ನಂಗ ತೋರುತ್ತಿದೆ. ಬುದ್ಧಿ ಮೊದಲಾದವುಗಳಲ್ಲಿ ಇರುವಿಕೆ ಇದೆ ಅಂತ ತಿಳಿದುಕೊಂಡಿದ್ದೇವೆ. ಬುದ್ಧಿ ಮೊದಲಾದವುಗಳಲ್ಲಿ ಇರುವಿಕೆ ಇಲ್ಲ. ಅಹಂಕಾರ ಅಂತಂದ್ರೆ ನಾನು ನನ್ನದು ನಾನದೀನಿ, ಅದೇನು ಬುದ್ಧಿ ಅಹಂಕಾರದಿಂದ ಅದೀರಿ. ಅದಕ್ಕೇನಂತಾರ, ವಾಚ್ಯಾರ್ಥದ ನಾನತ್ವ ಅದು. ಆಕ್ಚುಲ್ ವಾಚ್ಯಾರ್ಥದ ನಾನತ್ವಕ್ಕ ಲಕ್ಷ್ಯಾರ್ಥದ ನಾನತ್ವ ಸಪೋರ್ಟ್ ಮಾಡಿದದು. ನಾನು ಅನ್ನೋದೇನದಲ್ಲ, ವಾಚ್ಯಾರ್ಥದ ನಾನು, ಲಕ್ಷ್ಯಾರ್ಥದ ನಾನು. ತಂ ವಾಚ್ಯಾರ್ಥದ ನಾನು ಅನ್ನೋದು ನಿಜವಾಗಿ ಇಲ್ಲವೇ ಇಲ್ಲ. ಅದಕ್ಕೇನು ಅರಿವುನು ಇಲ್ಲ ತಾನೇನದ ಅಂತ. ಅದ್ರೊಳಗೇನಾಗ್ಯದ ಲಕ್ಷ್ಯಾರ್ಥದ ನಾನು, ಆತ್ಮದ ನಾನತ್ವ ಏನಾಗ್ಯದ ಅನಾತ್ಮದ ನಾನತ್ವಕ್ಕೆ ಸಪೋರ್ಟ್ ಆಗಿದ್ದಕ್ಕ ಆ ಅನಾತ್ಮನೇ ಇದ್ದಂಗ ಅನ್ನಿಸ್ತದ, ಅನಾತ್ಮನೇ ಜ್ಞಾನಿ ಅನ್ನಿಸ್ತದ. ಅದು ಆಕ್ಚುಲಿ ಇರೋದು ಅಜ್ಞಾನಿ ಅದ. ಇಂದ್ರಿಯಗಳು, ಬುದ್ಧಿ ಇವೆಲ್ಲ ಜಡ ಇದ್ದಾವೆ. ಆ ಇಂದ್ರಿಯಗಳೇ ತಿಳಿಯುತ್ತವೆ, ಆ ಬುದ್ಧಿಯೇ ತಿಳಿಯುತ್ತದೆ ಅಂತ ಅನ್ನಿಸುತ್ತದೆ. ಆತ್ಮದ ಚಿತ್ ಬಂದು ಅನಾತ್ಮದ ಜಡತ್ವವನ್ನ ಮುಚ್ಚಿ ಹಾಕಿದೆ. ಚಿತ್ ಬಂದು ಏನಾಗ್ಬಿಟ್ಟದ, ಅದ್ರ ಜಡತ್ವವನ್ನ ಮುಚ್ಚಿ ಕವರ್ ಮಾಡಿ ಆ ಅನಾತ್ಮವನ್ನ ಅದು ಮೆರೆಸ್ಲಕೊಂಡು ಬಿಟ್ಟದ. ಈಗ ಅವು ಜಡ ಅಂತ ಅನ್ನಿಸುತ್ತಿಲ್ಲ, ಅವುಗಳಿಗೂ ತಿಳುವಳಿಕೆ ಇದೆ ಅಂತ ಅನ್ನಿಸುತ್ತಿದೆ. ಮನ ಬುದ್ಧಿ ಚಿತ್ತ ಅಹಂಕಾರಗಳಿಗೆ ತಿಳುವಳಿಕೆ ಆದ ಅಂತ ಅನ್ಸ್ಲಕತ್ತದ. ಯಾಕೆ ಅನಿಸ್ತದ ಅಂತಂದ್ರೆ ಅದಕ್ಕೆ ಆತ್ಮದ ಸಪೋರ್ಟ್ ಇದ್ದದ್ದಕ್ಕೆ. ಆದ್ದರಿಂದ ಇಲ್ಲಿ ಕಾರ್ಯಸಹಿತ ಅಜ್ಞಾನದಿಂದ ಯಾವುದು ಆವೃತವಾಗಿರುತ್ತದೋ ಅದನ್ನ ಅಧಿಷ್ಠಾನವೆನ್ನುತ್ತಾರೆ. ಅದು ಮೂಲ ಯಾವುದು ಸಪೋರ್ಟರ್ ಏನದಲ್ಲ ಅದಕ್ಕೆ ಅಧಿಷ್ಠಾನ ಅಂತಾರೆ ಅಂತ ತಿಳಿಯಬೇಕು. ಕಾರ್ಯಸಹಿತ ಅಜ್ಞಾನದಿಂದ ಆವೃತವಾಗಿರುತ್ತದಲ್ಲ ಅದು ಯಾವುದು, ಹಗ್ಗ ಆವೃತವಾಗಿದೆ. ಕಾರ್ಯವಾದ ಹಾವು, ಕಾರಣವಾದ ಅಜ್ಞಾನ ಎರಡೂ ಕೂಡಿಸಿ ಅಧಿಷ್ಠಾನವಾದ ಹಗ್ಗವನ್ನು ಮುಚ್ಚಿಬಿಟ್ಟಿದೆ. ಅದಕ್ಕೆ ಕಾರ್ಯ ಅಂದ್ರೆ ಹಾವು, ಕಾರಣ ಅಂದ್ರೆ ಅಜ್ಞಾನ, ಅಧಿಷ್ಠಾನ ಅಂದ್ರೆ ಹಗ್ಗ. ಈ ರೀತಿ ತಿಳ್ಕೊಂಡ್ರಿ. ಈಗ ಒಬ್ಬ ಕಮಿಷನರ್ ಡಿ ಸಿನೋ ಮತ್ತಿನ್ನೆಂಥವನೋ ಇರ್ತಾನ, ಒಬ್ಬ ದೊಡ್ಡ ಅಧಿಕಾರಿ ಇರ್ತಾನ. ಆ ಅಧಿಕಾರಿ ಬಳಿ ಒಬ್ಬವನ್ ಯಾರಿರ್ತಾರ, ಆಪ್ತ ಸಹಾಯಕ ಪಿ ಎ ಅಂತ ಇರ್ತಾನ. ತನಗೆ ಯಾರಿಗೆ ಬೇಕು ಅತ್ಯಂತ ಕಾನ್ಫಿಡೆನ್ಸ್ ಇರುವಂತ ವ್ಯಕ್ತಿನ ಪಿ ಎ ಮಾಡ್ಕೊಂಡಿರ್ತಾರ. ಅಲ್ಲಿ ಪಿ ಎ ಇರ್ತಾನ. ಈಗ ಯಾರಿಗೇನೆ ಬೆಟ್ಟೆ ಆಲಕತ್ ಹೋದ್ರೆ ಒಳಗ ಕಮಿಷನರ್ ಬಲ್ಲಿ ಹೋಗೋದೇ ಇರಂಗಿಲ್ಲ, ಅಲ್ಲಿ ಮೊದಲು ಪಿ ಎ ಬಲ್ಲಿ ಹೋಗ. ಅಲ್ಲಿ ಪಿ ಎ ಬಲ್ಲಿ ಹೋಗ್ಬೇಕಾದ್ರ ಅಲ್ಲಿ ಪಿ ಎ ಅನ್ನೋರು ಹ್ಯಾಂಗ್ ಕಾಣಕ್ಕಿಂತಾರ ನಿಮಗ? ಅಲ್ಲಿ ಕಮಿಷನರ್ ಗಣ್ಯ ಕಾಣ್ತಾರ ಪಿ ಎ ಬಲ್ಲಿ. ಕಮಿಷನರ್ ಬಲ್ಲಿ ಏನ್ ಕೆಲಸ ಆಗ್ಬೇಕು ಎಲ್ಲ ಕೆಲಸ ಪಿ ಎ ಬಲ್ಲಿ ಆಗ್ತಿರ್ತ. ಅಲ್ಲಿ ಪಿ ಎ ಒಳಗ್ ಬಿಡಂಗೇ ಇಲ್ಲ, ನಾವೆಲ್ಲದೀವಿ, ನಿಮ್ದೇನ್ ಕೆಲಸ ಕೇಳ್ರಿ, ನಾವೆಲ್ಲ ಮಾಡಿಸ್ಕೊಡ್ತೀವಿ, ಅಲ್ಲೇನ್ ಒಳಗ್ ಹೋಗೋದ ಅವಶ್ಯಕತೆ ಇಲ್ಲ ಅಂತೇಳಿ ಎಲ್ಲ ಕೆಲಸ ಇಲ್ಲೇ ಆಗ್ತಿರ್ತದ. ಹಿಂಗಾದ್ಮೇಲೆ ಏನಾಯ್ತು ಅಂದ್ರೆ, ಪಿ ಎ ಅಂದ್ರೆ ಏನು? ಅನಾತ್ಮ. ಒಳಗಿರೋ ಕಮಿಷನರು ಆತ್ಮ. ಆದ್ರೂ ಆತ್ಮದ ಎಲ್ಲಾ ಕೆಲಸಗಳು ಇಲ್ಲಿ ಪಿ ಎನ್ ಬಲ್ಲಿ ನಡೆದಿದ್ದಕ್ಕ ಪಿ ಎನ್ ಎ ಕಮಿಷನರ್ ಹಾಕಿಟ್ಬಿಟ್ಟ. ಅಲ್ಲಿ ಕಮಿಷನರ್ ಹಾಕಿ ಕೊಟ್ಬಿಟ್ಟಿ. ಈಗ ಒಳಗ ಕಮಿಷನರ್ ಅದನಂತ ಇವ್ರು ಪಿ ಎ ಅದರು, ಏನು ಪಿ ಎ ಅದನಂತ ಕಮಿಷನರ್ ಅದ? ಕಮಿಷನರ್ ಅದಾನಂತೇಳಿ ಪಿ ಎ ಅದಾನ ಹೊರಗ್ರಿ. ಒಳಗ್ ಕಮಿಷನರ್ ಅದಾನಂತೇಳಿ ಪಿ ಎ ಅದನ. ಒಳಗಿನ ಕಮಿಷನರ್ ಮುಚ್ಚಿಕೊಂಡ ಒಳಗ್ ಕೂತ್ಬಿಟ್ಟ ನಾವು, ಒಳಗ ಉದುಕೊಂಡು ಹೋಗ್ಬಿಟ್ಟ ನಾವು. ಅದರಿಂದ ಪಿ ಎ ಲಿಟ್ ಕವರ್ ಆಗ್ಬಿಟ್ಟ ನಾವು ಕಮಿಷನರ್.
ಅಂತಂದ್ರ ಒಳಗಿರೋ ಕಮಿಷನರ್ ಅಧಿಕಾರದಿಂದ ಪಿ ಎ ಕವರ್ ಆಗ್ಬಿಟ್ಟ ಒಬ್ರೊಳಗೊಬ್ರು ಅನ್ಯೋನ್ಯ ಆ ಕಮಿಷನರ್ ಅಲ್ಲಿ ಏನ್ ಪವರ್ಸ್ ಅದಾವ ಆ ಎಲ್ಲ ಪವರ್ಸ್ ಇಲ್ಲಿ ಪಿ ಎ ಎಕ್ಸರ್ಸೈಸ್ ಮಾಡ್ಲಕತ್ತಿದ್ದಕ್ಕ ಅಲ್ಲಿ ಏನಾಗ್ಬಿಟ್ಟದ ಆ ಕಮಿಷನರೇ ಪಿ ಎನ್ ಒಳಗ್ ಬಂದು ಕಮಿಷನರ್ ಆಗಿ ಕೂತ್ಬಿಟ್ಟೆ ಪಿ ಎನ್ ಕಮಿಷನರ್ ಆಗಿ ಕೂತ್ಬಿಟ್ಟ ಇದೇನ ಅನ್ಯೋನ್ಯ ಅಧ್ಯಾಸ ಆತನ ಅಧಿಕಾರ ಈತನೊಳಗೆ ಈತನ ಕಾರ್ಯಗಳೆಲ್ಲ ಆತನೊಳಗೆ ಅವನೊಳಗೆ ನಾವಾಗಲ್ಲ ತಿಳ್ಕೋಬೇಕೆಲ್ಲ ಸುಮ್ಮ ವಿಚಾರ ಮಾಡ್ಬೇಕು ಇದಾದ್ಮೇಲೆ ನೆಕ್ಸ್ಟ್ ಪ್ರಾಕ್ಟಿಕಲ್ ಟಚ್ ಈಗೆಲ್ಲ ಥಿಯರಿ ಮಾಡಿದ್ರು ಈಗ ಆತ್ಮ ಮತ್ತು ಅನಾತ್ಮಗಳಲ್ಲಿ 139 ಪ್ರಶ್ನೆ ಆತ್ಮ ಮತ್ತು ಅನಾತ್ಮಗಳಲ್ಲಿ ಪರಸ್ಪರ ಅಧ್ಯಾಸವು ಹೇಗೆ ಆಯಿತು ಅವು ಒಂದಕ್ಕೊಂದು ಸಂಬಂಧ ಇಲ್ಲ ಅವು ಅಲ್ಲಿ ಅಲ್ಲಿ ಇದೆಯಲ್ಲಿ ಆತ್ಮ ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣ ಇದು ಅನಾತ್ಮ ಏನದ ಅಸತ್ತದ ಆತ್ಮ ಸತ್ ಅಂದ್ರೇನು ನಿರ್ವಿಕಾರಿ ಸತ್ ಅಂದ್ರೆ ಸದ್ರೂಪ ಅಂದ್ರೆ ನಿರ್ವಿಕಾರಿ ಯಾವ ಕಾಲಕ್ಕೂ ಅದು ವಿಕಾರ ಆಗಂಗೆ ಇಲ್ಲ ಇದ್ದಂಗೆ ಇರ್ತದ ನಿರ್ವಿಕಾರಿ ಅದ ಅದು ಇದು ಅನಾತ್ಮ ಏನದ ವಿಕಾರಿ ಅದ ಇದು ಆತ್ಮ ಏನದ ಚಿದ್ರೂಪ ಅದ ಸರ್ವಜ್ಞ ಅದ ತಾನೇನದ ಮತ್ತು ಇಡೀ ಬ್ರಹ್ಮಾಂಡ ಏನದ ಎಲ್ಲ ತಿಳ್ಕೊಂಡಂತದ ಅದ ಅದು ಇದು ಜಡ ಅದ ಅನಾತ್ಮ ಮತ್ತೆ ಅನಾತ್ಮ ದುಃಖ ರೂಪ ಅದ ಆತ್ಮ ಸುಖ ರೂಪ ಅದ ಅನಾತ್ಮ ಅನಿತ್ಯ ಅದ ಆತ್ಮ ನಿತ್ಯ ಅದ ಪರ್ಮನೆಂಟ್ ಟೆಂಪರರಿ ಅದ ಮತ್ತೆ ಆತ್ಮ ಪರಿಪೂರ್ಣ ಅದ ಎಲ್ಲ ಕಾಲದಲ್ಲಿ ಎಲ್ಲ ದೇಶಗಳಲ್ಲಿ ಎಲ್ಲ ಪ್ರಸಂಗಗಳಲ್ಲಿ ಎಲ್ಲ ವಸ್ತುಗಳಲ್ಲಿ ಅದು ವ್ಯಾಪಕ ಅದ ಇದು ಅನಾತ್ಮ ಏನದ ಒಂದ್ ಕಡೆ ಇದ್ರೆ ಇನ್ನೊಂದ್ ಕಡೆ ಇಲ್ಲ ಒಂದ್ ಕಾಲದಲ್ಲಿ ಇದ್ರೆ ಇನ್ನೊಂದ್ ಕಾಲದಲ್ಲಿ ಇಲ್ಲ ಒಂದು ವಸ್ತುವಿನಲ್ಲಿ ಇದ್ರೆ ಇನ್ನೊಂದು ವಸ್ತುವಿನಲ್ಲಿ ಇಲ್ಲ ಅನಾತ್ಮ ಇವೆರಡಕ್ಕ ಅಭ್ಯಾಸ ಹ್ಯಾಂಗಾಯ್ತು ಅದ್ರೊಳಗೆ ಇದ್ರ ಕ್ಯಾರೆಕ್ಟರ್ ಇದ್ರೊಳಗೆ ಅವ್ರ ಕ್ಯಾರೆಕ್ಟರ್ ಆಗಿ ಅವೇ ಕರೆ ಅನ್ನಾಗ್ಬಿಟ್ಟು ಅಲ್ಲ ಏನಾಗ್ಯದ ಕಮಿಷನರ್ನೇ ಪಿ ಆದಂಗಾಗ್ಯಾನ ಪಿ ಎನ್ ಕಮಿಷನರ್ ಆದಂಗಾಗ್ಬಿಟ್ಟ ಏನ್ ಮಾಡ್ಬೇಕು ಅವ್ ಏನ್ ಮಾಡ್ತಾನೆ ಎಲ್ಲ ರೂಲ್ಸ್ಗಳು ಅವು ಇವು ಪಿ ಎ ಕೇಳ್ತಾನ ಪಿ ಎ ಎಕ್ಸ್ಪೀರಿಯನ್ಸ್ಡ್ ಇರ್ತಾನ ಕಮಿಷನರ್ಗೆ ಏನ್ ಗೊತ್ತಿರ್ತ ಅವ ಓದಿರ್ತಾನ ಅನುಭವ ಇರಲ್ಲ ಪಿ ಎ ಹೇಳಿದ ರೂಲ್ಸ್ ರೂಲ್ಸ್ ಆಗ್ತಿರ್ತಾವಲ್ಲ ಎಕ್ಸ್ಪೀರಿಯನ್ಸ್ ಇದ್ ಹೆಂಗ್ ಮಾಡ್ಬೇಕಪ್ಪ ಇದ್ ಮೊದಲು ಹಿಂಗಿತ್ತು ಈಗ ಹಿಂಗ್ ಬಂತು ಹೆಂಗ್ ಮಾಡ್ಬೇಕಂದ್ರೆ ಮೊದಲು ಹಿಂಗ್ ಮಾಡಿದ್ದರು ಈ ರೂಲ್ಸ್ ಪ್ರಕಾರ ಹಿಂಗ್ ಮಾಡಿದ್ರು ಅದಕ್ಕೊಂದು ರೂಲ್ಸ್ ಸಪೋರ್ಟ್ ಅದ ಇಲ್ಲ ಸಂವಿಧಾನದಾಗ ಅವ್ನ್ ಸಪೋರ್ಟ್ ಅದ ಆಯ್ತು ಕೆ ಸಿ ಎಸ್ ಆರ್ ನ ಸಪೋರ್ಟ್ ಅದ ಅದ ಆಯ್ತು ಹಿಂಗ್ ಮಾಡ್ಬಿಡು ಕೇಳಿದ್ರೆ ಹೇಳಕ್ ಬರ್ಲಕ್ಕ ಒಂದು ಶಾಸ್ತ್ರ ಇಟ್ಕೊಂಡು ಕೂತಿರ್ತಾರ ಸಂವಿಧಾನ ಶಾಸ್ತ್ರ ಅದ್ರ ಪ್ರಕಾರ ಹಿಂಗ ನೋಡತ್ತೆ ಹೇಳಕ್ ಬರ್ತದ ಹಂಗೇನೋ ಮಾಡಿ ನಡೆಸ್ತಿರ್ತಾರ ಕಮಿಷನರ್ ಪಿ ಎ ಏನ ಪಿ ಎ ಕಮಿಷನರ್ ಏನ ಪಿ ಎ ಅಂದ್ರ ಬ್ಯಾರೇನೇ ಕಮಿಷನರ್ ಅಂದ್ರೆ ಬ್ಯಾರೇನೇ ಹೆಂಗಿದು ಆತ್ಮ ಅನಾತ್ಮಗಳಲ್ಲಿ ಪರಸ್ಪರ ಅಭ್ಯಾಸ ಹೇಗೆ ಆಯಿತು ಪ್ರಶ್ನೆ 139 ಪ್ರಶ್ನೆ ಇಲ್ಲಿ ಹೆಂಗ್ ಹೇಳ್ತಾರ ಈಗಾಗಲೇ ಈ ಪ್ರಶ್ನೆಗೆ ಉತ್ತರ ಹೇಳಿಯಾಗಿದೆ ಹೇಳಿಯೂ ಆಗಿದೆ ಸಾಕಷ್ಟು ತಿಳಿದು ಆಗಿದೆ ಇನ್ನೊಂದ್ ಸ್ವಲ್ಪ ಏನ ಉಳಿದು ತಿಳಿದು ಆಯ್ತು ಆಲ್ರೆಡಿ ಗೊತ್ತದ ಮತ್ತ ಕೇಳಿದ ಪ್ರಶ್ನೆ ಕೇಳಿ ಕೇಳಿದ ಪ್ರಶ್ನೆ ಕೇಳಿ ಇದ್ರ ಏನಂತ ವಿಶೇಷ ಎಕ್ಸ್ಪ್ಲನೇಷನ್ ಮಾಡ್ಬೇಕು ನಾವು ಇದಕ್ಕೆ ಉತ್ತರ ಎಲ್ಲ ಹೇಳಿವಿ ಕಬ್ಬಣ ಅಂತ ಹೇಳಿವಿ ಬೆಂಕಿ ಅಂತ ಹೇಳಿವಿ ಆತ್ಮ ಅಂತ ಹೇಳಿವಿ ಅನಾತ್ಮ ಅಂತ ಹೇಳಿವಿ ಹಿಂಗೆಲ್ಲ ಹೇಳ್ಕೊಂಡು ಬಂದು ಇಲ್ಲಿ ಏನಾಗ್ಯದ ಇನ್ನ ಏನ್ ಹೇಳ್ಬೇಕನ್ನೋದು ಏನೋ ಒಂದಿಷ್ಟು ಓದೋದ ಅದು ಇದ್ರ ಹೇಳ್ತಾರೆ ಆತ್ಮದ ಸತ್ತು ಚಿತ್ತುಗಳು ಅನಾತ್ಮದ ಅಸತ್ತು ಜಡತ್ವಗಳನ್ನ ಮುಚ್ಚಿ ಹಾಕಿವೆ ಅನಾತ್ಮದ ದುಃಖ ದ್ವೈತಗಳು ಬಂದು ಆತ್ಮದ ಆನಂದ ಅದ್ವೈತಗಳನ್ನ ಮುಚ್ಚಿ ಹಾಕಿವೆ ಪರಸ್ಪರ ಪರಸ್ಪರ
ಸತ್ತು ಚಿತ್ತುಗಳು ಬಂದು ಎದಕ್ಕೆ ಮುಚ್ಚಕ್ಕೆವು? ಆತ್ಮದ ಕ್ಯಾರೆಕ್ಟರ್ ಸತ್ತು ಚಿತ್ತು, ಅನಾತ್ಮದ ಚಿತ್ತ ಏನದ? ದುಃಖ ದ್ವೈತ. ಚಿತ್ತ ಅಂತಂದ್ರೆ ಏನು? ಚಿತ್ತು ಅಂತಂದ್ರೆ ತಿಳಿಯೋದು. ಏನ್ ತಿಳಿಬೇಕು? ಒಬ್ಬನೇ ಒಬ್ಬ ಬ್ರಹ್ಮ ಅದನ ಅಂತ ತಿಳ್ಕೊಬೇಕು. ಎಲ್ಲಾ ಕಡೆ ಅವನೇ ತುಂಬಿಕೊಂಡದನ, ಅವನೇ ಬಿಟ್ಟು ಬೇರೆ ಏನೂ ಇಲ್ಲ. ಆದ್ರೆ ಇಲ್ಲೇನದ? ಒಬ್ಬನೇ ಬ್ರಹ್ಮ ಅಂತ ತಿಳಿಯೋದ್ರ ಬದಲಿ ಇಲ್ಲಿ ದ್ವೈತ. ದ್ವೈತ ಏನು? ಅವನೇ ಬೇರೆ, ಇವನೇ ಬೇರೆ, ಅಕ್ಕಿನೇ ಬೇರೆ, ಇಗ್ಗಿನೇ ಬೇರೆ, ಅದೇ ಬೇರೆ, ಇದೇ ಬೇರೆ ಅನ್ನೋದು ದ್ವೈತ. ಚಿತ್ತಕ್ಕ ಚಿತ್ತ ಅಂದ್ರೆ ಅದ್ವೈತ, ತಿಳ್ಕೊಳ್ಳೋದು ಒಂದೇ ಒಂದು ಅಂತ ತಿಳ್ಕೊಳ್ಳೋದು, ಅಖಂಡವಾಗಿ ತಿಳ್ಕೊಳ್ಳೋದು. ಇಲ್ಲೇನಾಯ್ತು? ಅನಾತ್ಮದ ದುಃಖ ದ್ವೈತಗಳು ಬಂದು ಆತ್ಮದ ಆನಂದ ಅದ್ವೈತಗಳನ್ನು ಮುಚ್ಚಿ ಹಾಕಿವೆ. ಆತ್ಮದ ಸತ್ತು ಚಿತ್ತುಗಳು ಬಂದು ಅನಾತ್ಮದ ಅಸತ್ತು ಜಡತ್ವಗಳನ್ನ ಮುಚ್ಚಿ ಹಾಕಿವೆ. ಇದು ಸಾಮಾನ್ಯ ವಿವರಣೆ. ಇದು ಎಲ್ಲಿ? 139 ಪ್ರಶ್ನೆ ಒಳಗೆ. ಆತ್ಮದ ಕ್ಯಾರೆಕ್ಟರ್ ತಿಳ್ಕೊಳ್ರಿ, ಸತ್ತು ಚಿತ್ತು ಅವು ಬಂದ ಏನಾಗ್ಯವ? ಅನಾತ್ಮದ ಕ್ಯಾರೆಕ್ಟರ್ ಏನದೋ ಅಸತ್ತು ಮತ್ತು ಜಡತ್ವಗಳನ್ನು ಮುಚ್ಚಕ್ಕೆ. ಅನಾತ್ಮದ ಕ್ಯಾರೆಕ್ಟರ್ ಅಸತ್ತು ಮತ್ತು ಜಡತ್ವ. ಮತ್ ಸೆಕೆಂಡ್ ಪಾಯಿಂಟ್, ಅನಾತ್ಮದ ಒಂದೆರಡು ಕ್ಯಾರೆಕ್ಟರ್ ದುಃಖ ಮತ್ತು ದ್ವೈತ, ಇವು ಹೋಗಿ ಏನಾಗ್ಬಿಟ್ಟವ? ಆತ್ಮದ ಆನಂದ ಮತ್ತು ಅದ್ವೈತಗಳನ್ನ ಅಂದ್ರೆ ಆತ್ಮದ ಕ್ಯಾರೆಕ್ಟರ್ ಅನ್ನ ಮುಚ್ಚಕ್ಕೆ. ಏನು? ಆತ್ಮಕ್ಕೂ 108 ವಿಶೇಷಣಗಳದವ, ಅನಾತ್ಮಕ್ಕೂ 108 ವಿಶೇಷಣಗಳದವ. ಇಲ್ಲಿ ತಿಳ್ಕೋಬೇಕಾಗಿದ್ದ ಏನಪ್ಪ ಅಂದ್ರೆ, ಆತ್ಮದ ವಿಶೇಷಣಗಳು ಹೋಗಿ ಅನಾತ್ಮವಾದ ವಿಶೇಷಣಗಳಿಗೆ ಮುಚ್ಚಾಕ್ಯವ, ಅನಾತ್ಮಗಳ ವಿಶೇಷಣಗಳು ಹೋಗಿ ಆತ್ಮವನ್ನ ಮುಚ್ಚಾಕ್ಯವ. ಕೋಲ್ಯಾಟ್ರಲ್ ಕವರ್. ಅದು ಇದನ್ನ ಮುಚ್ಚಾಕ್ಯದ, ಇದನ್ನ ಮುಚ್ಚಾಕ್ಯದ ಅಂದ್ರೆ ಪರಸ್ಪರ ಒಂದರೊಳಗೊಂದು ಆವರಿಸಿ ಒಂದರೊಳಗೊಂದು ಬೆರೆದು ಬಿಟ್ಟಾವ. ಹಾಲು ನೀರಿನಂಗ್ ಬೆರೆದು ಬಿಟ್ಟಾವ. ಹಾಲಿನ ನೀರ್ ಹೆಂಗ್ ಬೆರೀತದ ಹಂಗ್ ಬೆರೆದು ಬಿಟ್ಟಾವ. ವಿಶೇಷಣ ಒಂದು ಏನಪ್ಪಾ ಅಂದ್ರೆ, ಈ ಇದ್ಯಾವುದು? ಅಧ್ಯಾಸ. ಅಧ್ಯಾಸ ಏನದ? ಆರನೇ ಕಲಾದಲ್ರಿ, ಆರನೇ ಕಲಾದೊಳಗಿಂದ ಅಧ್ಯಾಸ. ಈ ಇಡೀ ವಿಚಾರ ಚಂದ್ರೋದಯ, ಇಡೀ ವಿಚಾರ ಚಂದ್ರೋದಯವನ್ನ ಎರಡು ಭಾಗ ಮಾಡಿದ್ರೆ ತೂಕ, ಆರನೇ ಕಲಾದ್ದೇ ಒಂದು ತೂಕ, ಆರನೇ ಕಲಾದ್ದು ಒಂದು ತೂಕ, ಮತ್ತ ಉಳಿದು ಇನ್ನ ಎಷ್ಟದ ಒಟ್ಟ ಟೋಟಲ್? ವಿಚಾರ ಚಂದ್ರೋದಯದೊಳಗ 16 ಕಲಾದೊಳಗ 15 ಕಲಾಗಳದ್ದು ಒಂದು ತೂಕ ಆದ್ರೆ ಈ ಆರನೇ ಕಲಾದ್ದು ಒಂದು ತೂಕ ಅಂತ. ಅಷ್ಟು ಸ್ಟ್ರಾಂಗ್ ಇದು, ಕಬ್ಬಿಣದ ಕಡಲೆ ಇದ್ದಂಗೆ ಇದು. 50% ವಿಚಾರ ಚಂದ್ರೋದಯ ನೀವು ಆರನೇ ಕಲಾ ಮುಗಿಸಿದ್ರಿ ಅಂತಂದ್ರ 50% ವಿಚಾರ ಚಂದ್ರೋದಯ ಮುಗಿಸಿದಂಗ ಅಂತ. ಬರೇ ಆರನೇ ಕಲಾ ಒಂದೇ ಮುಗಿಸಿದ್ರಿ ಅಂದ್ರ ಅಷ್ಟು ಪ್ರಬುದ್ಧವಾದ ವಿಚಾರದ ಇದ್ರೊಳಗ. ಸಾಧನೆನೂ ಕೂಡ ಅಷ್ಟೇ ಪ್ರಬುದ್ಧವಾದ ಸಾಧನೆ ಅದ ಇದ್ರೊಳಗ. ಜಗತ್ತು ಮಿಥ್ಯ ಅನ್ನಂತದ ತಿಳ್ಕೊಂಡು ಬ್ರಹ್ಮ ಸತ್ಯ ಅನ್ನೋದು ತಿಳ್ಕೋಬೇಕಾಗಿದ್ದಕ್ಕ ಮೊದಲು ಜಗತ್ತು ಮಿಥ್ಯ ಹೆಂಗ ಅನ್ನೋದು ಎಕ್ಸ್ಪ್ಲೇನ್ ಮಾಡ್ಲಿಕ್ಕತ್ತಾರಲ್ಲ. 50% ಆಫ್ ದಿ ವಿಚಾರ ಚಂದ್ರೋದಯ, 50% ಆಫ್ ದಿ ಸಿದ್ಧಾಂತ ಏನದು? ಒಂದು ಬ್ರಹ್ಮ ಸತ್ಯ, ಇನ್ನೊಂದು ಜಗತ್ ಮಿಥ್ಯ. ಬ್ರಹ್ಮ ಸತ್ಯ ಅನ್ನೋದು ಒಂದು 50% ತಿಳ್ಕೋಬೇಕು, ಜಗತ್ ಮಿಥ್ಯ ಅಂತೇಳಿ 50% ತಿಳ್ಕೋಬೇಕು. ಈ ಆರನೇ ಕಲ ಏನದ? ಜಗತ್ ಮಿಥ್ಯ ಅಂತೇಳಿ ಏನದಲ್ಲ, ಇದು 50% ವಿಚಾರ ಚಂದ್ರೋದಯ ಮುಗಿಸ್ದಂಗೆ. ಇದು ಮುಗಿಸ್ಬಿಟ್ರೆ ಅದು ಉಳಿದಂತ ಬ್ರಹ್ಮ ಸತ್ಯ ಅಂತ ತಿಳ್ಕೊಳ್ಳೋದು ಅದು 50%. ಹಿಂಗಾಗಿ ಬಹಳ ವಜನ್ ಇರೋಂಥದ್ದು ಇದು.
ಇದನ್ನ ತಿಳಿಸೋದು ತಿಳ್ಕೊಳ್ಳೋದು ಅಷ್ಟ ಸುಲಭದ ಮಾತಲ್ಲ. ಆದ್ರೂ ಸೋಲ್ಬಾರ್ದು, ಪ್ರಯತ್ನ ಮಾಡಿ ತಿಳ್ಕೋಬೇಕು. ಜಗತ್ತು ಮಿಥ್ಯ ಅಂತ ತಿಳ್ಕೋಬೇಕು. ಈ ಪಾಠ ತಿಳ್ಕೊಳ್ಳೋದು ಮುಖ್ಯ ಅಲ್ಲ, ಇದ್ರೊಳಗಿನ ಶಬ್ದಗಳು ಮುಖ್ಯ ಅಲ್ಲ. ಈ ಪಾಠ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಆಮೇಲೆ ಜಗತ್ತು ಮಿಥ್ಯ ಅನ್ನೋದು ತಿಳ್ಕೋಬೇಕು. ಈ ಜಗತ್ತು ಮಿಥ್ಯ ಅನ್ನೋದು ತಿಳ್ಕೊಳ್ಳೋದು ಅಷ್ಟ ಸುಲಭದ ಮಾತಲ್ಲ. ಜಗತ್ತು ಮಿಥ್ಯ ಅಂತ ತಿಳ್ಕೊಂಡ್ಬಿಟ್ರೆ ಅಂತಂದ್ರ 50% ಸಾಧನೆ ಆದಂಗ ಅನ್ನೋದೇವತ್ತಾರೆ. ಇಲ್ಲಿ ತನಕ ಏನಾಯ್ತು, ಅಧ್ಯಾಸದ ಬಗ್ಗೆ ಸಾಮಾನ್ಯ ವಿವರಣೆ, ಜನರಲ್ ವಿವರಣೆ. ಆದರೆ ಇನ್ನು ಮುಂದೆ ಅಧ್ಯಾಸದ ಬಗ್ಗೆ ವಿಶೇಷ ವಿವರಣೆ ಚಾಲು ಆಗ್ಲಿಕ್ಕಂತ. ವಿಶೇಷ ವಿವರಣೆ, ಸಾಮಾನ್ಯ ವಿವರಣೆಯಿಂದ ನೀವೇನಾಗ್ಲಿಕ್ಕತ್ತೀರಿ, ಈಗ ಸ್ಪೆಷಲ್ ಸ್ಟಡಿ ಒಳಗೆ ಹೋಗ್ಲಿಕ್ಕತ್ತೀರಿ ವಿಚಾರ ಚಂದ್ರೋದಯದೊಳಗೆ. ಸಾಮಾನ್ಯ ವಿವರಣೆಯಿಂದ ಏನಾಗ್ತದಪ್ಪ ಅಂತಂದ್ರೆ, ಸಾಮಾನ್ಯ ವಿವರಣೆಯಿಂದ ಏನಾಗ್ತದ, ಈಗ ಚಲೋ ಕಂಪ್ನಿದು ಬ್ಯಾಟ್ರಿಗಳು ಅದವ, ಕಂಪ್ನಿ ಇರ್ಲಾರ್ದು ಚೈನಾ ಮಟೀರಿಯಲ್ ಬ್ಯಾಟ್ರಿಗಳು ಅದಾವ. ಚೈನಾ ಮಾಲೇರಿ ಮಾಡ್ತಾರ, ಫುಟ್ಪಾತ್ ಮೇಲೆ ಮಾರ್ತಿರ್ತಾರ ಇಟ್ಟು. ಕಂಪ್ನಿ ಮಾಲೆಯಲ್ಲಿ ಇರ್ತಾವ, ಶೋರೂಮ್ ನಾಗ ಮಾರ್ತಿರ್ತಾರ. ಫುಟ್ಪಾತ್ ಮೇಲೆ ಮಾರೋವು ಚೈನಾ ಮಾಲ್, ಕಂಪ್ನಿ ಮಾಲ್ ಶೋರೂಮ್ ನಾಗ. ಈಗ ಚೈನಾದವ್ರು ಏನ್ ತಯಾರ ಮಾಡಿದ್ರು, ಎಲ್ಲಾ ವಸ್ತುಗಳನ್ನ ತಯಾರು ಮಾಡ್ರಿ. ನಿಮ್ ಮನೆ ಚಾಪಿ, ಕುರ್ಚಿ, ಬ್ಯಾಟ್ರಿ, ಮತ್ತಿ ನೀನೇನ್ ಸಾಮಾನ ಎಲ್ಲಾ ಚೈನಾದವ್ರು ತಯಾರು ಮಾಡ್ಯಾರ, ಎಲ್ಲಾ ಚೈನಾದವ್ರು ತಯಾರು ಮಾಡ್ಯಾರ. ನೀವು ಚಲೋ ಕಂಪ್ನಿದು ಚಾಪಿ ಅಥವಾ ಕುರ್ಚಿ ಇಂಥವ್ ಏನಾರ ಫುಟ್ಪಾತ್ ಮೇಲೆ ಮಾರ್ತಿರ್ತಾರಲ್ಲ, ಅಲ್ಲಿ ತಗೋಬೇಡ್ರಿ, ಕಡಿಮೆ ರೇಟ್ ಅದ ಅಂತೇಳಿ. ಚಲೋ ಕಂಪ್ನಿ ಮ್ಯಾಲ ನೀವು ಶೋಕೇಸ್ ನಾಗಿದ್ದು, ಶೋರೂಮ್ ನಾಗಿದ್ದು ತಗೊಂಡ್ರಿ ಅಂದ್ರ ತೋರ್ಸ್ ಬರ್ತವ್ರಿ, ಏನೇನಾಗಲ್ಲ, ಚಲೋ ಮಟೀರಿಯಲ್ ಇರ್ತಾವ. ಅದೇ ನೀವು ಏನಾರ ಕಡಿಮೆ ರೇಟಿಗೆ ಅಲ್ಲಿ 3,000 2,000 ಕೊಟ್ಟು ತೋಳದಲ್ಲಿ ಒಂದ್ 700 ರೂಪಾಯಿದಾಗ ಸಿಗ್ತದ ಅಂತೇಳಿ ಅದೇ ಮಟೀರಿಯಲ್ ಫುಟ್ಪಾತ್ ಮೇಲೆ ಚೈನಾ ಮಟೀರಿಯಲ್ ತಗೊಂಡ್ರಿ ಅಂತಂದ್ರೆ, ಆ ಚಾಪಿ ಮನ್ಯಾಗ ಸುತ್ತಿ ಇಟ್ಟಂಗೆಲ್ಲ ಕಸ ಹಾಕ್ತಿರ್ತದ. ಹೊಲಸ್ದು ಕ್ವಾಲಿಟಿ ಮಟೀರಿಯಲ್ ಇರ್ತದ, ಪೂರ್ಲ ಲೋ ಕ್ವಾಲಿಟಿ ಮಟೀರಿಯಲ್. ಈ ಮತ್ತ ಒರಿಜಿನಲ್ ಮಟೀರಿಯಲ್ ಗಿಂತ ಭಾರಿ ಶೈನಿಂಗ್, ಭಾರಿ ಕಲರ್, ಭಾರಿ ಅಟ್ರಾಕ್ಟಿವ್ ಚೈನಾ ಮಾಲ್ಗಳು. ಆದ್ರ ಅವು ಲೈಫ್ ಇರಂಗಿಲ್ಲ ಅವಕ್ಕ, ಮತ್ತೆ ಅವುದಕ್ಕೆ ಖರ್ಚು ಮಾಡಿದ ರೊಕ್ಕ ಏನಾಗ್ತಿರ್ತದ, ಇದಕ್ ಒಂದ್ಸಾರಿ ಖರ್ಚು ಮಾಡಿದ್ರೆ ಎಷ್ಟೋ ದಿನ ಬರ್ತಿರ್ತದ, ಅದು ಸ್ವಲ್ಪ ದಿನದಾಗ ನಾಶ ಆಗಿ ಹೋಗಂತ ಕೊಲಸು ಮಟೀರಿಯಲ್ ಇರ್ತದ. ಅದ್ರ ಸಲಹೆ ಫುಟ್ಪಾತ್ ಮೇಲಿನ ಮಟೀರಿಯಲ್ಸ್ ಯಾಕೆ ತಗೋಬಾರ್ದು ಅಂತಂದ್ರೆ, ಅಲ್ಲಿ ಅದು ಜಲ್ದಿ ಹಾಳಾಗಿ ಹೋದ್ರೆ ಏನಾಗ್ತದ ಹೇಳ್ರಿ, ಬಹಳ ದಿನ ಬಂತಂದ್ರ ಖುಷಿನೋ, ಏನು ಜಲ್ದಿ ಹಾಳಾಗಿ ಹೋದ್ರ ಖುಷಿನೋ? ಲೈಫ್ ಚೆನ್ನಾಗಿ ಬರೋದು ಒಳ್ಳೆ ಆನಂದನೋ, ಇನ್ನು ಲೈಫ್ ಜಲ್ದಿ ಹೋಗೋದು ಆನಂದ ರೀ? ಲೈಫ್ ಚೆನ್ನಾಗಿ ಬರೋದು, ಲೈಫ್ ಚೆನ್ನಾಗಿ ಬರಬೇಕು, ಬರ್ಬೇಕ್ರಿ. ಅದಕ್ಕೆ ಏನದ ಇಲ್ಲಿ ಸಾಮಾನ್ಯ ಮತ್ತು ವಿಶೇಷ ವಿವರಣೆಗಳಂತೇನ್ ಹೇಳಕತ್ತಾರಲ್ಲ, ಸಾಮಾನ್ಯ ವಿವರಣೆಯಿಂದ ನಿಮ್ಗೆ ಏನಾಗ್ಯದ, ಇದು ಕೇಳಿ ಏನಾಗ್ಯದ? ಫುಟ್ಪಾತ್ ಮಾಲ್ ಚೈನಾ ಮಾಲ್ ಆದಂಗ್ರಿ, ಫುಟ್ಪಾತ್ ಸಾಮಾನ್ಯ ವಿವರಣೆ ಅಂತಂದ್ರೆ, ಸಾಮಾನ್ಯ ವಿವರಣೆಯಿಂದ ಸಾಮಾನ್ಯ ಜ್ಞಾನ ಮತ್ತು ಸಾಮಾನ್ಯ ಆನಂದ. ಜನರಲ್ ಬೋಗಿ ಜರ್ನಿ, ರಿಸರ್ವೇಶನ್ ಬೋಗಿ ಜರ್ನಿ ಇದ್ದಂಗೆ. ಜನರಲ್ ಬೋಗಿಯಾಗ ಏನಿರ್ತದ, ಜರ್ನಿ ಆಗ್ತದ. ನಿಮ್ ಊರ್ಲಿಂದ ಬೆಂಗಳೂರಿಗೆ ಹೋಗ್ತೀರಿ, ಇಳಿತೀರಿ. ಆದ್ರೆ ರಿಸರ್ವೇಶನ್ ದಾಗ ಮಕ್ಕೊಂಡು ಹೋದವನಿಗೆ ಜನರಲ್ ಬೋಗಿಯಾಗ ಜರ್ನಿ ಮಾಡಿದವನಿಗೆ ಬಹಳ ವ್ಯತ್ಯಾಸ ಆಗ್ತದ. ಫುಲ್ ಟಯರ್ಡ್ ಆಗಿರ್ತಾನ, ಕುಂದಿರ್ಲಕ್ಕೂ ಜಾಗಿರಲ್ಲ, ನಿಂದಿರ್ಲಕ್ಕೂ ಜಾಗಿರಲ್ಲ, ಭಯಂಕರ ಕಷ್ಟಪಟ್ಟಿರ್ತಾನ ಜನರಲ್ ಬೋಗಿಯಾಗ ಹೋದವ. ಹಂಗೇನದ ಇಲ್ಲಿ ತನಕ ಜನರಲ್ ಬೋಗಿಯಾಗ ಜರ್ನಿ ಮಾಡಿರಿ, ಇನ್ ಮುಂದೆ ಸಾಕು. ಸಾಮಾನ್ಯ ವಿವರಣೆಯಿಂದ ಸಾಮಾನ್ಯ ಆನಂದ ಮತ್ತೆ ಸಾಮಾನ್ಯ ಜ್ಞಾನ, ಸುಮ್ನೆ ಜನರಲ್ ಆಗಿ ಒಂದ್ ಜ್ಞಾನ ಅಷ್ಟೆ. ಈಗೇನಾಯ್ತು, ವಿಶೇಷ ವಿವರಣೆಯಿಂದ ಏನಾಗ್ತದ,
ವಿಶೇಷ ಆನಂದ ಮತ್ತು ವಿಶೇಷ ಜ್ಞಾನ ಆಗ್ತದೆ. ಸ್ಪೆಷಲ್ ಜ್ಞಾನ ಇಲ್ಲಿ ತನ ಮಾಡಿದ್ದು ಜನರಲ್ ಆಗಿ ಯೋಗದ್ ಬಂದಿವಿ ಅಂತಾರೆ. ವಿಚಾರ ಚಂದ್ರೋದಯದ 50% ಜನರಲ್, ಇನ್ ಮುಂದೆ ಬರ್ತದ ಸ್ಪೆಷಲ್ ಡಿಸ್ಕಷನ್ಸ್ ಅಂತ ಚಾಲು ಮಾಡ್ತಾರೆ. ಸ್ಪೆಷಲ್ ಡಿಸ್ಕಷನ್ ಆತ್ಮ ಮತ್ತು ಅನಾತ್ಮ ಇವುಗಳ ಪರಸ್ಪರ ಅಭ್ಯಾಸ ಯಾವ ರೀತಿ ಆಗುತ್ತದೆ ಅಂದ್ರೆ ಸತ್ ಚಿತ್ ಆನಂದ ಅದ್ವೈತತ್ವ ಇವು ನಾಲ್ಕು ಆತ್ಮನ ವಿಶೇಷಣಗಳು. ಇಲ್ಲಿ ಇವ್ರು ಬಳಸಿಕೊಂಡದ್ದು ನಾಲ್ಕು ವಿಶೇಷಣಗಳು. ಈಗ ಏನ್ ಮಾಡಿದ್ರು, ವಿಶೇಷಣ ಎಂದರೇನು ಅಂತ ಚಾಲು ಮಾಡಿದ್ರು ಪಾಠ. ವಿಶೇಷಣ ಅಂದ್ರೇನು ಅಂತ ಮೊದಲು ತಿಳ್ಕೊಂಡು ಆಮೇಲೆ ಮುಂದೆ ಹೋಗೋದು. ವಿಶೇಷಣ ಅಂದ್ರೇನು ಅಂತ ಒಂದ್ ಸ್ವಲ್ಪ ಇಂಟ್ರೊಡಕ್ಷನ್ ಕೊಡ್ತೀನಿ, ಕೊಟ್ಟು ಪಾಠ ಮುಗಿಸೋಣ. ಮುಂದೆ ನಾಳೆ ಇದರ ಕಂಟಿನ್ಯೂಯೇಷನ್ ಮಾಡೋಣ. ವಿಶೇಷಣ ಅಂದ್ರೇನು, ನೀವು ಏನನ್ನ ಹೇಳ್ಬೇಕಂತೀರಿ ಅದು ಆ ವಸ್ತುವಿನೊಳಗೆ ಬೆರೆತು ಆ ವಸ್ತುವನ್ನ ಇತರ ವಸ್ತುಗಳಿಂದ ಬೇರ್ಪಡಿಸುವುದಕ್ಕ ವಿಶೇಷಣ ವಿಶೇಷಣ ಅಂತಾರೆ. ಅದಕ್ಕೊಂದು ದೃಷ್ಟಾಂತ ಕೊಡ್ತಾರ. ವಿಶೇಷಣ ಎಂದರೆ ನೀಲೋ ಘಟ, ಇದು ಶಾಸ್ತ್ರದಲ್ಲಿ ಎಲ್ಲಾ ಕಾಲದಲ್ಲಿ ಎಲ್ಲಾ ಪಂಡಿತರು ಬಳಸುವಂತ ಶಬ್ದ ಇದು ನೀಲೋ ಘಟ. ನೀಲೋ ಘಟ ಅಂತಂದ್ರೆ ನೀಲಿ ಕೊಡ ಅಂತ, ಕೊಡ ಘಟ ಅಂದ್ರೆ ಕೊಡ, ನೀಲಿ ಬಣ್ಣದ ಕೊಡ. ಇಲ್ಲಿ ಏನಾಗ್ಯದ, ನೀಲಿ ಬಣ್ಣ ವಿಶೇಷಣವಾಗಿದೆ. ಏಕೆಂದ್ರೆ ನೀಲವರ್ಣ ಘಟದೊಳಗೆ ಪ್ರವೇಶವಾಗಿದೆ. ಅನ್ಯ ಪೀತಾದಿ ಘಟಗಳನ್ನ ಘಟಗಳಿಂದ ಬೇರ್ಪಡಿಸಿ ಇದು ನೀಲಿ ಘಟ ಆಗ್ಯದ. ಬೇರೆ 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 ಬಣ್ಣದ ಕೊಡಗಳದಾವ, ಬೇರೆ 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 ಬಣ್ಣದ ಕೊಡಗಳದಾವ. ನಿಮಗ ನೀಲಿ ಕೊಡ ಬೇಕಾಗ್ಯದ ಅಂತಂದ್ರೆ ಏನಾಗ್ಯದ, ನೀಲಿ ಬಣ್ಣ ಆ ಕೊಡದೊಳಗೆ ಬೆರೆತು ಬೇರೆ ಬಣ್ಣದ ಕೊಡಗಳಿಂದ ಅದು ಬೇರ್ಪಡಿಸಿಬಿಟ್ಟದ. ನೀಲಿ ಕೊಡ ಸಪರೇಟ್ ಆಗ್ಯದ. ಒಂದು ಏಳೆಂಟು ಕುದುರೆಗಳಿವೆ ಅಂತ ಭಾವಿಸಿ, ಏಳೆಂಟು ಕುದುರೆಗಳದವ, ಕುದುರೆಗಳಾಗಿ ತನ್ನ ಸಹಾಯಕನಿಗೆ ಏನ್ ಹೇಳ್ದ, ಒಂದು ಕೆಂಪು ಕುದುರೆ ತಗೊಂಡು ಬಾರಪ್ಪ ಅಂತ ಹೇಳ್ದ. ಕೆಂಪು ಕುದುರೆ ತಗೊಂಡು ಬಾ ಅಂತಂದ್ರೆ ಏನಾಯ್ತು, ಅಲ್ಲಿ ವಿಶೇಷಣ ಯಾವುದು, ನೀಲಿ ಕೊಡದೊಳಗ ನೀಲಿ ಬಣ್ಣ ಹೆಂಗ ವಿಶೇಷಣ ಇತ್ತು, ಕೆಂಪು ಬಣ್ಣ ವಿಶೇಷಣ. ಈ ವಿಶೇಷಣ ಅನ್ನೋದು ಏನಾಗ್ಯದ, ಕುದುರೆ ಒಳಗ ಸೇರ್ಕೊಂಡದದು, ಕುದುರೆ ಚರ್ಮದೊಳಗ ಸೇರ್ಕೊಂಡದು. ತನ್ನ ಸಹಾಯಕನಿಗೆ ಒಂದು ಕೆಂಪು ಕುದುರೆಯನ್ನು ತೆಗೆದುಕೊಂಡು ಬಾ ಅಂದ. ಅಲ್ಲಿಯ ಬೇರೆ ಬೇರೆ ಬಣ್ಣದ ಆರೇಳು ಕುದುರೆಗಳ ಪೈಕಿ ಕೆಂಪು ಬಣ್ಣ ಕುದುರೆಯನ್ನೇ ತಂದನು. ಆ ವಿಶೇಷಣ ಏನು, ಕೆಂಪತ್ವ. ಈ ಕೆಂಪತ್ವ ಏನಾಗ್ಯದ, ಬೇರೆ ಬಣ್ಣಗಳಿಂದ ಆ ಕುದುರೆಯನ್ನು ಬೇರ್ಪಡಿಸಿಬಿಡಿತು. ಕೆಂಪು ಕುದುರೆ ಇತರ ಬಣ್ಣಗಳ ಕುದುರೆಗಳಲ್ಲಿ ಸೇರಿಕೊಂಡಿದೆ, ಅವುಗಳಿಂದ ಬೇರ್ಪಡಿಸಿ ಇದೇ ಕೆಂಪು ಕುದುರೆ ಅಂತ ತಿಳಿಸಿದ ಹಾಗೆ ಈಗೇನಾಗ್ಬಿಟ್ಟದ, ಆತ್ಮ ಹೋಗಿ ಅನಾತ್ಮನೊಳಗೆ ಸೇರ್ಕೊಂಡದ. ಈ ಅನಾತ್ಮದೊಳಗಿರುವಂತ ಏನು ವಿಶೇಷಣೆಗಳದವ ಅವುಗಳನ್ನೆಲ್ಲ ಬೇರ್ಪಡಿಸಿ ಇವನೇ ಆತ್ಮ ಅಂತ ತಿಳಿಸತಕ್ಕಂಥವನು ಸತ್ತು ಚಿತ್ತು ಆನಂದ ಅದ್ವೈತ. ಈ ವಿಶೇಷಣಗಳು ಇವನೇ ಆತ್ಮ ಅಂತ ಗೊತ್ತ, ಇದೇ ನೀಲಿ ಕೊಡ ಅಂತ ಗೊತ್ತಾಗ್ಬೇಕಾದ್ರೆ ಅದ್ರೊಳಗೆ ನೀಲಿ ಹೆಂಗ ಸೇರ್ಕೊಂಡದೋ, ಇದೇ ಕೆಂಪು ಕುದುರೆ ಅಂತಂದ್ರೆ ಕೆಂಪು ಬಣ್ಣ ಹೆಂಗ ಸೇರ್ಕೊಂಡದೋ, ಮತ್ತೆ ಇನ್ನೊಂದೇನು, ಇತರ ಬಣ್ಣದ ಕುದುರೆಗಳಿಂದ ಈ ಕುದುರೆಯನ್ನ ಬೇರ್ಪಡಿಸುವಂತೆ, ಇತರ ಬಣ್ಣದ ಕೊಡಗಳಿಂದ ಈ ಕೊಡವನ್ನು ಬೇರ್ಪಡಿಸುವಂತೆ,
ಇದೇ ಆತ್ಮ ಅಂತೇಳಿ ಇತರ ಅನಾತ್ಮಗಳಿಂದ ಈ ಆತ್ಮನನ್ನ ಬೇರ್ಪಡಿಸ್ಬೇಕಾದ್ರ ಅದಕ್ಕ ನೀಲಿ ಬಣ್ಣ ಹೆಂಗ ವಿಶೇಷಣ, ಕೆಂಪು ಬಣ್ಣ ಹೆಂಗ ಕೊಡದ, ಕೆಂಪು ಬಣ್ಣ ಹೆಂಗ ಕುದುರೆ ವಿಶೇಷಣ, ನೀಲಿ ಬಣ್ಣ ಹೆಂಗ ಕೊಡದ ವಿಶೇಷಣ, ಹಂಗ ಆತ್ಮನ ವಿಶೇಷಣ ಯಾವುದು? ಸತ್ತು. ಎಲ್ಲಿ ಸತ್ತು ಅಂತ ಬರ್ತದೋ ಅಲ್ಲಿ ಆತ್ಮ, ಎಲ್ಲಿ ಚಿತ್ತು ಅಂತ ಬರ್ತದ ಅಲ್ಲಿ ಆತ್ಮ, ಎಲ್ಲಿ ಆನಂದ ಅಂತ ಶಬ್ದ ಬರ್ತದ ಅಲ್ಲಿ ಆತ್ಮ, ಎಲ್ಲಿ ಅದ್ವೈತ ಅಂತ ಬರ್ತದ ಅಲ್ಲಿ ಆತ್ಮ ಅಂತ ತಿಳ್ಕೋಬೇಕು. ಇವು ಆತ್ಮದ ವಿಶೇಷಣಗಳು. ಆತ್ಮದ ವಿಶೇಷ ಏನು? ಸತ್ತು, ಚಿತ್ತು, ಆನಂದ, ಅದ್ವೈತ. ಈ ನಾಲ್ಕು ವಿಶೇಷಣಗಳನ್ನ ಇವರು ಬಳಸ್ಕೊಂಡಾರ. ಕೆಂಪತ್ವ ಕುದುರೆಯಲ್ಲಿ ಇದ್ದು ಕೆಂಪು ಕುದುರೆ ಎಂದು ಇತರ ವರ್ಣದ ಕುದುರೆಗಳಿಂದ ಹೇಗೆ ಭಿನ್ನಪಡಿಸುತ್ತದೆಯೋ, ನೀಲತ್ವ ಘಟದೊಳಗಿದ್ದು ನೀಲ ಘಟ ಎಂದು ಇತರ ಬಣ್ಣದ ಘಟಗಳಿಂದ ಹೇಗೆ ಭಿನ್ನಪಡಿಸುತ್ತದೆಯೋ ಅದೇ ರೀತಿ ಆತ್ಮನಲ್ಲಿ ಸತ್ತು, ಚಿತ್ತು, ಆನಂದ, ಅದ್ವೈತಗಳು ಆತ್ಮದೊಳಗಿದ್ದು ಇವು ಆತ್ಮದ ವಿಶೇಷಣಗಳು. ಇವು ಏನದವ? ಅಸತ್ತನ್ನು ಬೇರ್ಪಡಿಸುವುದು. ಆತ್ಮ ಹೇಗಿದ್ದಾನೆ? ಚಿತ್ತಿದ್ದಾನೆ. ಅನಾತ್ಮವಾದ ಅಚಿತ್ತಿನಿಂದ ಬೇರ್ಪಡಿಸುವುದು, ಜಡತ್ವದಿಂದ ಬೇರ್ಪಡಿಸುವುದು. ಮುಂದೆ ಆತ್ಮ ಹೇಗಿದ್ದಾನೆ? ಆನಂದವಾಗಿದ್ದಾನೆ. ಅನಾತ್ಮವಾದ ದುಃಖವನ್ನು ಬೇರ್ಪಡಿಸುವುದು. ಆತ್ಮ ಹೇಗಿದ್ದಾನೆ? ಅದ್ವೈತವಾಗಿದ್ದಾನೆ. ಅಖಂಡೇಕ ರಸ ಒಂದೇ ಒಂದಾಗಿ ಇರುವಂತವನು ಆತ್ಮ. ಆದರೆ ಇದು ದ್ವೈತದಿಂದ ಬೇರ್ಪಡಿಸುವುದು. ಇದರಿಂದ ಏನದ? ಅಕ್ಕಿ ಮತ್ತ ಕಲ್ಲು ಬೇರ್ಪಡಿಸೋ ಕೆಲಸ ಈಗ. ಅವೆರಡು ಮಿಕ್ಸ್ ಆಗ್ಯಾವ ಅಂತ ಹೇಳಿದ್ರು. ಅಧ್ಯಾಸ ಆಗ್ಯದ. ಅಧ್ಯಾಸ ಆಗ್ಯದ ಅಂತಂದ್ರ ಅಧ್ಯಾಸ ಮಾಡ್ಕೊಳ್ಳೋದು ಅಜ್ಞಾನದ ಕೆಲಸ. ಈಗ ನಮಗದು ಧ್ಯಾಸ ಮಾಡ್ಕೋಬೇಕಾದ್ರ ಅದ್ವೈತವನ್ನ ದ್ವೈತದಿಂದ ಬೇರ್ಪಡಿಸ್ಬೇಕು, ಆನಂದವನ್ನ ದುಃಖದಿಂದ ಬೇರ್ಪಡಿಸಬೇಕು, ಅಜ್ಞಾನದಿಂದ ಜ್ಞಾನವನ್ನ ಬೇರ್ಪಡಿಸಬೇಕು, ಅಸತ್ತಿನಿಂದ ಸತ್ತನ್ನ ಬೇರ್ಪಡಿಸಬೇಕು. ಇದರಂತೆಯೇ ಅನಾತ್ಮದ್ದು ವಿಶೇಷಣಗಳು ಇದ್ದಾವೆ. ಆತ್ಮಕ್ಕೆ ಹೆಂಗ್ ವಿಶೇಷಣ ಅದವ? ಸತ್ತು, ಚಿತ್ತು, ಆನಂದ ಮತ್ತೆ ಅದ್ವೈತ. ಇಲ್ಲಿ ಹೆಂಗದವ? ಅನಾತ್ಮದ್ದು ವಿಶೇಷಣಗಳದವ. ಮತ್ತ ಕಲ್ಲು ಅಂದ್ರೆ ಏನಂತ ಗೊತ್ತಾಗುತ್ತಲ್ಲ, ಬರೀ ಅಕ್ಕಿ ಅಂದ್ರೆ ಏನಂತ ಗೊತ್ತಾದ್ರೆ ಹೆಂಗ? ಕಲ್ಲು ಅಂದ್ರೆ ಏನು, ಹೇಗಿರ್ತದ, ಏನಂತ ಕಲ್ಲಿನ ಬಗ್ಗೆ ಜ್ಞಾನ ಇರ್ಬೇಕು, ಅಕ್ಕಿ ಕಲ್ಲು ಇದ್ದಂಗ. ಇಲ್ಲಿ ಅಸತ್ತು, ಜಡ, ದುಃಖ, ದ್ವೈತ ಸಹಿತತ್ವ, ಇವು ನಾಲ್ಕು ವಿಶೇಷಣಗಳು ಅನಾತ್ಮದ್ದು. ಇವು ಇದ್ರ ಕ್ಯಾರೆಕ್ಟರ್ಗಳು ಏನು? ಅಸತ್ತು ಇಲ್ಲದಿರುವಿಕೆ. ಅಸತ್ತು ಅಸ್ತಿತ್ವವಿಲ್ಲ. ಎಲ್ಲಿ ಈ ಅನಾತ್ಮಗಳಲ್ಲಿ ಇರುವಿಕೆ ಇಲ್ಲ ಅದು ಅಸತ್ತು. ಜಡ, ಸ್ವ ಇತರಂ ದ್ವಕ್ತಿ. ಈಗ ಸಾಕಿನ ತಲೆ ಬಿಸಿ ಮಾಡ್ಕೋಬೇಡ್ರಿ. ಈಗ ಸದ್ರೂಪ ಬ್ರಹ್ಮಂದು ಒಂದ್ ಸ್ವಲ್ಪ ತಿಳ್ಕೊಳ್ರಿ. ಅಸತ್ತಿನ ಬಗ್ಗೆ ವರ್ಣನೆ ನಾಳೆಗೆ ಮಾಡೋಣ. ಮತ್ತೆ ಶಾಸ್ತ್ರೀಯ ವಾಕ್ಯಗಳು ಬರ್ತಾವ, ಇಲ್ಲಿದ್ದಾನೆ ಕೇಳ ಸಾಕಾಗ್ಯದ ನಿಮಗ. ಇವು ಬರ್ಕೋಬೇಕಾಗ್ತದ. ಜಡ ಅಂದ್ರ ಸ್ವ ಇತರ ನೆಪ್ತಿ ಶೂನ್ಯತ್ವಂ ಜಡತ್ವಂ. ಇವೊಂದೊಂದೇ ಮಾತುಗಳು ಮತ್ತೆ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ಬೇಕಾಗ್ತದ. ಸಾಕಿ. ಈ ನಾಲ್ಕು ವಿಶೇಷಣಗಳು ಅನಾತ್ಮದೊಳಗ ಹೋಗಿ ಸೇರ್ಕೊಂಡವ. ಅನಾತ್ಮದ ವಿಶೇಷಣಗಳು ಯಾವ್ಯಾವ ಹೇಳ್ರಿ? ಅಸತ್ತು, ಜಡ, ದುಃಖ, ದ್ವೈತ ಸಹಿತತ್ವ. ಅನಾತ್ಮದ ವಿಶೇಷಣಗಳು. ಆತ್ಮದ ವಿಶೇಷಣಗಳು ಸತ್ತು, ಚಿತ್ತು, ಆನಂದ, ಅದ್ವೈತ. ಇವ್ ಹೆಂಗ್ ಸೇರ್ಬಿಟ್ಟವಂದ್ರ ಹಾಲಿನಾಗ ನೀರು, ನೀರ್ನಾಗ ಹಾಲು, ಅಥವಾ ಅಕ್ಕಿ ಒಳಗ್ ಕಲ್ಲು, ಕಲ್ಲಿನೊಳಗ್ ಅಕ್ಕಿ, ಕಲ್ತಂಗ ಮಿಕ್ಸ್ ಆಗ್ಬಿಟ್ಟಾವೆ. ಮಿಕ್ಸ್ ಆಗ್ಯಾವ. ಮಿಕ್ಸ್ ಆಗಿದ್ದಕ್ಕೆ ಈಗೇನ್ ಮಾಡ್ಬೇಕಾಗ್ಯದ? ಇವುಗಳನ್ನ ವಿಶೇಷವಾಗಿ ಅರ್ಥ ಮಾಡ್ಕೋಬೇಕಾಗ್ಯದ. ಸಪ್ರೇಟ್ ಸಪ್ರೇಟ್ ಅರ್ಥ ಮಾಡ್ಕೊಂಡು ಮುಂದ ದೃಷ್ಟಾಂತ ಕೊಟ್ಟು ಇದಕ್ಕ ವಿಶೇಷ ಆನಂದವನ್ನ ಉಂಟು ಮಾಡ್ತಾರೆ. ಇಲ್ಲಿದ್ದ ಆಗಿದ್ದ ಆನಂದಕ್ಕಿಂತ
ಇನ್ನ ಹೆಚ್ಚು ಆನಂದ ಆಗಂತ ಕೆಲಸ ಮಾಡ್ಲಿಕ್ಕತ್ತಾರ. ಇದ್ರೊಳಗ ಮುಂದಿನ ವಿಷಯ ನಾಳೆ ಹೇಳ, ಸಮಯ ಆಯ್ತು. ಚಲೋ ಅನಿಸ್ತೀರಿ ಇವತ್ತಿನ ಪಾಠ? ಏನಾದ್ರು ನಿಮ್ ಅನುಭವ ಹೇಳ್ರಿ. ಏನೋ ಅನುಭವ ಆಗಿಲ್ಲ ಅಂದ್ರೆ ಹಂಗೆ ಕಪ್ಪು ಕೂಡ್ರಿ, ಶಾಂತಿ ಮಂತ್ರ ಹೇಳ್ರಿ. ಶಿವಾಯ ನಮ್ ಕೆಲ್ಸ ನಮ್ಗೆ, ನಿಮ್ ಕೆಲ್ಸ ನಿಮ್ಗೆ. ಚೂಂಟಿದ್ರ ಬ್ಯಾನ್ ಆಗ್ಯದ ಅಂತ ಗೊತ್ತಾಗ್ತದ. ಏನಾರ ಚಂದ ಅಂತ ಇಲ್ಲ ಕೊಟ್ರ ಖುಷಿ ಆಗ್ಯದ ಅಂತ ಗೊತ್ತಾಗ್ತದ. ಯಾವ ತಾಸ್ ಪಾಠ ಹೇಳಿದ್ಮೇಲೆ ನಿಮ್ಗೆ ಅನುಭವ ಆಗ್ಯದ ಹೇಳ್ರಿ ಅಂತಂದ್ರೆ ಏನು ಆಗಿಲ್ಲ ಅಂದ್ರೆ ಅದು ಜಡ ಪ್ರವೃತ್ತಿ ಅದು. ಸೋಮ್ಕೂತ್ರ ಬಾಡಿ ಪಾಠ ಹೇಳೇನ ಅಂತ ಸೋಮ್ಕೂತ್ ಬಿಡ್ತೀವಿ ನಾವು ಅಷ್ಟೇ. ಮನುಷ್ಯರಿಗೆ ಹೇಳಿವ ಅಂತ ಅನ್ಕೊಂಡ್ರೆ ಕಷ್ಟ ಆಗ್ತದೆ. ಶಾಂತಿ ಮಂತ್ರ ಹೇಳ್ರಿ, ಮುಕ್ತಾಯ ಮಾಡ್ರಿ. ಎಲ್ಲರಿಗೂ ಶರಣ ಶರಣಾರ್ಥಿಗಳು, ಎಲ್ಲರಿಗೂ ಶರಣ ಶರಣಾರ್ಥಿಗಳು, ಎಲ್ಲರಿಗೂ ಶರಣ ಶರಣಾರ್ಥಿಗಳು, ಎಲ್ಲರಿಗೂ ಶರಣ ಶರಣಾರ್ಥಿಗಳು. ಎಲ್ಲ ಆತ್ಮೀಯ ಗುರುವೊಂದಕ್ಕೆ